मीनाक्षी है? ಮಲ್ಲಣ್ಣ ನೀನ್ ಬರ್ತಾ ಎರಡು ಅರ್ಜಿ ಫಾರ್ಮ್ ತಂದ್ಬಿಡು. ಆಯ್ತಾ ಮುದ್ದೆ, ಸೊಸೈಟಿ ಸಾಲದ ಬಾಕಿ ಎಷ್ಟೇ ಇಪ್ಪತ್ತು ಪುಸ್ತಕ ನೋಡಿ ಹೇಳಿ. ಕಲ್ಲಣ್ಣ, ಕಪ್ಪಣ್ಣ, ಕರಿನಿಂಗ, ಕಂದಣ್ಣ, ಇಲ್ಲಿದೆ ನೋಡು ನಿನ್ ಜಾತಕ. ಐದು ಕಂತು ಮುಗಿದಿದೆ, ಆರನೇ ಕಂತು ಕಟ್ಟಿದ್ರೆ ಹೊಸ ಸಾಲ ತಗೋಬಹುದು. ಅರ್ಜಿ ಬರೀಲ? ಹೊಸ ಸಾಲ ನಂಗೆ ಹಾಕ್ಬಿಟ್ಟಿ, ಹಳೆ ಸಾಲ ಕಂತು ಕಟ್ಟಕ್ಕೆ ಜೀವ ಹೋಗ್ತೈತೆ. ಅದೇ ನಿನಗೆ ಬುದ್ಧಿ ಇಲ್ಲ ಅನ್ನೋದು ಅಲ್ಲ ಕಂದಣ್ಣ. ನೀನು ಎಷ್ಟ್ ಕಂತು ಕಟ್ತಿದ್ಯಾ? 300 ರೂಪಾಯಿ. ಎಷ್ಟ್ ತಿಂಗಳಿಗೆ? 3 ತಿಂಗಳಿಗೆ. ಅದೇ 3 ತಿಂಗಳಿಗೆ ಅದೇ 300 ರೂಪಾಯಿ ಕಟ್ಟಿದ್ರೆ 2000 ಸಾಲ ಬಂದ್ರೆ ನಿನಗೇನು ಗುನುಗು? ಅದ್ಯಾಕೆ ಕಣ್ಕಂಡ್ ಬಿಡ್ತಿದ್ಯಾ? ಅರ್ಜಿ ಬರಿಲ್ಲ ಏನು? ಮಾರ್ಕೈನವರು ವ್ಯಾಪಾರ ಸೋರ್ ಆಗಿರೋ ಕಾಣ್ತೈತೆ. ಏನೋ ಅರಳದಾಸ್, ಹಿಂಗೆ ನಡೀತಾ ಇದೆ. ನೀನೇ ನೋಡ್ತಾ ಇದ್ದೀಯಲ್ಲ. ನೀವೇನ ಹೇಳ್ಕೊಳ್ಸಿದ್ದು ಆ ಕುಪ್ಪಳ್ಳಿ ಮಲ್ಲಣ್ಣನ್ಗೆ? 61ನೇ ಬೈಲಾ ಪ್ರಕಾರ ಸಾಲ ಕೊಡ್ಲೇಬೇಕು ನಮ್ಗೆ ಅಂತ ಬೊಂಬಡಿ ಹೊಡಿತಾವನ ಒಳಗೆ. ಬೊಂಬಡಿ ಹೊಡಿಯಕ್ ನಾ ಹೇಳಲಿಲ್ಲ. 61ನೇ ಬೈಲಾ ಪ್ರಕಾರ ಅರ್ಧ ಕಂತ ಕಟ್ಟದ ಮೇಲೆ ಹೊಸದಾಗಿ ಸಾಲ ತಗೋಬಹುದು ಅಂತ ಹೇಳದೆ ಅಷ್ಟೇ. ಅಷ್ಟೇ? ನೀವ್ ಹಿಂಗೆ ಮಾಡ್ತಿದ್ರೆ ಇಲ್ಲಿಂದ ಕಂತೆ ಎತ್ತಿಸ್ಬಿಡ್ತಾರೆ ನಮ್ ಸೆಕ್ರೆಟರಿ ಸಾಹೇಬರು. ನೀವ್ ಎಲ್ರಿಗೂ ಹೇಳ್ಕೊಡೋದನ್ ಕೇಳಿ ಕೋಪ ಬಂದೈತೆ ಸಾಹೇಬರಿಗೆ. ಬರ್ಲಿ ಬರ್ಲಿ ಬಿಡು. ಈ 10 ವರ್ಷದಲ್ಲಿ ಇಂಥ 20 ಸೆಕ್ರೆಟರಿಗಳು ನೋಡ್ಬಿಟ್ಟಿದ್ದೀನಿ. ಎತ್ತಂಗಡಿ ಮಾಡಿಸೋದಕ್ಕೆ ನಾನೇನಂತ ತಪ್ಪು ಮಾಡಿದ್ದೀನಿ?
ಯಾರದಾದರೂ ತಲೆ ಓಡ್ತಿದ್ದೀನಾ? ಯಾರಿಗಾದರೂ ಮೋಸ ಮಾಡಿದ್ದೀನಾ? ಏನೋ ಮೂರ್ಖಾಸ ಆರ್ಕಾಸ ಸಂಪಾದನೆ ಮಾಡ್ಕೋತೀನಿ ಅಷ್ಟೇ. ಏನೋ ಹೇಳದೆ ಹುಷಾರಾಗಿರಿ ಅಷ್ಟೇ. ನಂಗೇನು ಹೆದರಿಕೆ ಇಲ್ಲ ಹೋಗಯ್ಯೋ. ರೂಲ್ಸ್ ಪ್ರಕಾರ ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿದೆ ಅಷ್ಟೇ. ರೂಲ್ಸ್ ಪ್ರಕಾರ ಸಾಲ ಕೊಡಕ್ಕೆ ಆಗಿಲ್ಲ. 163ನೇ ಸರ್ವೆ ನಂಬರ್ಗೆ ಈಗಾಗಲೇ ಭೋಗ್ಯ ಆಗೈತೆ. ಹಂಗಾರೆ 164ನೇ ಸರ್ವೆ ನಂಬರ್ ಮಡಿಕೊಂಡು ಸಾಲ ಕೊಟ್ಬಿಡಿ, ಅದು ಎರಡ್ ಸತಿ ಭೋಗ್ಯ ಆಗೈತೆ. ಮಾರ್ಗೇನವ್ರು ಹೆಂಗ್ ಹೇಳಿದ್ರು? ಏನಂತ? ಒಂದೇ ಜಮೀನ ಮೂರ್ಖಿತ ಭೋಗ್ಯ ಮಾಡ್ಬೋದು, ಸಾಲ ತಕೋಬಹುದು ಅಂತ ಹೇಳೋರೆ. ನಿಮ್ ಮಾರ್ಗ ಇನ್ನೋ ರೂಲ್ಸ್ ಇಲ್ಲಿ ನಡೆಯಾಕಿಲ್ಲ. ಹೊಸ ರೂಲ್ಸ್ ಬಂದೈತಿ, ಸಾಲ ಸಿಗಾಕಿಲ್ಲ. ಬಹಳ ಕಷ್ಟ ಆಯ್ತು ದೇವತಿ, ಮಗಳ ಮದ್ವೆ ಹತ್ರ ಬಂದ್ಬಿಟ್ಟೈತೆ. ಒಂದ್ 20 ಇದ್ರಿತ್ಲ ತಳ್ಳು, ಬೇರೆ ಯಾವ್ದಾದ್ರು ರೂಲ್ಸ್ ನಲ್ಲಿ ಸಾಲ ಸಿಗ್ತೈತಾ ನೋಡ್ತೀನಿ. 2 ರೂಪಾಯಿ ಸಹಿತ ಇಲ್ಲ ಬುದ್ಧಿ. ಹಂಗಾರ ಯಾವ ರೂಲ್ಸ್ ನಲ್ಲೂ ಸಾಲ ಸಿಗಾಕಿಲ್ಲ, ಒಳ್ಳೆ ಆತ್ಲಗೆ. ಏನೋ ನಂತ ಇರೋ ಜಮೀನೆಲ್ಲ ಇದೇ ಸೊಸೈಟಿನಾಗ ಅಡ ಇಟ್ಬಿಟ್ಟಿದ್ದೀನಿ. ಇನ್ ಯಾವ ಜಮೀನು ಇಲ್ಲ ಇಲ್ಲಿ ಅಡ ಇಡಕ್ಕೆ. ಅದಕ್ಕೆ ನಾನೇನು ಮಾಡ್ಲಿ? ಹಂಗಾರೆ ಈ ಯಾವುದು ಜಮೀನು ಇಲ್ದರೂ ಈ ನಿರ್ಗತಿಕರು ಕೊಡೋ ಸಾಲ ಇದೆಯಲ್ಲ ಬುದ್ಧಿ, ಅದ್ ಕೊಡ್ಬಿಡಿ. ಹಾಗಂತ ಯಾರು ಹೇಳಿದ್ರು? ಮಾರ್ಗೈನವರು. ಆತರ ರೂಲ್ಸ್ ಯಾವುದೂ ಇಲ್ಲ ಇಲ್ಲಿ. ಹಂಗಾರೆ ನನ್ನ ಮಗಳ ಮದುವೆ ಹೋಗಿ ಮಾರ್ಗಂಗೆ ಮಾಡು ಅಂತ ಹೇಳು. ಹಂಗನ್ನ ಜಾಯಿಂಟ್ ಆಗಿ ಸಾಲ ಎತ್ತಿದ್ರೆ ಅವನು ಕೊಡಬೇಕು, ಅವ್ರ ಅಪ್ಪನು ಕೊಡಬೇಕು. 58ನೇ ಪೈಲ ಹೇಳಕ್ಕಿಲ್ವಾ? ಹಂಗ ಹಂಗಾರೆ ಜಾಯಿಂಟ್ ಸಾಲನೇ ಮಾಡಿಸ್ಕೊಡಿ ಬುದ್ಧಿ. ಮಗಳು ಮದುವೆ ಮಾಡಿಸ್ಬಿಡ, ತಮಗೂ ಬರ್ತೈತೆ. ಜಾಯಿಂಟ್ ಆಗಿ ಸಾಲ ಎತ್ತೋದಕ್ಕೆ ಯಾರಾದ್ರೂ ಸರಿಯಾದ ಆಸಮಿನ ಕರ್ಕೊಂಡ್ ಹೋಗು. ಯಾರು ಬರ್ತಾರೆ ಸ್ವಾಮಿ ಇವನ್ಗೆ ಜಂಟಿ ರುಜು ಹಾಕೋದಕ್ಕೆ? ಇರೋ ಒಂದು ಮಗಳಿಗೆ ಮದ್ವೆ ಮದ್ವೆ ಅಂತ ಹೇಳಿ 6 ಕಿತ ಸಾಲ ಮಾಡಿದಾನೆ. ಕಂಡಿದ್ದೀನಿ. ನೀವೆಲ್ಲ ಏನೇನ್ ಹೇಳಿ ಸಾಲ ಮಾಡಿದ್ದೀರಿ ಅಂತ ನಂಗೆ ಗೊತ್ತಿಲ್ವಾ? ಏ ಕಂದಣ್ಣ ಬಾಯಿಲ್, ನಿಂಗೊಂದು ಲಾಭ ಬರೋ ದಾರಿ ಹೇಳ್ತೀನಿ, ಕೂತ್ಕೋ. 2 ಸಾವಿರ ಸಾಲ ಮಾತ್ರ ಬೇಡ. ಏ ಹೇಳಗಂಟ ಕೇಳಯ್ಯ. ಈಗ ನೀನು ಸೊಸೈಟಿಯಿಂದ 9 ರೂಪಾಯಿ ಬಡ್ಡಿ ಹಾಗೆ 2000 ರೂಪಾಯಿ ತಗೋ. ಅದನ್ನ 18 ರೂಪಾಯಿ ಬಡ್ಡಿ ಹಾಗೆ ಮಲ್ಲಣ್ಣಂಗೆ ಕೊಡು. ನಿನಗೆ 9 ರೂಪಾಯಿ ಬಂತೋ, ಅದರಲ್ಲಿ ನಂಗೆ 3 ರೂಪಾಯಿ ಕೊಡು. ನೀನು 6 ರೂಪಾಯಿ ಇಟ್ಕೋ. ಬಂಡವಾಳವೇ ಇಲ್ಲದೆ ನೀನು 9 ರೂಪಾಯಿ ಬಂತೋ, ನಂಗೂ ಲಾಭ ನಿಂಗೂ ಲಾಭ. ಅರ್ಜಿ ಬರಿಲ್ಲ? ಅತ್ತರಿ ಅವ್ರು 2000ನೂ ಕುಡಿದು ಮುಗಿಸ್ಬಿಟ್ರೆ. ಮಗಳು ಮದುವೆ ಮಾಡಿಕೊಂಡು ಎಂಡ ಕುಡಿದ್ರೆ ಕುಡಿದು ಎಂಡ ಅಲ್ಲ ಇಸಾಗಿಲ್ಲ ಕಂದಣ್ಣ. ಏ ನಾನ್ ಜಾಮೀನ್ ಇರ್ತೀನಿ, ಮಾರ್ಗಯ್ಯ ಹೇಳ್ದಂದ್ರೆ ಮುಗಿದೋಯ್ತು. ತಗೋ ಈ 300 ರೂಪಾಯಿ ಕಂತ್ ಕಟ್ಟು, ಅರ್ಜಿ ಗುಜರಾಯ್ಸು. ಅವ್ರು ತಕೊಳಕ್ಕಿಲ್ಲ ಅಂದ್ರೆ? ಯಾಕೆ ತಗೊಳಕ್ಕಿಲ್ಲ? ಸೊಸೈಟಿ ಯಜಮಾನ್ರು ನೀವು, ಸಂಬಳ ತಗೊಳೋ ಕೂಲಿಗಳೆಲ್ಲ. ಒತ್ತು ಹೆಬ್ಬಟ್ಟು ಒತ್ತು ಹೇಳ್ತೀನಿ. ಬೇರೆ ಮಾರ್ಗ ಏನಾರೆ ನಿಂತ್ಕೊಡ್ರಿ. ಕನ್ನಡಕ ತಗೊಂಡು 6 ತಿಂಗಳಾಯ್ತು, 3 ದಿವಸದಲ್ಲಿ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಿ. ಸ್ವಲ್ಪನಾದ್ರೂ ಮರ್ಯಾದೆ ಇರ್ಬೇಕ್ರಿ. ಮರ್ಯಾದೆ ಇರೋರು ಯಾರಾದ್ರೂ ಬೀದಿಲಿ ನಿಂತ್ಕೊಂಡು ಕೇಳ್ತಾರೇನ್ರಿ? ಈಗಲೇ ತೆಗೆದು ಬಿಸಿ ಹಾಕ್ಬಿಟ್ಟನು. ಯಾವನಿಗಿರ್ಬೇಕ್ರಿ ನಿಮ್ ಕನ್ನಡಕ? ಕನ್ನಡಕ ವಾಪಸ್ ತಗೊಂಡು ನಾನೇನ್ ಮಾಡ್ಲಿ? ಅದನ್ನೇ ನಾನು ಹೇಳೋದು. ಒಳ್ಳೆ ತಗಡ್ ಕನ್ನಡಕ ಗಬ್ಬು. ಮೊನ್ನೆ ಪೇಟೆ ಹತ್ರ ಮುಂದಲ್ ಮನೆ ಮೇಷ್ಟ್ರು ಅಂತ ಭುಜ ತಟ್ ಮಾತಾಡ್ಸೋದಕ್ಕೆ ಹೋದ್ರೆ ಹಿಂದಲ್ ಮನೆ ಮೇಡಮ್ಮು. ಹೆಂಗಸರೆಲ್ಲ ಗಂಡಸರ ತರ ಕಾಣಿಸ್ತಾರೆ, ಇದಕ್ಕೆ ದುಡ್ಡು ಬೇರೆ ಕೇಳು. ಒಳ್ಳೆ ತರ್ಲೆಗಿರಾಕಿ ಸಿಕ್ಕಿದ್ರಲ್ರಿ, ನಿಮ್ಮಂತವ್ರು ನಮ್ದವ್ರ ನೇಣ ಹಾಕೋಬೇಕಷ್ಟೇ. ಕೊಡೋ ಕೊಡೋ ದುಡ್ಡು ಕೇಳಿದ್ರೆ ತಲೆ ಅಲ್ಲ ಮಾತು ಹೋಗಯ್ಯ. ಏನು ಆಗಿಲ್ಲ, ದೀಪದಲ್ಲಿ ಕೈ ಸುಟ್ಕೊಂಡ. ಎಲ್ಲ ನಮ್ ಕರ್ಮ. ಪಕ್ಕದ ಮನೆಯಲ್ಲಿ ಕರೆಂಟ್ ದೀಪ ಇದ್ರು, ನಮ್ಮ ಮನೇಲಿ ಮಾತ್ರ ತಾತನ ಕಾಲದಲ್ಲಿ ಸೀಮಣ್ಣ ಗುಡ್ಡಿನೇ ಗತಿ. ನಮ್ಮ ಮನೇಲೂ ಕರೆಂಟ್ ದೀಪ ಇದ್ದಿದ್ರೆ ಹೀಗ್ ಮಾಡ್ಕೋತಾ ಇದ್ನ? ಹೀಗ್ ಮಾಡ್ಕೋತಾ ಇರ್ಲಿಲ್ಲ, ಕರೆಂಟ್ ಅಲ್ಲಿ ಶಾಕ್ ಹೊಡ್ಸ್ಕೋತಾ ಇದ್ದ. ಹೋಗಲೆ ಹೋಗ್ ಮುಲಾಮ್ ತಗೊಂಬ ಹೋಗೆ. 5 ನಿಮಿಷ ಅಡಿಗೆ ಮನೇಲಿ ಇದ್ರೆ ಏನಾದ್ರೂ ಒಂದ್ ಎರವಟ್ ಮಾಡಿಸ್ತಿರಲ್ಲ. ಓಹೋ, ಮಹಾ ನಳಪಾಕ ಮಾಡ್ಬೇಕಾಗಿತ್ತು. ನೀವು ತಂದಿರೋ ಹಸಿ ಸೌದೆ ಉರ್ಸಿ ಕೂಳ್ ಕುಕ್ಬೇಕಲ್ಲ ನಿಮಗೆ. ಆ ಹಸಿ ಸೌದೆ ಉರ್ಸೋದ್ರಲ್ಲಿ ನಾನೇ ಉರ್ಸೋಗ್ತೀನಿ. ಸೀಮೆಣ್ಣೆ ಒಲೆ ತಂದ್ಕೊಡಿ ಅಂತ ಎಷ್ಟ್ ಸಲ ಹೇಳೋದ್ ನಿಮಗೆ? ಸೀಮೆಣ್ಣೆ ಒಲೆ ತಂದ್ಕೊಟ್ರೆ ಸೀಮೆಣ್ಣೆ ಇಲ್ಲ ಅಂತೀಯ? ಒಂದಲ್ಲ ಒಂದು ಹೇಳ್ತಾನೆ ಇರ್ತೀಯ. ನಾನಲ್ಲಿ ಬಾವಿ ಹತ್ರ ಕೈಕಾಲ್ ತೊಳ್ಕೊಂಡ್ ಬರೋಣ ಅಂತ ಹೋದ್ರೆ ಇಲ್ಲಿ ದೀಪದ ಜೊತೆ ಆಡಿ ರಂಪ ಮಾಡ್ಕೊಂಡಿದ್ದಾನೆ. ಕೊಳಾಯ್ ಹಾಕ್ಸಿ ಅಂತ ನಿಮ್ ಹತ್ರ 1000 ಸಲ ಹೇಳಿದೆ. ಪಕ್ಕದ ಮನೇಲಿ ಕೊಳಾಯ್ ಹಾಕಿಸ್ಕೊಂಡು ಹಾಯಾಗಿದ್ದಾರೆ. ನಮ್ಮನೇಲೂ
ಎರಡು ಮೈಲಿ ಆಳ ಇದೆ ಬಾವಿ. ಅದ್ಯಾಕೆ ಒಳ್ಳೆ ಹಿಟ್ಟಿನ ಗಿರಣಿ ತರ ಗಿರ್ರ ಅಂತ ಪಡ್ಕೋತೀಯ? ಶುರು ಆಯ್ತಲ್ಲ, ನಿಮ್ ತಮ್ಮನ ಮಗನ್ ಸೈರನ್ ಕೇಳಿ ಕೇಳಿ ತಲೆ ಹೆಚ್ಚಿಟ್ಟು ಹಿಡಿದು ಹೋಗಿದೆ. ಒಬ್ಬನೇ ಮಗ ಅಂತ ತಲೆ ಮೇಲೆ ಕೂರಿಸ್ಕೊಂಡಿದಾರಲ್ಲ, ಅನುಭವಿಸ್ತಾರೆ. ಅವನ್ನೇ ನಿನ್ ತಲೆ ಮೇಲೆ ಕೂರಿಸ್ಕೊಂಡಿಲ್ವಲ್ಲ, ಅವ್ರ ತಲೆ ಮೇಲೆ ತಾನೇ ಕೂರಿಸ್ಕೊಂಡಿರೋದು. ಅನುಭವಿಸ್ಲಿ ಬಿಡು. ಈಗ ನಾವ್ ಅನುಭವಿಸ್ಬೇಕಲ್ಲ ಈ ಕಿರ್ಚಾಟನ. ನೀನ್ ಒದರ್ತಾ ಇರ್ತೀಯೋ ಅಥವಾ ಊಟ ಬರ್ತೀಯೋ ಅಷ್ಟ ಹೇಳು. ಸಾಕು, ಹೆಚ್ಚು ತಿಂದ್ರೆ ಬೇಜಿ ಆಗುತ್ತೆ. ಒಂದ್ಸಲ ಹೇಳಿದ್ರೆ ಕೇಳ್ಬೇಕು, ಇದ್ರೆ ಓದೆ ಬೀಳುತ್ತೆ. ನನ್ ಮಗುಗ್ ನಾನ್ ತುಪ್ಪ ಬಡ್ಸಕ್ಕೆ ಯಾರ ಅಪ್ಪಣೆನೂ ಬೇಕಾಗಿಲ್ಲ. ಮರಿ ಇರೋದೆ, ನಿಂಗೆ ಎಷ್ಟು ತುಪ್ಪ ಬೇಕು ತಿನ್ನು, ತಿನ್ನು ತಿನ್ನು ರಜೆ. ಯಾವಾಗ್ಲೂ ಕಿರ್ಚೋದು ಅಳೋದು, ಒಳ್ಳೆ ಪಿಶಾಚಿಗಳು ಸಾಹಸ ಆಗೋಯ್ತು. ಒಂದಿನಾನೂ ನಿದ್ದೆ ಇಲ್ಲ. ಪಕ್ಕದ ಮನೇಲಿ ಏನ್ ಮಾಡ್ತಾರೆ ಅಂತ ಎದ್ದು ಕೂತು ಕದ್ದು ಕೇಳ್ತಾ ಇದ್ರೆ ನಿದ್ದೆ ತಾನೆ ಎಲ್ಲಿ ಬರುತ್ತೆ? ಬರುತ್ತೆ ಬರುತ್ತೆ. ಇಂತ ಗಲಾಟೆ ಮಾಡೋ ಜನ ಎಲ್ಲಾದ್ರೂ ತೊಲಗೋದಾಗ. ಲೇ ಲೇ ಲೇ, ಮಗಳು ಪರಿಚಯ ಏನ್ ಹೇಳ್ತ? ಮಕ್ಕಳುಗಳೆಲ್ಲ ಹೊಡ್ಕೋತಾ ಇದೆ ನಡಿಯ. ಯಾವಾಗ್ಲೂ ಇದ್ದದ್ದೆ ತೊಲಗೋಗ್ಬೇಕಂತೆ. ಯಾಕೆ ಅವ್ರ ಹತ್ರ ಜಗಳ ಆಡ್ತೀಯ? ಅವರೇನೆ ಮಾಡಿದ್ರು ಪಾಪ? ಜಗಳ ಜಗಳ ಸಂತೆ ಜಗಳ. ಮಾವನವ್ರ ಆಸ್ತಿಲಿ ಮೂರ್ ಕಾಸು ಕೊಡಲ್ಲ ಅಂತ ಬೀದಿನಲ್ಲಿ ನಿಲ್ಲಿಸ್ಬಿಟ್ಟಿದ್ರಲ್ಲ, ಆಗ ನಾನ್ ಜಗಳ ಆಡದೆ ಇದ್ದಿದ್ರೆ ನಿಮ್ಗೆ ಮನೆ ಸಿಕ್ತಿತ್ತ? ಆಲ್ದ ಮರದ ಕೆಳಗಡೆ ವನವಾಸ ಮಾಡಿಸ್ತಾ ಇದ್ದೆ. ವನವಾಸ ಅಂತೆ ವನವಾಸ, ಇಲ್ಲಿ ನಮಗ್ ವನವಾಸ ಆಗಿದೆ. ಈ ಕಾಡು ಪ್ರಾಣಿಗಳು ಕಿರ್ಚಾಟ ಕೂಗಾಟ ಕೇಳಿ ಕೇಳಿ ಮುಚ್ಚುಬಾಯ್ ಬಿದ್ಕೋ ತಪ್ಪಿಗೆ. ಯಾವಾಗ್ಲೂ ವಟ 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 ಅಂತ. ಇದನ್ನ ತಗೊಂಡ ಕೊಟ್ಟು ಎರಡು ಅರ್ಜಿ ತಗೊಂಬ. ಅವ್ರು ಕೊಡಲ್ಲ ಅಂದ್ರೆ? ಎರಡು ತರ ಸಾಲ ಬೇಕಾಗಿದೆ ಅನ್ನೋ ಕೊಡ್ತಾರೆ. ಮಾರ್ಕೈನವರೇ ಸೆಕ್ರೆಟರಿ ಸಾಹೇಬರು ಕರ್ಕಂಬ ಅಂದ್ರು. ಯಾಕಂತೆ? ಗೊತ್ತಿಲ್ಲ, ಆ ಮಾರ್ಕೈನ ನನ್ನ ಹತ್ರ ಕರ್ಕಂಬ ಅಂದ್ರು. ಕರ್ದಾಗೆಲ್ಲ ಬರೋದಕ್ಕೆ ನಾನೇನ ಅವನ್ ಜವಾನ ಅಲ್ಲ ಅಂತ ಹೇಳೋಗು. ನಮ್ಮ ಸಾಹೇಬರನ್ನ ಅಷ್ಟು ಸಸಾರ ಅಂತ ತಿಳ್ಕೊಂಬೇಡ್ರಿ. ಅವ್ರ ಹಾಕೊಳ್ಳ ಬಟ್ಟೆ ನೋಡಿದ್ರ ಹುಲ್ಲನ್ ಹುಲ್ಲನ್ ಸೂಟ್. ಅವನು ಉಲ್ಲನ್ ಸೂಟಾರ ಹಾಕೊಳ್ಳಿ, ಪುಟ್ಕೋ ಸಿನಾರ ಕಟ್ಕೊಳ್ಳಿ, ನಂಗೇನಂತೆ ಅವಗಯೋ? ಸಾವಿರ ರೂಪಾಯಿ ಸಂಬಳದ ಮ್ಯಾಗ್ ಬರ್ತೈತೆ ಗೊತ್ತಾ? ನಾನು ನೀವು ಸಾವಿರ ವರ್ಷ ಸರ್ವಿಸ್ ಮಾಡಿದ್ರು ಅಷ್ಟು ದುಡ್ಡು ಆ ಬಟ್ಟೆ ನೋಡಕ್ಕಿಲ್ಲ. ರವಷ್ಟು ಅವ್ರ ವಿಚಾರದಾಗ ನಿಗಾ ಇಟ್ಕೊಂಡು ಮಾತನಾಡಿ. ಚಿಗ್ನೆ ತಿಗ್ನೆ ವಸ್ತಂಗಸ್ಕಾಕ್ಬಿಟ್ಟಾರ ನಿಮ್ಮ. ಏಯ್, ಅವನು ನಿಮ್ ಸೊಸೈಟಿನಲ್ಲಿ ಸಂಬಳಕ್ಕಿರೋ ಸೆಕ್ರೆಟರಿ, ನಾನು ಈ ಬ್ಯಾಂಕ್ ನಲ್ಲಿ ಹಣ ಕೊಡೋ ಯಜಮಾನ. ಬೇಕಾದ ಅವನ್ನೇ ಇಲ್ಲಿ ಕೆಲ್ಸಕ್ಕೆ ಇಟ್ಕೊಂಡೇನು. ನನ್ನ ಹತ್ರ ಏನಾದ್ರು ಕೆಲ್ಸ ಇದ್ರೆ ಅವನ್ನೇ ಇಲ್ಲಿಗೆ ಬಾ ಅನ್ನು. ಮೂಲಾಜಿಲ್ದ ಹೇಳೋಗಯ್ಯ. ಏ ದಾಸೋ, ಅವರು ನಿನ್ನನ್ನು ಏನಾದ್ರು ಒದ್ದೋಡಿಸ್ಬಿಟ್ರೆ ಇಲ್ಲಿಗೆ ಬಾ, ಎಂಟಾಣಿ ಸಂಬಳ ಜಾಸ್ತಿ ಕೊಡ್ತೀನಿ. ಬುದ್ಧಿ, ಆ ಸೆಕ್ರೆಟರಿದು ಸಾವಾಸ ತುಂಬಾ ಕೆಟ್ಟದು ಬುದ್ಧಿ. ನನ್ ಸಾವಾಸನು ಅಷ್ಟೇ ಕೆಟ್ಟದ್ದು ಅಲ್ಲ, ಅವರಪ್ಪನ ಮನೆ ಒಡವೆ ಏನ್ ನಾನು ತಿಂದಿರೋದು? ಅವನ್ ಯಾಕೆ ಹೀಗಾಡ್ತಾನೆ ಅಂತ ನನಗ್ ಗೊತ್ತು, ನನಗ್ ರೂಲ್ಸ್ ಗೊತ್ತು. ನಾನ್ ನಿಮಗೆಲ್ಲ ರೂಲ್ಸ್ ಬಯಲ ಹೇಳ್ಕೊಡ್ತೀನಲ್ಲ, ನಿಮ್ಮಿಂದ ಅವನಿಗೇನು ಮಾಮೂಲಿ ಗಿಟ್ತಾ ಇಲ್ಲ. ಅದಕ್ಕೆ ಆ ಬಡ್ಡಿ ಮಗನ್ ನನ್ ಮೇಲೆ ಹೊಟ್ಟೆ ಉರಿ. ಬಲು ಹೊಟ್ಟೆ ಉರಿಸ್ತಾನೆ ಸರ್ ಆ ಮಾರ್ಗಯ್ಯ. ಅವನ್ ಇರೋ ತನಕ 50 ಹುಟ್ಟಲ್ಲ 10 ಹುಟ್ಟಲ್ಲ. ಹಳ್ಳಿಯವರೆಲ್ಲ ಅವನ್ ಮಾತು ಕೇಳ್ಕೊಂಡು ರೂಲ್ಸ್ ಬಯಲ ಮಾತಾಡ್ತಾರೆ. ಮುಂಚೆ ಒಂದ್ ಅರ್ಜಿ ಬರ್ಕೊಟ್ರೆ 10 ರೂಪಾಯಿ ಸಿಗ್ತಾ ಇತ್ತು ಸರ್. ಮುಂದೆ ಮಗ, ಈಚೆ ಎಲ್ಲ ಅರ್ಜಿನ ಅವನೇ ಬರೀತಾನ್ ಸರ್. ಬೈಲಾ ಪ್ರಕಾರ ಸಾಲ ಕೊಡೋದಕ್ಕಾಗೋದಿಲ್ಲ ಅಂತ ಕೊಕ್ಕೆ ಹಾಕಿ ಅರ್ಜಿ ವಾಪಸ್ ಮಾಡ್ರಿ. ಹಾಗ್ ಮಾಡಿದ್ರೆ ಮತ್ತೊಂದ್ ಬೈಲಾ ಪ್ರಕಾರ ಕೊಡ್ಲೇಬೇಕು ಅಂತ ವಾಪಸ್ ಹಿಡ್ಕೊಂಡ್ ಬರ್ತಾರೆ ಸರ್. ಅವನ್ನ ಎತ್ತಂಗಡಿ ಮಾಡಿಸ್ಲೇಬೇಕು ಸರ್. ನಮ್ಮ ಹಳೆ ಸಾಹೇಬರು ಪುಕ್ಲು ಸರ್. ನೀವೊಂದ್ ಸತಿ ರೋಪ್ ಹಾಕಿದ್ರೆ ಸಾಕು, ಜಾಗ ಖಾಲಿ. ಈ ಸಂಬಳಕ್ಕಿರೋ ಅಧಿಕಾರಿಗಳು ಯಾವಾಗ್ಲೂ ಹೀಗೇನೆ. ನೀವು ಕಾನೂನು ತಿಳ್ಕೊಂಡು ಅವ್ರ ಹತ್ರ ಏನಾದ್ರೂ ಕೆಲಸ ತಗೊಳೋದು ಪ್ರಾರಂಭ ಮಾಡಿದ್ರೆ ನಿಮ್ಮಿಂದ ಮಾಮೂಲಿ ಗಿಟ್ಟಲ್ವಲ್ಲ, ಹೊಟ್ಟಿಗಿಲ್ದೆ ಸಾಯ್ತಾರೆ ಇಲ್ಲ ವರ್ಗ ಮಾಡಿಸ್ಕೊಂಡು ಓಡೋಗ್ತಾರೆ. ಮೊದ್ಲು ಅದನ್ನ ಇಲ್ಲಿಡ್ರಿ, ಇದು ನಮಗ್ ಸೇರಿದ ಫಾರಂಗಳು. ನಿಮ್ಮ ಹತ್ರ ಹೇಗ್ ಬಂತು? ಅದು ನಿಮ್ದು ಅಲ್ಲ,
ಸೊಸೈಟಿ ಫಾರಂಗಳು ನೀವು ಸೊಸೈಟಿ ಮೆಂಬರ್ ಏನ್ರಿ ಹೌದ್ರೆ ನನಗೆ ಹೊಡಿತಿರಲ್ಲ ಸುಳ್ಳು ನನಗೆ ಅಷ್ಟು ಗೊತ್ತಾಗಲ್ಲ ನಾಳೆಯಿಂದ ನೀವು ಇಲ್ಲಿ ಕೂತ್ಕೋ ಕೂಡ್ದು ಯಾಕೆ ಈ ಜಾಗ ನಿಮ್ಮ ಅಪ್ಪಂದ ಇದು ಮುನ್ಸಿಪಾಲಿಟಿ ಜಾಗ ಮರ ದೇವರದು ನನಗಿಷ್ಟ ಬಂದ ಕಡೆ ಕೂತ್ಕೋತೀನಿ ನೀವು ಯಾರ್ರಿ ಕೇಳಕ್ಕೆ ಮುಚ್ಚಯ್ಯ ಬಾಯಿ ಸಾಕು ನಾಳೆಯಿಂದ ಇಲ್ಲೇನಾದ್ರೂ ಕೂತ್ರೆ ನಿನ್ನ ಮಾತ್ರ ಅಲ್ಲ ಈ ನಿನ್ನ ಚೌರದ ಪೆಟ್ಟಿಗೆನೂ ಲಾಕಪ್ ಹಾಕ್ತೀನಿ ಹಾಕೊಂಡಿರೋದು ನೋಡಿದ್ರೆ ಈ ದರಿದ್ರ ಬಟ್ಟೆ ಮಾತಾಡೋದು ನೋಡಿದ್ರೆ ದೊಡ್ಡ ಗೌಣ ತರ ಮದುವೆ ಅಲ್ಲ ಟಿಟಿ ಕಾಫಿ ಬಹಳ ಚೆನ್ನಾಗಿದೆ ಏನ್ ಚೆನ್ನಾಗಿದೆಯೋ ಮನೆಯಲ್ಲಿ ಹಾಲಿಲ್ಲ ಸಕ್ಕರೆ ಇಲ್ಲ ತೊಗಲಿ ಪೆಟ್ಟಿಗೆ ಇನ್ನ ಪೆಟ್ಟಿಗೆನ ಅಟ್ಟದ ಮೇಲೆ ಹಾಕಿ ನಮಸ್ಕಾರ ಬುದ್ಧಿ ನಮಸ್ಕಾರ ಯಾಕೆ ಬುದ್ಧಿ ನಿಂತ್ಕೊಂಡಿದ್ದೀರಾ ಕೂತ್ಕೊಂಡಿಲ್ಲ ಅದಕ್ಕೆ ನಿಂತಿದ್ದೀನಿ ಯಾಕೆ ಬುದ್ಧಿ ಕೂತ್ಕೊಂಡಿಲ್ಲ ನಿಂತಿದ್ದೀನಿ ಅದಕ್ಕೆ ಕೂತ್ಕೊಂಡಿಲ್ಲ ಬುದ್ಧಿ ನನ್ನ ಸಾಲ ಮಂಜೂರಾಯ್ತು ಬುದ್ಧಿ ಸಾಲ ಅರ್ಜಿ ಬರೆದ ಮೇಲೆ ಮಂಜೂರು ಆಗದೆ ಇರ್ತೈತಾ ಬುದ್ಧಿ ನನ್ನ ಬಾಕಿ ಎಷ್ಟೈತೆ ಸ್ವಲ್ಪ ಹೇಳಿ ಬುದ್ಧಿ ರಂಗಪ್ಪ ಅಲ್ವಾ ಆ ಯಾ ಯಾ ರಾ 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 ಆ ಅಸಲು 400 ಬಡ್ಡಿ 60 460 ನೋಡ್ಕೋ ಏನ್ ಬ್ಯಾಡಿ ಬಿಡಿ ಬುದ್ಧಿ ರಂಗಣ್ಣ ಒಂದೊಂದ್ಸಲ ಮರುವಿನಿಂದ ಮಾತು ಸುಳ್ಳಾಗ್ಬೋದು ಆದರೆ ಪುಸ್ತಕ ಸುಳ್ಳಾಗಲ್ಲ ಅದಕ್ಕೆ ಯಾವಾಗ್ಲೂ ಪುಸ್ತಕ ನೋಡ್ಬೇಕು ಓಹೋ ಏನಿದು ಯಾರೋ ಊರ್ನಾಗ ದೊಡ್ಡ ಮನ್ಸರು ಬಂದವರೇ ನೋಡೋಣ ಅಂತ ಬಂದ್ರೆ ನೀವ ಅಯ್ಯೋ ಒಳ್ಳೆ ಚಪ್ಪರಸ್ತ ಕಾಣಿಸ್ತೀರಿ ಬಿಡಿ ಪೆಟ್ಟಿಗೆನೆ ಕಾಣಕ್ಕಿಲ್ಲ ಜೇಬು ದೊಡ್ಡದಾಗಿದೆ ಪೆಟ್ಟಿಗೆ ಹಾಕ್ಬೇಕು ಈ ಊರ್ನಾಗೆ ಜೇಬ್ ಕತ್ತರಿಸೋರು ಸೇರ್ಕೊಂಡ್ಬಿಟ್ಟವರೇ ಹುಷಾರು ಸ್ವಾಮಿ ಅವರು ಒಬ್ಬೊಬ್ಬರ ಜೇಬ್ನೆ ಕತ್ತರಿಸ್ತಾರೆ ಎಲ್ಲರ ಜೇಬ್ನು ಕತ್ತರಿಸೋರು ಸೊಸೈಟಿಲ್ಲೇ ಸೇರ್ಕೊಂಡಿದ್ದಾರೆ ಏನಂತೀಯ ಅಚ್ಚೆ ಊರ್ ತುಂಬಾ ಖಾಲಿ ಜೇಬ್ಗಳು ಏ ಅರಳದಾಸ ಏನಾದ್ರೂ ಹಳೆ ಪಂಚೆ ಶರ್ಟು ಬೇಕಾದ್ರೆ ಮನೆಗೆ ಹೋಗಿ ಕೇಳು ಕೊಡ್ತಾರೆ ಮರಿಬೇಡ ನಮಸ್ಕಾರ ಏಯ್ ನೋಡು ನೀನ್ ಇಲ್ಲಿ ಗಲಾಟೆ ಮಾಡ್ಬೇಡ ಆಚೆ ಹೋಗಿ ಆಡ್ಕೋ ಹೋಗು ನಿನ್ ಜೊತೆ ಆಟ ಆಡ್ತೀನಿ ಕೋತಿ ಆಟ ಕೋತಿ ಕೋತಿ ಆಟ ಬಾಪ ನೋಡು ಆ ಪಕ್ಕದ ಮನೆ ಸೀನಾ ಇದಾನಲ್ಲ ಅವನ್ ತೀಟ್ ಕೋತಿ ತರ ಇದಾನೆ ಅವನ ಹತ್ರ ಆಡ್ಕೋ ಹೋಗು ಅವನು ಚಿಕ್ಕ ಕೋತಿ ನೀನೇ ಸರಿ ಗಡವ ಬಾಪ ಅಯ್ಯೋ ಬಡವ ನೋಡು ನನಗೀಗ ಬರೆಯೋ ಕೆಲಸ ಇದೆ ನಾಳೆ ನಿನ್ಗೊಂದ್ ಪುಟಾಣಿ ಆನೆ ಮರಿ ತಂದ್ ಕೊಡ್ತೀನಿ ಈಗ ಆಡ್ಕೋ ಮರಿ ನಾಳೆ ತಂದ್ ಕೊಡ್ತೀನಿ ಇವಾಗ ನನಗೆ ತುಂಬಾ ಕೆಲಸ ಇದೆ ಆಡ್ಕೋ ಹೋಗು ಅಯ್ಯೋ ಲಕ್ಕ ಅಯ್ಯೋ ಕೋಟಿ ಸಮಸ್ಯೆ ಆಯ್ತಲ್ಲ ಏ ಇಷ್ಟು ಏ ಏ ಏ ಏ
ಮಾಡ್ತೇನೆ. ಏನಾಯ್ತಂತೆ ಮಗ? 100 ರೂಪಾಯಿ ಎಷ್ಟ್ಬಿಡ್ತಂತೆ ಚರಂಡಿಗೆ? 100 ರೂಪಾಯಿ ಅಲ್ವಂತೆ, 5000 ಅಂತೆ. ಕಟ್ ಕಟ್ಟ ಬಿಸಾಡ್ತಂತೆ. ದುಡ್ಡಲ್ಲಪ್ಪ, ನಾನೇ ನೋಡ್ದೆ ತಿನ್ನಿಸ್ತಾರ. ಅಲ್ಲ, ಪಕ್ಕದ ಮನೆ ಮಗನ ಆ ಚರಂಡಿ ನೂಕ್ಬಿಡ್ತಂತೆ. ಮಕ್ಕಳಿಗೆ ಹೊಡೆದು ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಬೇರೆ ಪುಸ್ತಕ ಕೊಂಡ್ಕೊಂಡ್ರಾಯ್ತು, ಅದಕ್ಕೆ ಯಾಕೆ ಹೊಡಿಬೇಕು? ಬರೀ ಪುಸ್ತಕ ಅಲ್ಲ, ನನ್ನ ಲೆಕ್ಕದ ಪುಸ್ತಕ. ಅಯ್ಯೋ ಪಾಪ, ಲೇವಾದೇವಿ ಪುಸ್ತಕ ಬೇರೆ ಕಳ್ಕೊಂಡ್ರ? ಅಯ್ಯ, ಪುಸ್ತಕ ಹೋದ್ರೆ ಏನಂತೆ? ಆಕಾಶ ನನ್ನ ತಲೆ ಮೇಲೆ ಬೀಳುತ್ತೆ. ಅಯ್ಯೋ ಭೂಬೆ, 15,000 ರೂಪಾಯಿ ಬರ್ಬೇಕೆ? ಪುಸ್ತಕ ಇಲ್ಲದೆ ಹಾಗೆ ವಸೂಲಿ ಮಾಡ್ಲಿ? ನೀನ್ ಕೂಡ ಮಕ್ಕಳು ಲೆಕ್ಕ ತೋರಿಸು ಅಂತಾರೆ. ಎಲ್ಲ ಆಗಿದ್ದು ನಿನ್ ಮಗನಿಂದ್ಲೇ. ಅವನು ಮುಚ್ಚು ಮಾಡಿ ಹಾಳು ಮಾಡಿಟ್ಟಿದ್ದಿ. ಕೋತಿ, ನೀನ್ ಕೋತಿ, ನಿಮ್ಮಪ್ಪ ಅದನ್ನೇ ಅವನು ಹೇಳಿದ್ದು. ಸಾಕ್ ಸಾಕ್ ಹಾಕು. ಅಲ್ಲ ರೀ ಸಾಹೇಬ್ರ, ಸೊಸೈಟಿ ಹಣ ಮಂಜೂರಾಯ್ತಲ್ವೇನ್ರಿ? ಎಲ್ಲಿ ಸ್ವಾಮಿ, ಇನ್ನೂ ಆಗ್ಲೇ ಇಲ್ವಲ್ಲ. ರೇ, ನನ್ನ ಹತ್ರನೇ ಬುರುಡೆ ಬಿಡ್ತಿರಲ್ಲ. ನಿಮ್ ಕೈಗೆ 1410 ರೂಪಾಯಿ ಬರ್ಲಿಲ್ಲ, ಅದನ್ನ ನೀವು ಜುಬ್ಬಾ ಜಾಬ್ ಗಿಳಿ ಬಿಡ್ಲಿಲ್ಲ? ಹೌದು ಹೌದು, ಪಾರ್ತ್ ಬಿಟ್ಟಿದ್ದೆ. ತೆಗಿರಿ ತೆಗಿರಿ, ನನ್ನ ಸಾಲ ತೆಗಿರಿ ತೆಗಿರಿ ತೆಗಿರಿ, ನಿಮ್ ಪುಸ್ತಕ ತೆಗಿರಿ, ಲೆಕ್ಕ ಚುಕ್ತ ಮಾಡೋಣ. ಈ ಮಾರ್ಗಿನ ತಲೆ ಇರೋವರೆಗೂ ಪುಸ್ತಕ ಯಾಕೆ? ಅಸಲು 600, ಬಡ್ಡಿ 180. 600 ಅಸಲು, ನಮ್ದಕ್ಕೆ ತಗೊಂಡಿದ್ದು 300 ರೂಪಾಯಿ. ಹೋಗಿ ಹೋಗಿ. ನಿಂಗ್ ತಲೆಗೆಲ್ಲ ಕೆಟ್ಟಿದೀನಿಯ? ರಂಜಾನ್ಗೆ 2 ಕುರಿ ಬೇಕು ಅಂತ ಹೇಳಿ ಇದೇ ಜಾಗದಲ್ಲಿ 600 ರೂಪಾಯಿ ತಗೊಂಡಿದ್ಯಾ? ಎಲ್ಲೋ ಮರ್ತು ಬಿಟ್ಟಿದ್ಯಾ ನೀನು? ನಿಮ್ದಕ್ಕೆ ಎಲ್ಲೋ ಮರ್ತು ಬಿಟ್ಟಿದ್ದೀರಾ? ನಮ್ದಕ್ಕೆ 300 ರೂಪಾಯಿ ತಗೊಂಡಿದ್ದು. ಪುಸ್ತಕ ತೆಗಿರಿ, ಅಲ್ಲಿ ಬರ್ದಿದ್ರೆ 600 ರೂಪಾಯಿ ಅಲ್ಲ 6,000 ತಗೊಳ್ಳಿ. ನಿಮ್ದಕ್ಕೆ ಅವತ್ತೇ ಹೇಳಿಲ್ಲ ಬಾಯ್ದು ಮಾತು ಬೇಡ ಅಂತ? ಪುಸ್ತಕ ಕಿತ್ತೋಗಿತ್ತು ಅಂತ ರಟ್ಟಾಕೋ ಕೊಟ್ಟಿದ್ದೀನಿ. ಏ ಕರೀಮ, ಅವ್ರನ್ನೇನೋ ಕೇಳ್ತೀಯಾ? ಎಲ್ಲಿಂದ ತರ್ತಾರೆ ಪಾಪ? ಆವತ್ತೆ ಅವ್ರ ಹುಡುಗ ಚರಂಡಿಗೆ ಹಾಕ್ಬಿಟ್ಟಿಲ್ಲ ಪುಸ್ತಕನ. ನಿಮ್ದಕ್ಕೆ ಸುಳ್ಳು ಹೇಳ್ತೈತೆ. ಪುಸ್ತಕ ತೋರಿಸಿ ಲೆಕ್ಕ ಪೈಸಲ್ ಮಾಡೋಣ. ನಡೀದಾ ಚಾ ಕುಡಿಯೋಣ, ಸುಮ್ಮನೆ ಕೊಟ್ಟು ಬಿಡ್ತಾರೆ. ಸಾವಿರ ಐನೂರು ನಾನ್ ತಗೊಂಡು 150, 30 ರೂಪಾಯಿ ಬನ್ನಿ, ಒಟ್ಟು 180 ರೂಪಾಯಿ ತಗೊಳ್ರಿ. 500 ರೂಪಾಯಿ ಅಲ್ವನ ತಗೊಂಡಿದ್ದು? ತಗೊಳ್ಳಿ ನಿಮ್ ಪುಸ್ತಕ, ಆದ್ರೆ ನನ್ನ 75 ರೀ. ನೋಡಯ್ಯ, ನಿಮಗ್ ತೋರಿಸೋದಕ್ಕೆ ನನ್ನ ಹತ್ರ ಪುಸ್ತಕ ಇಲ್ಲ. ನೀವು ನನಗೆ ಹಣ ಕೊಡದಿದ್ರೆ ಕತ್ತೆ ಬಾಲ ಹೋಯ್ತು, ನೀವು ನನ್ನ ಋಣದಲ್ಲೇ ಬಿತ್ತಾ ಇರಿ. ಅದ್ಯಾಕ ಬುದ್ಧಿ ಹಂಗಂತೀರಾ? ಪುಸ್ತಕ ಕಳೆದೋದ್ರೇನಂತೆ? ನಾ ತಗೊಂಡಿರೋ ಎಷ್ಟು? 300 ಮ್ಯಾಗ್ಲ 50. ಪುಸ್ತಕ ಕಳೆದೋಗ್ಬಹುದು, ಮಾತು ಕಳೆದೋಯ್ತೈತ, ನಿಜ ಕಳೆದೋಯ್ತೈತ. ತಗೊಳ್ಳಿ ಬುದ್ಧಿ. ನೀನೊಬ್ಬನೇ ಮಲ್ಲಣ್ಣ ನಿಯತ್ತಿಂದ ಕೊಟ್ಟವನು. ಪುಸ್ತಕ ಕಳೆದೋಯ್ತು ಅಂತ ತಿಳಿದಿದ್ದೆ, ಎಲ್ಲ ಕೈ ಎತ್ಬಿಟ್ರು ಬಡ್ಡಿ ಮಕ್ಕಳು. ನಿಮ್ ಕಷ್ಟಕ್ಕಾಗ್ಲಿ ಅಂತಲ್ವಾ ನಿಮ್ಗೆ ಹಣ ಕೊಟ್ಟು ಸಹಾಯ ಮಾಡಿದ್ವಿ. ನಿಮ್ಗೆ ಸಾಲ ಕೊಡೋದಕ್ಕೆ ಸುಳ್ಳು ಸುಳ್ಳೆ ತಕರಾರು ಹಾಕ್ತಿದ್ದೆ, ಲಂಚ್ ಕೊಡೋಕೆ ಪಾಠ ಹೇಳ್ದೆ. ಯಾಕೆ ನಿಮ್ಗಾಗಲ್ವಾ?
ಹದಿನೈದು ಸಾವಿರ ಬರೋ ಕಡೆ ಎಂಟುನೂರು ರೂಪಾಯಿ ವಸೂಲಿ ಆಗಿದೆ. ಇನ್ನೊಂದು ಕಾಸು ಬರೋದಿಲ್ಲ. ನಾಳೆಯಿಂದ ನಾನು ಈ ಕಡೆ ಬರೋದೂ ಇಲ್ಲ. ಬರದೇ ಇದ್ರೆ ನಮ್ಮ ತರಗತಿ ಹೆಂಗೆ ಸ್ವಾಮಿ? ಅಲ್ಲ ಮಲ್ಲಣ್ಣ, ಎಂಟುನೂರು ರೂಪಾಯಿ ಇಟ್ಕೊಂಡು ನನ್ ಏನ್ ಲೇವಾದೇವಿ ಮಾಡ್ಲಿ? ಹೆಂಡತಿ ಮಕ್ಕಳನ್ನ ಹೆಂಗ್ ಸಾಕ್? ಬುದ್ಧಿ ಏನು ಮಾರ್ಕೈನವರು? ನಾಳೆಯಿಂದ ಹೊಸ ಪುಸ್ತಕನ? ಹಳೆ ಪಂಚೇನ? ಇನ್ನೂ ಇಸ್ಕೊಂಡಿಲ್ಲ ನಿಮ್ಮ ಮನೆಯಿಂದ. ಅದ್ ನಿಮಗೆ ಬೇಕಾಯ್ತದೆ, ನೀವೇ ಇಟ್ಕೊಳ್ಳಿ. ಮಾರ್ಗ ಮಧ್ಯದಲ್ಲೇ ಕೂತ್ಬಿಟ್ಟೆ? ದಾರಿ ಕಾಣಲಿಲ್ಲ ಸ್ವಾಮಿ, ಅದಕ್ಕೆ ಕೂತ್ಬಿಟ್ಟೆ. ದೇವರಿದ್ದಾನೆ ದಾರಿ ತೋರಿಸೋಕೆ. ಬಾ ಹೋಗೋಣ, ಬಾ. ಶಿವ ಸ್ವಾಮಿ ಪರಮಾತ್ಮ. ಓ ಐನೂರು, ನಮಸ್ಕಾರ ಸ್ವಾಮಿ. ಓ ಸಾವುಕಾರ, ಚೆನ್ನಾಗಿದ್ದೀಯಾ? ಎಲ್ಲ ತಮ್ಮ ದಯ ಸ್ವಾಮಿ. ಬರ್ತೀನಿ ಸ್ವಾಮಿ. ಒಳ್ಳೆ ಅದು ರಾಮಾಯಣ ಹೇಳು ಅಲ್ವೇ, ಒಂದು ಹೊತ್ತು ಊಟಕ್ಕೂ ಗತಿ ಇರಲಿಲ್ಲ ಅವನಿಗೆ. ನಿಜ, ಗತಿ ಇರಲಿಲ್ಲ. ಆದರೆ ಅವ ದೇವ್ರನ್ನ ನಂಬ್ದ. ನಾನೇ ಒಂದು ಮಂಡಲ ಲಕ್ಷ್ಮೀ ಪೂಜೆ ಮಾಡಿಸ್ದೆ. ಇವತ್ತು ನೋಡು, ಲಕ್ಷ್ಮೀ ಪುತ್ರ, ಲಕ್ಷ್ಮೀ ಕಟಾಕ್ಷ. ಏನೋ ಕೇಳಬೇಕು ಅಂತಿದ್ದೆ, ಕೇಳು. ನಾನು ಏನಿಲ್ಲ, ನಾನೆಲ್ಲೋ ಹೋಗ್ಬೇಕು, ನಾನು ಬರ್ತೀನಿ. ಹಾಲ್ನವಳು ಇವತ್ತು ದುಡ್ಡು ಬೇಕೇ ಬೇಕು ಅಂದ್ಲು. ಅಕ್ಕಿನೂ ಮುಗಿತಾ ಬಂತು. ಶೆಟ್ರ ಅಂಗಡಿಯಲ್ಲಿ ತರಬೇಕಿತ್ತು. ಮೊದಲು ಹಳೆ ಲೆಕ್ಕ ತೀರಿಸಿ ಆಮೇಲೆ ಹೊಸ ಲೆಕ್ಕ ಶುರು ಮಾಡೋಣ ಅಂದ್ರು. ಮುನ್ನೂರು ರೂಪಾಯಿ ಆಗಿದೆ ಅಂತೆ ಹಳೆ ಲೆಕ್ಕ. ಇದ್ರ ಮನೇಲಿ ಅಚ್ಚರ ಬೆಲೆ ಸಾಲ ತಂದಿದ್ದೆ, ಅವರು ಇವತ್ತು ಕೇಳಿದ್ರು. ನಾನೇನ್ ಕತೆನ ಹೇಳ್ತಾ ಇದ್ದೀನಿ ಮಾತು ಮಾತು ಹ್ಞೂ ಅನ್ನೋಕೆ? ಎಲ್ರಿಗೂ ಜವಾಬ್ ಹೇಳಿ ಹೇಳಿ ಸಾಕಾಗಿ ಹೋಗಿದೆ. ಹೌದು, ಆ ಸೆಕ್ರೆಟರಿ ಹತ್ರ ಯಾಕ್ರಿ ಜಗಳಕ್ಕಾದ್ರಿ? ಇದೆಲ್ಲ ಕರ್ಮ. ಕರ್ಮ ನಿಂದಲ್ಲ, ನಮ್ದು. ಇರೋ ವಿಷಯ ಹೇಳಿದ್ದಕ್ಕೆ ಊಟ ಬಿಟ್ಟೆದ್ದು ಬಂದ್ರಲ್ಲ, ಏನಾಗಿದೆ ನಿಮಗೆ? ನಮ್ದವರೆಲ್ಲ ಕೈ ಬಿಟ್ಬಿಟ್ರು, ಮುಳುಗೋದೆ. ನಾನು ಏನ್ ಮಾಡ್ಲಿ ಹೇಳು? ದೇವರಿದ್ದಾನೆ, ನೀವೇನು ಯೋಚನೆ ಮಾಡಬೇಡಿ. ಯಾರು ಕೈ ಬಿಟ್ರು ಆ ದೇವ್ರ ಕೈ ಬಿಡೋದಿಲ್ಲ. ಬಾ ಮಾರ್ಗಯ್ಯ, ಬಾ. ಚೆನ್ನಾಗಿದ್ದೀಯ? ಕೂತ್ಕೋ. ತಗೋ ಈ ಹಾಲು ಕುಡಿ. ಇಲ್ಲ ಬೇಡ, ನನಗೆ ಹಸಿವಿಲ್ಲ. ಹಾಲು ಲಕ್ಷ್ಮೀ ಸಮಾನ, ಬೇಡ ಅನ್ಬಾರ್ದು. ಲಕ್ಷ್ಮೀನ ದೂರ ತಳ್ಳಿದಾಗುತ್ತೆ. ಅದೇನು ಯೋಚನೆ ಮಾಡ್ತಾ ಇದೀಯಾ? ಏನ್ ಹೇಳು. ನಿನ್ನೆ ನೀವು ಲಕ್ಷ್ಮೀ ಪೂಜೆ ಬಗ್ಗೆ ಹೇಳ್ತಾ ಇದ್ರಲ್ಲ. ಹೌದು. ಅಲ್ಲ, ನೀವೇ ಯಾಕೆ ಪೂಜೆ ಮಾಡಿ ಸಾವುಕಾರ ಆಗ್ಬಾರ್ದು? ನಾನ್ ಪೂಜೆ ಮಾಡೋದು ಮುಕ್ತಿಗೋಸ್ಕರ, ಹಣಕ್ಕೋಸ್ಕರ ಅಲ್ಲ. ಹಣಕ್ಕೋಸ್ಕರ ಪೂಜೆ ಮಾಡೋರು ನಾಯ್ಡು ಅಂಥ ಜನ.
ಪೂಜೆ ಮಾಡಿದ್ರೆ ದುಡ್ಡು ಸಿಕ್ಕೋದು ಖಾತ್ರಿನಾ? ಭರವಸೆ ಕೊಡೋಕೆ ಮಾತು ಕೊಟ್ಟು ಮೋಸ ಮಾಡೋ ಮನುಷ್ಯ ಅಲ್ವಲ್ಲ ದೇವ್ರು. ಅವನು ಮಾತೂ ಕೊಡೋಲ್ಲ, ನಂಬಿದವ್ರಿಗೆ ಮೋಸಾನೂ ಮಾಡೋಲ್ಲ. ಅಂದ್ಹಾಗೆ ನೀನು ಲಕ್ಷ್ಮಿ ಉಪಾಸನೆ ಮಾಡ್ತೀಯೇನು? ಮಾಡೋಣ ಅಂತಿದ್ದೀನಿ, ಆದರೆ ಅದನ್ನ ನಿಷ್ಕಾಮ ಕರ್ಮದಿಂದ ಮಾಡಬೇಕು. ಯಾವ ವಿಧವಾದ ಬಯಕೇನು ಇರಬಹುದು, ಅದಕ್ಕೆ ಶ್ರದ್ಧೆ ಬೇಕು, ಭಕ್ತಿ ಬೇಕು, ನಿಯಮ ಬೇಕು, ದೇಹ ಮನಸ್ಸು ಶುಚಿಯಾಗಿರ್ಬೇಕು. ನಾನು ನಿನಗೊಂದು ಮಂತ್ರ ಹೇಳ್ಕೊಡ್ತೇನೆ, ಅದನ್ನ ನೀನು ಪ್ರತಿ ದಿವಸ 1000 ಸಾರಿ ಜಪಿಸಬೇಕು. 48 ದಿನಗಳು ತುಳಸಿ ಪೂಜೆ ಮಾಡಬೇಕು, ಲಕ್ಷ್ಮೀ ಕಳಸಕ್ಕೆ ಅಭಿಷೇಕ ಮಾಡಬೇಕು, ಜೇನುತುಪ್ಪ, ಕಲ್ಸಕ್ರೆ, ಕಂದು ಬಣ್ಣದ ಹಸುವಿನ ಹಾಲು ಇವುಗಳನ್ನು ಅಭಿಷೇಕವಾಗಿ ಅದೇ ಹಾಲಿನಲ್ಲಿ ಬೇಯಿಸಿದ ಕ್ಷೀರಾನ್ನ ನೈವೇದ್ಯವಾಗಿ, ಕೆಂಪು ಕಮಲದ ಹೂವನ್ನ ಕರ್ಪೂರದಲ್ಲಿ ಸುಟ್ಟು ಭಸ್ಮವನ್ನ ತುಪ್ಪದಲ್ಲಿ ಕಲಸಿ ಹಣೆಯಲ್ಲಿ ಧರಿಸ್ತೀವಿ. ಆ ಮೀನಾಕ್ಷೆ, ಇನ್ಮೇಲೆ ಪ್ರತಿದಿನ ಬೆಳಗ್ಗೆ ದ್ರಾಕ್ಷಿ ಗೋಡಂಬಿ ಹಾಕಿ ಪಾಯಸ ಮಾಡು, ಕ್ಷೀರಾನ್ನ ಮಾಡು. ಏನ್ ಬಂತು ನಿಮಗೆ? ಊಟಕ್ಕೆ ಅಕ್ಕಿ ಇಲ್ಲ ಅಂದ್ರೆ ತಿನ್ನೋ ಕ್ಷೀರಾನ್ನ ಬೇಕಾ ನಿಮ್ಗೆ? ಏ ನನಗಲ್ವೇ, ದೇವರಿಗೆ ಜೇನುತುಪ್ಪ 2 ಸೇರು ತಗೊಂಬ. 2 ಸೇರು ಜೇನುತುಪ್ಪ? ದುಡ್ಡೆಲ್ಲಿದೆ? ಇಲ್ಲಿದೆ, 500 ರೂಪಾಯಿ ಇಟ್ಟಿದ್ದೀನಿ. 48 ದಿನಕ್ಕೆ ಬೇಕಾಗೋ ಪೂಜೆ ಸಾಮಾನೆಲ್ಲ ತಂದಿಟ್ಬಿಡು. ಹಾ ಗೊತ್ತಾಯ್ತಾ, ನೈವೇದ್ಯ ತಯಾರು ಮಾಡ್ಬೇಕಾದ್ರೆ ಹಾ ನಿಷ್ಕಾಮ ಕರ್ಮದಿಂದ ಮಾಡ್ಬೇಕಂತೆ. ಈ ರೂಮ್ ಖಾಲಿ ಮಾಡಿ ಚೊಕ್ಕ ಮಾಡಿಟ್ಬಿಡು. ಹಾ ಏನು, ಇನ್ನು 48 ದಿನ ಯಾರು ಈ ಕಡೆ ಕಾಲಿಡಬಾರ್ದು. ಮತ್ತೆ ನಾನೆಲ್ಲಿ ಮಲಗೋದು? ಚುಚು ಚುಚು ಚು, ಮಲಗೋ ಮಾತೆ ಆಡ್ಬೇಡ. ಮನಸ್ಸಿನಲ್ಲಿ ಯಾವ ಬಯಕೆಗಳು ಇಲ್ಲದೆ ಈ ಪೂಜೆ ಮಾಡ್ಬೇಕಂತೆ. ನಾನು ಹೋಗಿ ಬರ್ತೀನಿ. ಕೆಂಪು ತಾವರೆ ಆಗಲ್ಲ ಕೇಳೋದು, ನಾನು ಕಿತ್ಕೊಡ್ತೀನಿ ತಾಳಿ. ಹೂ ಯಾಕೆ ಔಷಧಿಗ? ತಾವು? ಪಾಲ್, ಡಾಕ್ಟರ್ ಪಾಲ್ ಅಂತ. ಡಾಕ್ಟರ್ ನಿಮ್ಮ ಆಸ್ಪತ್ರೆ ಎಲ್ಲಿದೆ? ನಾನು ಜನಗಳ ಡಾಕ್ಟರ್ ಅಲ್ಲ. ಓ, ನೀವು ದನಗಳ ಡಾಕ್ಟರ? ಈ ಕಂದು ಬಣ್ಣದ ಹಸು ಎಲ್ಲಿ ಸಿಗುತ್ತೆ? ನಾನು ದನಗಳ ಡಾಕ್ಟರ್ ಅಲ್ಲ, ಸೋಷಿಯಾಲಜಿ ಡಾಕ್ಟರ್. ಸೋಷಿಯಾಲಜಿ ಡಾಕ್ಟರ್? ಸಮಾಜ ವಿಜ್ಞಾನ ಅಂತ. ತಮ್ಮ ಹೆಸರು? ಮಾರ್ಗಯ್ಯ ಅಂತ. ಹೌದು, ಇದೇನು ತಾವು ಇಲ್ಲಿ? ಪ್ರಶಾಂತವಾದ ಜಾಗ, ಇದು ನಾನೇ ಕಂಡು ಹಿಡಿದಿದ್ದು. ಇನ್ನು ನನ್ನ ಕೆಲಸ ಪತ್ರಿಕೆಗೆ ಸುದ್ದಿ ಕಳಿಸೋದು, ಅದು ಇದು ಬರೆಯೋದು. ನಮ್ಮ ಮನೆ ಇಲ್ಲೇ ಇದೆ, ಬನ್ನಿ ಹೋಣ. ಇಲ್ಲ, ಹೊತ್ತಾಯ್ತು. ಅದು ಅಲ್ಲದೆ
ಇಲ್ಲಿ ದೇವಗಳ ಕಾಟ ಜಾಸ್ತಿ ಅಂತ ನೋಡಿ ಇಲ್ಲಿ ನನ್ನನ್ನು ಬಿಟ್ಟರೆ ಬೇರೆ ದೆವ್ವ ಯಾವುದೂ ಇಲ್ಲ ಬನ್ನಿ ಬನ್ನಿ ಹೋಣ ಬನ್ನಿ ಇದೆ ನನ್ನ ಮನೆ ಕೂತ್ಕೊಳ್ಳಿ ಇದೇ ನನ್ನ ಪುಸ್ತಕ ಸಮಾಜ ವಿಜ್ಞಾನದ ಬಗ್ಗೆ ನೋಡಿ ನೋಡಿ ಸಮಾಜ ವಿಜ್ಞಾನ ಅಂದ್ರೆ ಹೌದು ಚುಂಬಿಸೋ ವಿಜ್ಞಾನ ಸಮಾಜ ವಿಜ್ಞಾನದ ಒಂದು ಭಾಗ ಇದರ ಹೆಸರು ಕೋಕುಶಾಸ್ತ್ರ ಅಂತ ಯಾಕಿಟ್ಬಿಟ್ರೆ ಓದಿ ವಾತ್ಸಾಯನ ಕಾಮಸೂತ್ರದಿಂದ ಇತ್ತೀಚೆಗಿನ ಕಾಮಶಾಸ್ತ್ರದವರೆಗೂ ಓದು ಬರೆದಿತ್ತು ಇದನ್ನು ಎಲ್ಲರೂ ಸರಿಯಾಗಿ ಓದೋದೇ ಅಲ್ಲದೆ ಅಭ್ಯಾಸ ಕೂಡ ಮಾಡಿಬಿಟ್ರೆ ಜಗತ್ತು ಸಂತೋಷದಲ್ಲಿ ಮುಳುಗೋಗುತ್ತೆ ಯಾರಾದರೂ ಒಳ್ಳೆ ಚಿತ್ರ ಬರೆಯೋ ಸಿಕ್ಕಿದ್ರೆ ಕೆಲವು ಆಸನಗಳ ಚಿತ್ರಗಳನ್ನು ಬರೆಸಿ ಇದಕ್ಕೆ ಸೇರಿಸಬೇಕು ಅಂತಿದ್ದೀನಿ ಏನು ಇದನ್ನೆಲ್ಲ ಚಿತ್ರದಲ್ಲಿ ಬರೆದು ಬೇರೆ ತೋರಿಸ್ತೀರಾ ಅದು ಅಭ್ಯಾಸ ಮಾಡೋ ಸುಲಭ ಆಗಲಿ ಅಂತ ಅಂದ್ರೆ ಮದುವೆ ಆಗಿರೋದು ತಮಗೆ ಮದುವೆ ಆಗಿದೆ ಇಲ್ಲಾದ್ರೆ ಇಷ್ಟೆಲ್ಲ ಬರೆಯಕ್ಕಾಗತ್ತೆ ಆದ್ರೆ ತಾವು ಇಲ್ಲಿ ಒಬ್ಬರೇ ಅವಳಿಗೆ ಇಲ್ಲಿಲ್ಲ ಯಾರ ಜೊತೆ ನಾವು ಓಡ್ ಹೋದ್ಲು ನಾನೇನ್ ಬರ್ತೀನಿ ರೀ ಮಾರ್ಗ ಏನಾರೆ ನಿಂತ್ಕೊಳ್ರೆ ಗಾಬರಿ ಆಗ್ಬಿಟ್ರ ತಮಾಷೆಗಂದೆ ಅಷ್ಟೇ ನನಗಿನ್ನೂ ಮದುವೆ ಆಗಿಲ್ಲ ಮದುವೆ ಆಗದೇನೆ ಈ ಪುಸ್ತಕ ಹೇಗೆ ಬರ್ತೀರಿ ಅಂತ ತಾನೆ ನಿಮ್ ಪ್ರಶ್ನೆ ಅನುಭವಕ್ಕೆ ನಾನಾ ದಾರಿಗಳು ಕಣ್ಮುಚ್ಚಿ ಕೂತ್ಕೊಂಡವನು ಮಾತ್ರ ದಾರಿ ಕಾಣಲ್ಲ ಅಷ್ಟೇ ಈ ಕಂದು ಬಣ್ಣದ ಹಸು ಏನಾದರೂ ಸಿಕ್ಕರೆ ಹಾಲು ಬೆಳಗಿದ್ರು ಪರವಾಗಿಲ್ಲ ತಾನೆ ನಾನೇನ್ ಬರ್ತೀನಿ ರೀ ನಿಂತ್ಕೊಳ್ರಿ ಅಲ್ಲಿವರೆಗೂ ಬಿಟ್ಟು ಬರ್ತೀನಿ ದೇವ್ರ ಕಾಟ ಅಂದ್ರೆ ಪರವಾಗಿಲ್ಲ ದೇವರಿದ್ದಾನೆ ಆಲಿಂಗನದಲ್ಲಿ ಮೂಲತತ್ವಗಳು ಚುಂಬನದಲ್ಲಿ ವೈವಿಧ್ಯತೆಗಳು ಮೀನಾಕ್ಷಿ ಪೂಜೆಗೆಲ್ಲ ಸಿದ್ಧವಾಗಿದ್ರೆ ಒಳಗಡೆ ಹೋಗು ಪೂಜೆ ಆದ್ಮೇಲೆ ಕರೀತೀನಿ ಲಕ್ಷ್ಮೀ ಕ್ಷೀರ ಸಮುದ್ರ ರಾಜತನಯ
ಶ್ರೀರಂಗಧಾಮೇಶ್ವರೀ ದಾಸೀಭೂತ ಸಮಸ್ತ ದೇವ ವನಿತಾ ಲೋಕೈಕ ದೀಪಾಂಕುರಾ ಶ್ರೀಮನ್ಮಂದ ಕಟಾಕ್ಷ ಲಬ್ಧ ವಿಭವ ಬ್ರಹ್ಮೇಂದ್ರ ಗಂಗಾಧರ ತ್ವಾಂ ತ್ರೈಲೋಕ್ಯ ಕುಟುಂಬಿನಿ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ ವಂದೇ ಮುಕುಂದ ಪ್ರಿಯಾಂ ಧಿಮಿ ಧಿಂ ಧಿಮಿ ಧಿಂ ಧಿಮಿ ಧಿಂ ಧಿಮಿ ದುಂದುಭಿನಾದ ಸಂಪೂರ್ಣಮಯೇ ಧಿಮಿ ಧಿಂ ಧಿಮಿ ಧಿಂ ಧಿಮಿ ಧಿಂ ಧಿಮಿ ದುಂದುಭಿನಾದ ಸಂಪೂರ್ಣಮಯೇ ಘುಮು ಘುಮು ಘುಂ ಘುಮು ಘುಂ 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 ಘುಮು ಶಂಖನಾದ ಸುವಾದ್ಯನುತೇ ಶಂಖನಾದ ಸುವಾದ್ಯನುತೇ ಮಹಾಲಕ್ಷ್ಮ್ಯೈ ಚ ವಿದ್ಮಹೇ ವಿಷ್ಣುಪತ್ಯೈಶ್ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಸುರೇಶ್ವರೀ ಮೀನಾಕ್ಷಿ ಅಣ್ಣನ ಮಕ್ಕಳನ್ನ ಕರಿ ಪ್ರಸಾದ ತಗೊಂಡು ಹೋಗ್ಲೆ ಯಾರು ಹೊರಗೋಗ್ಬಿಡ್ದು ಕುಶಾಲ್ ಪ್ರಸಾದ ಕೊಟ್ರೆ ತಿನ್ಬೇಡಿ ಮಾಟ ಮಾಡಿ ಪ್ರಸಾದ ತಿಂದ್ರೆ ಮುಗೀತು ಕತೆ ಹುಚ್ಚುಚ್ಚಾಗಿ ಏನೋ ಮಾತಾಡಬೇಡ ಕಣೆ ಇರೋ ವಿಚಾರ ಹೇಳಿದ್ರೆ ಹಾಗೆ ನಿಮ್ ತಮ್ಮ ಬ್ಯಾಂಕ್ ಹತ್ರ ಅರ್ಜಿ ಬರ್ಸೋ ಕೆಲಸ ಬಿಟ್ಟು ಆ ಮಾಟ ಮಾಡೋ ಕೆಲಸ ಕಲ್ತಿದಾರಂತೆ ಹಾಗಂತ ಹಾಲ್ ನೋಡಿ ಹೇಳಿದ್ರು ಬುದ್ಧಿ ಬಾಕಿ 80 ರೂಪಾಯಿ ಆಗೋಗದೆ ನನ್ ಬ್ಯಾರೆ ಎಂಬೆ ಕೊಂಡ್ಕೋಬೇಕು ಪ್ರಸಾದ ತಗೋ ಬರೋ ತಿಂಗಳು ಬೇಕಾದ್ರೆ 2 ಎಮ್ಮೆ ಕೊಂಡ್ಕೋ ದುಡ್ಡು ಕೊಟ್ಟೇನು ಈ ತಿಂಗಳು ಏನು ಕೇಳಬೇಡ ಬಂದೇ ಇರಮ್ಮ ನೋಡಮ್ಮ ಸದ್ಯಕ್ಕೆ ಈ 10 ರೂಪಾಯಿ ಇಟ್ಕೋ ಮಿಕ್ಕಿದ್ದ ಆಮೇಲೆ ನೋಡೋಣ ಒಂದ್ ತಿಂಗಳಾಯ್ತು ನಿಮ್ ಪೂಜೆ ಮುಗಿದು ಮೂರ್ ಹೊತ್ತು ಮನೇಲೆ ಮಲಗಿರ್ತಿರಲ್ಲ ಹೊರಗೋಗಕ್ಕೆ ಏನಾಗಿದೆ ನಿಮಗೆ ಎಲ್ಲಿಗೆ ಹೋಗ್ಲೆ ಮುಂದಿನ ಮನೆ ಮೇಸ್ಟ್ರಿ ಹೆಂಡತಿ ಹಿಂದಿನ ಮನೆ ಸರೋಜಮ್ಮ ದಿನ ಕೇಳ್ತಿದ್ದಾರೆ ನಿಮ್ಮ ಯಜಮಾನ್ ಯಾಕೆ ಮನೇಲೆ ಮಲಗಿರ್ತಾರೆ ಅಂತ
ನಾನೇನು ಅವ್ರ ಮನೆಯಲ್ಲಿ ಮಲಗಿಲ್ವಲ್ಲ ಗಂಡಸು ಅಂದಮೇಲೆ ಹೊರಗಡೆ ಹೋಗಿ ದುಡಿಬೇಕು ಮನೆಯಲ್ಲಿ ಮಲಗಿರೋದಲ್ಲ ಸಾಲಗಾರ ಜವಾಬ್ ಹೇಳಿ ಹೇಳಿ ಸಾಕಾಗಿದೆ ಹೊರಗಡೆ ಹೋಗಿದ್ದೆ ಸಿಗೋದಕ್ಕೆ ಹಣ ಏನು ಬೀದಿಲಿ ಬಿದ್ದಿರಲ್ಲ ಯಾರ ಮನೇನು ಸ್ವಾಮಿಯವ್ರಿಲ್ವಾ ಒಂದ್ ತಾಯಿ ತಾಗ್ಬೇಕಿತ್ತು ಅವ್ರ ಮನೆಗೆ ಬೆಂಕಿ ಬೀಳ ಅವ್ರ ಗೋಣ ಮುರ್ಕೊಂಡು ನೆಗೆದ್ ಬೀಳ ನಡಿಯ ಮಾತೆ ಯಾರ್ ಹೇಳಿದ್ರೆ ನಿಂಗೆ ಇಲ್ಲಿ ತಾಯ್ತಾ ಕರ್ತಾರೆ ಅಂತ ಈ ಗಡ್ಡ ಸ್ವಾಮಿಗಳು ತಾಯ್ತಾ ಮಾಡ್ತಾರೆ ಅಂತ ಊರವರೆಲ್ಲ ಹೇಳ್ತಾರೆ ನೀವು ಸುಮ್ಕಿರಿ ಸೋಮೇರ ನಾನೊಂದು ತಾಯ್ತಾ ಮಾಡ್ಕೊಂಡು ಹೋಯ್ತೀನಿ ಸೋಮೇರ ಕರೀರವ ವಸಿ ಅಮ್ಮ ತಾಯಿ ನಿನ್ ಕೈ ಮುಗಿತೀನಿ ಇಲ್ಲಿ ಯಾರು ತಾಯ್ತಾ ಮಾಡೋರಿಲ್ಲ ಹಾಗಂತ ಅಪ್ಪಿ ತಪ್ಪಿ ಯಾರ ಕೈಲೂ ಹೇಳ್ಬೇಡ ನಿಂಗೆ ಯಾರು ಸುಳ್ಳು ಹೇಳಿದ್ದಾರೆ ದಯಮಾಡ್ತು ಕರೀರವ ವಸಿ ನಡಿಯಮ್ಮ ನಡಿ ಅವ್ನ ಮನೆ ಹಾಳಾಗ ಅವ್ನ್ ನೆಗೆದು ಬಿದ್ದ ನೆಲ್ಲಿಕಾಯಿ ಆಗ ಆ ಮೂಲೆ ಮನೆ ಮಲ್ಲನೆ ಹೇಳಿದ್ದು ಅವ್ನ್ ನೆಗೆದು ಬಿದ್ದೋಗ ಅವ್ನಿಗೆ ಅಪ್ಪ ತಂದು ಚಾಪೆಲ್ ಸುತ್ಕೊಂಡಾಗ ಅವ್ನ್ ಇನ್ನೊಂದ್ಸಲಿ ನಂಗೆ ಕೈ ಸಿಗ್ಲಿ ಅವ್ನಿಗೆ ಸರಿಯಾಗಿ ಪೂಜೆ ಮಾಡ್ತೀನಿ ನೋಡಿ ಮೊದ್ಲ ಗಡ್ಡ ಬೋಳ್ಸಿ ನಾಳೆಯಿಂದ ನೀವು ಕೆಲ್ಸಕ್ಕೆ ಹೋದ್ರೆ ಸರಿ ಇಲ್ಲಾಂದ್ರೆ ನಾನೇ ಯಾರ ಮನೆಯಲ್ಲಾದ್ರೂ ಕೆಲಸ ಮಾಡ್ತೀನಿ ಹೋಯ್ತು ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಯ್ತು ನಗೋರ್ ಮುಂದೆ ಜಾರ್ ಬಿದ್ದಾಗಾಯ್ತು ಏ ಬಡ್ಕೋಬೇಡ ಸುಮ್ನಿರೆ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಿದೆ ಮಾರ್ಗ ಬತ್ತವ ನಮ್ ಜಾಗ ಖಾಲಿ ಮಾಡ ನಮ್ಗೆ ಮಾಡಿಗೆ ಮಾಡ್ಕೊಟ್ಟಮೇಲೆ ಹೌದಾ ನೀವು ಬಾಡಪ್ಪ ನೆಂಟ್ ಹೇಳು ಹೇಳು ಹೇಳಿ ಹೇಳಿ ಇದಕ್ಕೇನೇನು ಹಾಕ್ತೀರಿ ಹೊಗೆ ಸೊಪ್ಪು ಸುಣ್ಣ ಅಷ್ಟೇನಾ ಹ್ಮ್ ಒಂದು ಡಬ್ಬಿಗೆ ಏನ್ ಬೆಲೆ ಎರಡು ರೂಪಾಯಿ ಈಗ ನೀವು ಮಾಡ್ತಾ ಇದ್ದೀರಲ್ಲ ಅದರಲ್ಲಿ ಎಷ್ಟು ಡಬ್ಬಿ ಆಗ್ಬೋದು ಸುಮಾರು 200 ಆಗ್ಬೋದು ಇದನ್ನೆಲ್ಲ ತಯಾರು ಮಾಡೋದಕ್ಕೆ ಎಷ್ಟು ಖರ್ಚಾಗುತ್ತೆ 300 ಯಾಕೆ ನೀವು ತಯಾರಿ ಮಾಡ್ತೀರೇನು ಇಲ್ಲ ಇಲ್ಲ ಸುಮ್ಮನೆ ಕೇಳಿದೆ ಅಲ್ಲ ಇದೆಲ್ಲ ಖರ್ಚಾಗದೆ ಉಳಿದ್ಬಿಟ್ರೆ ಏನ್ ಮಾಡ್ತೀರಿ ಅಯ್ಯ ಇದು ಬಹಳ ಕಷ್ಟ ಮೀನಾಕ್ಷಿ ಬಂದೆ ನೋಡು ನನಗೆ ಗೊತ್ತೇ ಇರಲಿಲ್ಲ ನಮ್ಮ ಅಜ್ಜಿ ಹಲ್ಪುಡಿ ಮಾಡಿ ಮಾರ್ತಿದ್ಲಂತೆ ಇದನ್ನೆಲ್ಲ ಮಾರಿದ್ರೆ 100ಕ್ಕೆ 100 ಲಾಭ ತಗೋ ಉಜ್ಜಿ ನೋಡು ಲಕ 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 ಅಂತ ಹೊಳೆಯುತ್ತೆ ಹ್ಞೂ ತಗೋ ತಗೋ ಹಾಂ ಲಕ ಲಕ ಯಾಕೆ ತುಂಬ ಸ್ಟ್ರಾಂಗಾ ಹಾಗೆ ಇರಬೇಕು ಇಲ್ಲಾಂದ್ರೆ ಏನೂ ಪ್ರಯೋಜನ ಇಲ್ಲ ಅಂದ್ಬಿಡ್ತಾರೆ
ಅಯ್ಯೋ ಶನಿ ಮುಂಡದೆ ನಿನಗೇನ ಬಂತ ಕೇಳು, ಅದನ್ನ ಯಾಕೋ ತಿಂತ ಇದ್ದಿ? ಚೆನ್ನಾಗಿದೆಯಪ್ಪ, ಹೊಟ್ಟೆ ನೋಡ್ತಿದ್ದ ಅಮ್ಮ ಬೆಳಿಗ್ಗೆ ಏನು ಕೊಟ್ಟಲ್ಲ. ಯಾಕೆ ಯಾಕೆ ಮನೇಲಿ ಏನಿದೆ ಬೇಯ್ತು ತಿನ್ನಪ್ಪ ತಿನ್. ಇದು ಇದು ನಿಮ್ಮ ಅಪ್ಪನಿಗೆ ಲಕ್ಷ್ಮೀ ವರ ಪ್ರಸಾದ. ಸಾಕ್ ಮುಚ್ಚೆ ಬಾಯಿ. ಇನ್ನೆರಡು ದಿವಸ ಹೀಗೆ ಆದ್ರೆ ದಾರಿಲಿ ಭಿಕ್ಷೆ ಬಿಡ್ಬೇಕಾಗುತ್ತೆ, ಇಲ್ಲ ಪಕ್ಕದ ಮನೇಲಿ ಕೈ ಹೊಟ್ಟು ಕದ್ದು ತಿಂತಾನೆ. ಇಷ್ಟೆಲ್ಲ ಆಗಿದ್ದ ಪೂಜಾರಿಯಿಂದ ಅವನ್ ನನ್ನ ಕೈಗೆ ಸಿಗ್ಬೇಕು. Thank you.
ಹಿಮಾಲಯದಲ್ಲಿ ಅವರು ಯಾತ್ರೆಗೆ ಹೋಗಿ ಒಂದು ತಿಂಗಳಾಯ್ತು. ಅವರು ಅವ್ರು ಮತ್ತೆ ಬರಲ್ವಾ? ಯಾವಾಗ ಬರ್ತಾರ ಗೊತ್ತಿಲ್ಲ ರೀ. ಬಾಗಿಲು ಮುಚ್ಚಲ. ರೇ ಮಾರ್ಗನವ್ರೆ ಇಲ್ಲಿ. ಓ ನಮಸ್ಕಾರ. ಮತ್ತೆ ಬರಲೇ ಇಲ್ಲ ಕಮಲ್ಸ್ ಹೋಗೆ? ಮತ್ತೆ ಬೇಕಾಗ್ಲಿಲ್ಲ. ಅಲ್ರಿ ವಿಳಾಸನೆ ಕೊಡದೆ ಹೊರಟ್ಬಿಡೋದೆ? ಯಾವ ಕಡೆ ಹೊರಟ್ರಿ? ಬನ್ನಿ ನಮ್ಮ ಆಫೀಸ್ಗೆ ಹೋಗೋಣ. ಇಲ್ಲ ನಾನು ಹೋಗ್ಬೇಕು, ಯಾರನ್ನೂ ಭೇಟಿ ಆಗ್ಬೇಕಿತ್ತು. ಹೌದು, ಭೇಟಿ ಆಗ್ಬೇಕಾಗಿರೋದು ಗಂಡಸ್ರನ್ನ ಹೆಂಗಸ್ರನ್ನ? ಸರಿ ನಿಮ್ಮ ಆಫೀಸ್ಗೆ ಹೋಗೋಣ. ಬನ್ನಿ ಬನ್ನಿ. ಇದೇ ನನ್ನ ಆಫೀಸು, ಶೆಟ್ರ್ ಗೋಡನ್. ಜಾಗ ಬಿಟ್ಕೊಟ್ಟಿದ್ದಾರೆ, ನಾನು ಅವ್ರಿಗೆ ಬಿಟ್ಟಿ ಲೆಕ್ಕ ಬರ್ಕೊಡ್ತಾ ಇದ್ದೀನಿ. ಯಾಕೊಂಥರ ಇದ್ದೀರಾ? ಏನೋ ಯೋಚನೆ ಮಾಡ್ತಾ ಇದ್ದೀರಲ್ಲ. ಹಾ, ಅದು ಹೆಂಗ್ಸು ಇಲ್ಲ ದುಡ್ಡು? ನಿಮಗೆ ಹೇಗೆ ಗೊತ್ತಾಯ್ತು? ನನಗೆ ಮನಶಾಸ್ತ್ರ ಗೊತ್ತಾಗುತ್ತೆ. ಮನುಷ್ಯ ಯಾವಾಗಲೂ ಈ ಎರಡು ವಿಷಯನ ಯೋಚನೆ ಮಾಡೋದು. ನಿಜ ತಾನೆ? ಇಲ್ಲ, ನಾನು ನನ್ನ ಮಗನ ಬಗ್ಗೆ ಯೋಚನೆ ಮಾಡ್ತಿದ್ದೆ. ಹಾ, ಮಗ ಅಂದ್ರೇನು? ಅವನೆಲ್ಲಿಂದ ಬಂದ? ನೀವು ಹಾಗೂ ನಿಮ್ಮ ಹೆಂಡತಿ ಮೂಲಕ ತಾನೆ? ಹೆಂಡತಿ ಅಂದ್ರೆ ಯಾರು? ತೆಕ್ತಾನೆ. ನೀವು ಯಾವಾಗಲೂ ಇದನ್ನೇ ಮಾತಾಡ್ತಾ ಇರಿ, ನಾನು ಬರ್ತೀನಿ. ಕೂತ್ಕೊಳ್ಳಿ ಮಾರ್ಗಣ್ಣವ್ರೆ, ಕೂತ್ಕೊಳ್ಳಿ. ಅದನ್ನೇ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ಸೆಕ್ಸ್ ಇಂದಾನೇ ಎಲ್ಲ ಶುರುವಾಗೋದು, ನಡೆಯೋದು, ಮುಗಿಯೋದು. ಒಳ್ಳೆ ದುಡ್ಡಿನ ವ್ಯವಹಾರ ಅಂದ್ರೆ ಸೆಕ್ಸ್. ಹಾ, ಅವತ್ತು ನೀವು ನನ್ನ ಪುಸ್ತಕ ನೋಡಿದ್ರಲ್ಲ, ಅದೇ ಅದು ಯಾವುದು ಕೋಕಶಾಸ್ತ್ರ. ಹಾ, ನೋಡ್ರಾ, ಇನ್ನೂ ಗ್ಯಾಂಪ್ ಕಟ್ಕೊಂಡಿದ್ರೆ ಈ ಪುಸ್ತಕನ ಅಚ್ಚ ಹಾಕ್ಸಿದ್ರೆ 2 ಲಕ್ಷ ಪ್ರತಿ ಖರ್ಚಾಗುತ್ತೆ. ಒಂದೊಂದು ಪ್ರತಿಗೆ 5-5 ರೂಪಾಯಿ ಅಂದ್ರು 10 ಲಕ್ಷ ಬರುತ್ತೆ. ಅಷ್ಟೊಂದು ದುಡ್ಡು ಬರುತ್ತಾ? ಹೌದು, ಯಾಕೆ ಬರಲ್ಲ? ಸೆಕ್ಸ್ ಯಾರಿಗೂ ಬೇಡ, ಇದು ಬರೀ ಪ್ರಾರಂಭ ಅಷ್ಟೇ. ಆಮೇಲೆ ಈ ಪುಸ್ತಕನ ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಭಾಷಾಂತರ ಮಾಡಿಬಿಟ್ರೆ ಲಕ್ಷಗಟ್ಟಲೆ ಹಣ ಬರುತ್ತೆ. ಹಾಗಾದ್ರೆ ತುಂಬಾ ಲಾಭ ಇದೆ. ಅದೆಲ್ಲ ನನ್ಗೆ ಗೊತ್ತೇ ಇರಲಿಲ್ಲ. ಅದಕ್ಕೆ ನೋಡಿ, ಅದನ್ನ ಯಾರಿಗೂ ಮಾರದೆ ನಾನೇ ಇಟ್ಕೊಂಡಿದ್ದೀನಿ. ಅಂದ್ರೆ ಅದು ನಿಮ್ಮಿಂದ ಯಾರು ಪಡೆಯಕ್ಕಾಗಲ್ಲ? ವ್ಯಾಪಾರ ಅಂದ್ರೆ ಸಿಗಲ್ಲ, ಆದ್ರೆ ಸ್ನೇಹದಲ್ಲಿ ಯಾರಾದ್ರೂ ಕೈ ಒಡ್ಡಿದ್ರೆ ಆ ಪುಸ್ತಕ ಅವರದ್ದೇ. ನನಗೆ ಹಣ ತೃಣ ಸಮಾನ. ಅಕಸ್ಮಾತ್
ಆ ಪುಸ್ತಕ ನನಗೆ ಕೊಟ್ಬಿಡಿ ಅಂದ್ರೆ. ಇದು ನಿಮ್ದು, ನಿಮ್ಮ ಜೇಬಿನಲ್ಲಿ ಎಷ್ಟು ದುಡ್ಡಿದೆಯೋ ಅದು ನಂದು. ವ್ಯಾಪಾರ ಅಂದ್ರೆ ವ್ಯಾಪಾರ. ನಾನು ದುಡ್ಡು ತಂದಿಲ್ಲ. ಇದೆಯಲ್ಲ ಇಷ್ಟೇ ಅಷ್ಟೇ. ನಂಗೆ ಈ ಪುಸ್ತಕದ ವ್ಯಾಪಾರ ಗೊತ್ತಿಲ್ಲ. ನೋಡಿ, ಜೀವನದಲ್ಲಿ ಅದೃಷ್ಟ ಲಕ್ಷ್ಮಿ ಒಲಿಯೋದು ಯಾವಾಗಲೋ ಒಂದ್ಸಾರಿ. ಅವಕಾಶ ಕಳ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ. ಮತ್ತು ನೀವು ಇನ್ನೊಂದ್ಸಾರಿ ಬಂದು ಕೇಳಿದ್ರು ನಾನು ಕೊಡೋದಕ್ಕೆ ತಯಾರಿಲ್ಲ. ಯಾವುದಕ್ಕೂ ನಿಮಗೆ ಒಂದು 5 ನಿಮಿಷ ಟೈಮ್ ಕೊಟ್ಟಿದ್ದೀನಿ. ಯೋಚಿಸಿ, ತೀರ್ಮಾನಕ್ಕೆ ಬನ್ನಿ. ನೋಡಿ, ನೀವು ಒಂದೊಂದು ನಿಮಿಷ ತಡ ಮಾಡಿದ್ರು ಒಂದೊಂದು ಲಕ್ಷ ಕಳ್ಕೊತೀರ. ನನಗೆ 2 ನಿಮಿಷ ಸಮಯ ಕೊಡಿ. ಹಾ, ನೋಡಿದ್ರ ಶುಭಶಕನ ತಗೊಳ್ಳಿ. ನೋಡ್ತಾ ಇರಿ, ನಿಮ್ಗೆ ಅದೃಷ್ಟ ಇನ್ಮೇಲೆ ಹ್ಯಾಕ್ ಖುಲಾಯಿಸುತ್ತೆ ಅಂತ. ಇದನ್ನ ಅಚ್ಚಾಕ್ಸೋದಕ್ಕೆ ಎಷ್ಟಾಗತ್ತೆ? ಪತ್ತೆ ದಾರಿಯ ಕಾದಂಬರಿ ತಾನೇ? ಅಲ್ಲ, ಸಮಾಜ ವಿಜ್ಞಾನ. ವಿಜ್ಞಾನದ ಗಿಟ್ಟು ಅಲ್ಲ, ಪತ್ತೆ ದಾರಿ ಆದ್ರೆ ನನ್ಗೂ ಗಿಟ್ಟುತ್ತೆ ನಿಮ್ಗೂ ಗಿಟ್ಟುತ್ತೆ. ರೇ, ಇದನ್ನ ಅಚ್ಚಾಕ್ಸೋದಕ್ಕಾಗತ್ತಾ ಇಲ್ವಾ ಅಷ್ಟನ್ನು ಹೇಳ್ರಿ. ಸರಿ, ಪುಸ್ತಕ ಇಲ್ಲಿ ಇಟ್ಬಿಟ್ಟು ಹೋಗಿ, ಒಂದ್ ವಾರ ಬಿಟ್ಕೊಂಡು ಬನ್ನಿ, ನೋಡಿ ಹೇಳ್ತೀನಿ. ಓದೋ ಹಾಗಿದ್ರೆ ಈಗ್ಲೇ ಓದಿ, ಪುಸ್ತಕ ಗಿಸ್ತಕ ಬಿಟ್ಟು ಹೋಗೋದಕ್ಕಾಗಲ್ಲ. ಈಗ ನಂಗೆ ಟೈಮ್ ಇಲ್ಲ, ಓದೋಕಾಗೋಲ್ವಲ್ಲ. ಹೌದಾ? ನಮಗೂ ಬೇರೆ ಪ್ರೆಸ್ ಇದೆ, ನಾವು ಹೋಗ್ಬೋದಲ್ಲ. ಇರಿ ಸ್ವಾಮಿ, ವ್ಯವಹಾರದಲ್ಲಿ ನಿಧಾನ ಬೇಕು, ಕೋಪ ಮಾಡ್ಕೊಂಡ್ರೆ ಆಗತ್ತಾ? ವ್ಯವಹಾರ ಅಂದ್ರೆ ನನಗೆ ಜಟ್ಪಟ್ ಅಂತ ಮುಗಿಬೇಕು. ಪರವಾಗಿಲ್ವೇ ಯಜಮಾನ್ರು? ಪುಸ್ತಕ ನೋಡೋಣ. ಕೋಕಶಾಸ್ತ್ರ ಇದ್ಯಾವ್ದ್ರಿ? ಇದು ಹೊಸ್ತಾರ ವಿಜ್ಞಾನ. ಅಧ್ಯಾಯ 1, ಅಂಗಾಂಗಗಳಿಗೆ ಚುಂಬನ. ಪರವಾಗಿಲ್ಲ ನಿಮಗೆ ಜ್ಞಾನ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಉಳಿಯೇನು ತದೇಕ ದೃಷ್ಟಿಯಿಂದ ನೋಡಬೇಕು. ಕೆಂಪು ತುಟಿ ಕೆಂಪ. ಅಯ್ಯೋ, ಯಾವ್ದನ್ನ ಕಲರ್ ವೇಸ್ಕೋಪಾರ. ನೋಡಿದ್ರ ಸ್ವಾರಸ್ಯವಾದ ವಿಷಯ ಓದೋವಾಗ್ಲೇ ಏನಾದ್ರು ಅಡಚಿಡ್. ಇನ್ನೇನು ಪ್ರಿಂಟ್ ಮಾಡ್ಲಿ? ಅದಕ್ಕೆ ನಿಮ್ಗೆ ಹೇಳಿದ್ದು, ಒಂದ್ ವಾರ ಪುಸ್ತಕ ಇಟ್ಬಿಟ್ಟು ಹೋಗಿ ಅಂತ. ಇರ್ಲಿ ಇರ್ಲಿ, ಈಗಲೇ ಓದ್ತೀನಿ. ನೀವು ಓದೋವರೆಗೂ ನಾನು ಕಾಯ್ತಿರ್ಬೇಕಾ? ಅಯ್ಯೋ, ಚಿಡುತ್ತಾ ಉಂಟೆ, ತಿರುಗಿ ತೊಂದರಿಸ್ತಾಕಾದ್ರ ಏಮಲ್ಲ ವೇಸ್ಕೋಪರ. ರೇ, ನಾನ್ ರೀ ಮಾತಾಡಿದ್ದು. ನೀವ? ನಮ್ಮ ಹುಡುಗ ಅನ್ಕೊಂಡ್ಬಿಟ್ಟಿದ್ದೆ. ಏನಂದ್ರೆ? ಊಟಕ್ಕೆ ಹೊತ್ತಾಯ್ತು, ಹೋಗ್ಬಿಟ್ಟು ಬರ್ತೀನಿ. ಹೋಗ್ಬಿಟ್ಟು ಬನ್ನಿ, ಪುಸ್ತಕ ಕೊಡಿ, ಬಂದ್ಮೇಲೆ ಓದಿವ್ರಂತ. ಇದೆ ಸ್ವಾಮಿ. ಏ ರಾಧಾ, ರಾಧಾಕೃಷ್ಣ, ಓಟ್ರು ಪೋಯಿ ರೆಂಡ್ ಜಿಲೇಬ್ಳು, ರೆಂಡ್ ದ್ವಾಸ್ಲು, ರೆಂಡ್ ಕಾಪ್ಲು ಚಪ್ಪಡಿಸ್ತ. ಇನ್ನೇನು? ಇನ್ನೇನಿಲ್ಲ. ಮನುಷ್ಯ ಆಲಿಂಗನದ ಮೂಲ ತತ್ವಗಳು, ಬಲೆ ಬಲೆ ತತ್ವಗಳು. ಯೋಗಶಾಸ್ತ್ರದ ವಿಚಾರಗಳನ್ನೇ ಬಹಳ ಅಮೋಘವಾದದ್ದು. ಓ, ಚುಂಬನದಲ್ಲಿ ಎದೆ ಬಡಿತ ಹೃದಯ ಕಂಪನ ಉಂಟಾಗುತ್ತದೆ. ಆಲಿಂಗನದಲ್ಲಿ ಹಿಂಡಿ ತಗೊಳ್ಳಿ. ಚುಂಬನದ ವೈವಿಧ್ಯತೆ. ಗುಗ್ಗೆ ಕಡ್ಡಿ ತಿನ್ನ ತಿನ್ನ. ಚುಂಬನದ ಅಧ್ಯಾಯ 11, ಆಸನಗಳು. ಆಸನಗಳ ಅಧ್ಯಾಯ ಇದು. ಇದನ್ನು ಚೆನ್ನಾಗಿ ಓದಬೇಕು. ಮುಕ್ತಾಯ. ಬಹಳ ರುಚಿಯಾಗಿದೆ. ಏನು ಪುಸ್ತಕ? ತಿಂಡಿ 2. ಈ ವಿಜ್ಞಾನದ ಪುಸ್ತಕನ
ಪರೀಕ್ಷೆಗೆ ಏನಾದ್ರೂ ಇಟ್ಟುಬಿಟ್ರೆ ಹುಡುಗರು ನೂರಕ್ಕೆ ನೂರು ನಂಬರ್ ತಗೊಂಡ್ಬಿಡ್ತಾರೆ. ನೀವೇನಾ ಬರ್ದಿದ್ದು? ಯಾಕೆ ಅನುಮಾನವ? ಇಲ್ಲ, ಪೊಲೀಸ್ನವರಿಂದ ಸ್ವಲ್ಪ ತೊಂದರೆ ಆಗಬಹುದು. ಯಾಕೆ? ಪುಸ್ತಕ ಸ್ವಲ್ಪ ಅಶ್ಲೀಲವಾಗಿದೆ. ರೀ, ಅಶ್ಲೀಲ ಅಲ್ರಿ, ವಿಜ್ಞಾನ, ಸಮಾಜ ವಿಜ್ಞಾನ. ಅಯ್ಯಯ್ಯೋ, ಈ ವಿಜ್ಞಾನ ಅಶ್ಲೀಲ ಇದ್ರ ವ್ಯತ್ಯಾಸ ಪೊಲೀಸ್ನವರು ತಿಳಿಬೇಕಲ್ಲ. ಇರ್ಲಿ, ಅದನ್ನ ನಾನು ನೋಡ್ಕೊಳ್ತೇನೆ. ಒಂದ್ ಷರತ್ತು. ಏನು? ನಾವಿಬ್ರು ಭಾಗಸ್ಥರಾಗಿ ಈ ವ್ಯಾಪಾರ ಮಾಡೋಣ. ಬಂದ ಲಾಭ ನಷ್ಟದಲ್ಲಿ ಇಬ್ರಿಗೂ ಅರ್ಧರ್ಧ. ಏನಂತೀರಾ? ಪುಸ್ತಕ ನಂದು, ಬರೋ ಲಾಭದಲ್ಲಿ ನಿಮ್ಗ್ಯಾಕೆ ಅರ್ಧ ಕೊಡಬೇಕು? ವ್ಯವಹಾರದಲ್ಲಿ ಕೊಟ್ಟು ತಗೊಳ್ದಿದ್ರೆ ಹೇಗೆ? ಹೋಗ್ಲಪ್ಪ, ಪ್ರಿಂಟಿಂಗ್ ಖರ್ಚೆಲ್ಲ ನಂದು, ಮಿಕ್ಕಿದ್ದೆಲ್ಲ ಅರ್ಧರ್ಧ. 20,000 ಪ್ರತಿ ಹಾಕ್ಸೋಣ, ಬೆಲೆ 3 ರೂಪಾಯಿ ಇಡೋಣ. ಏನಂತೀರಾ? 20,000 ಖರ್ಚಾಗೋದು ಕಷ್ಟ ಅಲ್ವಾ? ಏನಿಲ್ಲ, 3 ಮದುವೆ ಸೀಸನ್ನು, ಮಾಗಿ, ಚಳಿ, ಮಳೆಗಾಲ, ಜೊತೆಗೆ ಕೆಲಸ ಇಲ್ಲದೆ ಕೂತಿರೋರು ಲಕ್ಷಾಂತರ ಜನ. 20,000 ಏನು, 50,000 ಖರ್ಚಾಗತ್ತೆ. ನಾನು ಸ್ವಲ್ಪ ಯೋಚನೆ ಮಾಡಿ ನಾಳೆ ಹೇಳ್ತೀನಿ. ಆಗ್ಲೇ ಹೇಳಿದ್ರೆ ವ್ಯವಹಾರದಲ್ಲಿ ಜಟ್ಪಟ್ ಆಗ್ಬಿಡ್ಬೇಕು ಅಂತ. ನೀವು ಹೇಳಿದ್ರೆ ಕೊಟ್ಟು ತಗೋಬೇಕು ಅಂತ. ಅರ್ಥವಾಯ್ತು ಸ್ವಾಮಿ, ಅರ್ಥವಾಯ್ತು. ನಿಮ್ಮ ಹೆಸರೇನು? ಮಾಲ್ಗುಡಿ ಮಾರ್ಗಯ್ಯ. ಇಬ್ಬರ ಕೈ ಸೇರಿದೆ ನೋಡ್ತಾ ಇರಿ, ಕಾಸಿನ ಸುರುಬಳೆ ಆಗ ಹೋಗ್ಬಿಡುತ್ತೆ. ಬರೀತಿದ್ದೀ ಪುಟ್ಟ? ಎಲ್ಲಿ? ಅಯ್ಯೋ, ನೀನ್ ತಲೆ ಕುಟ್ಟ, 6 ತಿಂಗಳಾಯ್ತು 0 ಬರೀತಿದ್ದೀನೋ. ಅಯ್ಯೋ ಅಯ್ಯೋ, ಯಾಕ್ರಿ ಯಾಕ್ರಿ ಅವನು ದನ ಬಡ್ದ ಹಾಗೆ ಬಡಿತಾ ಇದ್ದೀರಿ? ಯಾಕಾ? ಇಲ್ಲಿ ನೋಡು. ಒಂದಿನ ಮೇಸ್ಟ್ರು, ಒಂದಿನ ಹುಡುಗರು, ಒಂದಿನ ಜವಾನ. ಮನೆಗೆ ಬಂದ್ರೆ ನೀವು. ನಿಮ್ಮೆಲ್ಲರ ಹತ್ರ ಏಟ್ ತಿಂದು ತಿಂದು ಅವ್ನು ಸ್ಕೂಲ್ಗೆ ಹೋಗಲ್ಲ ಅಂತಾನೆ. ಎಲ್ರು ಹೊಡೆ ಸಾಯಿಸ್ಬಿಡ್ರಿ ಅವನ್ನ. ಜವಾನ ಅಪವಾನ ಎಲ್ಲ ಬಡಿಯಂಗಾದ್ರ ನನ್ನ ಮಗನ್ನ, ಅದು ಮಾರ್ಗೇನ ಮಗನ್ನ. ನೀವು ಯಾರಾದ್ರೂ ನಮಗೇನ್ರಿ? ಶಿಸ್ತು ಅಂದ್ರೆ ಶಿಸ್ತು. ನಿಮ್ ಹುಡುಗನಿಗೆ ಲೆಕ್ಕ ಮಾಡುವಂತಂದ್ರೆ ಕೋತಿ ಚಿತ್ರ ಬರೀತಾನೆ. ಕಾಲ್ ಚೆಂಡ ಆಟದಲ್ಲಿ ಚೆಂಡ್ ಬದಲು ಹುಡುಗರು ಅಂಡ್ ಓದಿತಾನೆ. ಕಾವೇರಿ ನದಿ ಎಲ್ಲಿದೆಯೋ ಅಂತ ಕೇಳಿದ್ರೆ ನಮ್ ಮನೆ ಮುಂದೆ ಇದೆ ಅಂತಾನೆ. ಇಂಥ ಹುಡುಗನಿಗೆ ಗಲ್ತಾ ಬೀಳ್ತಾ ಇನ್ನೇನ್ರಿ ಆಗತ್ತೆ? ಇಂಥ ದೊಡ್ಡ ಹುಡುಗರಿಂದಲೇ ರೀ ನಮ್ ಶಾಲೆಗೆ ಕೆಟ್ಟ ಹೆಸರು. ಬೇರೆ ಸರಿಯಾದ ಕಡೆ ಸೇರಿಸಿ. ಏನ್ರಿ ಮಖ ನೋಡ್ತಾ ಇದ್ದೀರಾ? ದಯಮಾಡಿಸಿ ಸ್ವಾಮಿ. ನಿಮ್ ಮಾತು ಮುಗೀತು. ಎಲ್ಲಾ ಚೂಟಿ ಆಗಿರೋ ಹುಡುಗರಿಗೆ ಪಾಠ ಹೇಳಿ ಜೈ ಅನ್ನಿಸ್ಕೊಳ್ಳೋದಕ್ಕೆ ಯಾರಾದ್ರೇನ್ರಿ? ಬಿದ್ದ ಹುಡುಗರಿಗೆ ಪಾಠ ಹೇಳಿ ಪಾಸ್ ಮಾಡಿಸಿದ್ರೆ ಆವಾಗ ನಿಮ್ ಬಂಡವಾಳ ಗೊತ್ತಾಗೋದು. ಅದಿರ್ಲಿ, ನಿಮ್ ಪ್ರೆಸಿಡೆಂಟ್ರನ್ ಸ್ವಲ್ಪ ಕರೀತಿರೋ? ಯಾಕೆ? ಈ ಜುಜುಬಿ ವಿಚಾರಕ್ಕೆಲ್ಲ ಅವ್ರು ಬರೋಲ್ಲ. ಓಹೋ, ಇದಕ್ಕೆಲ್ಲ ನೀವೆಯೋ? ಏನೋ ಕಟ್ಟಡ ನಿಧಿಗೆ ಸಹಾಯ ಮಾಡಿ ಅಂತ ಕೇಳಿದ್ರು. ಒಂದು 10,000 ರೂಪಾಯಿಗೆ ಚೆಕ್ ತಂದಿದ್ದೆ. ಇದನ್ನು ನೀವು ಜುಜುಬಿಯನ್ನು ಹಾಕಿದ್ರೆ ನಾನೇನು ಮಾಡೋಕ್ಕಾಗಲ್ಲ. 10,000 ದಯವಿಟ್ಟು ಕೂತ್ಕೊಳ್ಳಿ. ಪ್ರೆಸಿಡೆಂಟ್ನ ಈಗ ಕರ್ಕೊಂಡು ಬಂದ್ಬಿಡ್ತೀನಿ. ಏನಂಜ, ಅತ್ಯಂತ ದಕ್ಷರಾದಂತಹ ಒಬ್ಬ ವ್ಯಕ್ತಿಯನ್ನ
ನಮ್ಮ ಶಾಲೆಯ ಗೌರವ ಕಾರ್ಯದರ್ಶಿಯನ್ನಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಿರುವುದನ್ನ ಈ ದಿವಸ ಈ ವಾರ್ಷಿಕೋತ್ಸವದಂದು ತಿಳಿಸಲು ನನಗೆ ತುಂಬಾ ಸಂತೋಷವೆನಿಸುತ್ತದೆ ಅವರ ಹೆಸರೇ ಸೂಚಿಸುವಂತೆ ಶ್ರೀ ಮಾರ್ಗಯ್ಯನವರು ಅನೇಕ ರೀತಿ ಸಾರ್ವಜನಿಕರಿಗೆ ಮಾರ್ಗದರ್ಶಕರಾಗಿದ್ದಾರೆ ಹಾಗೆ ಈ ಶಾಲಾ ಕಟ್ಟಡ ಪೂರ್ಣಗೊಳ್ಳುವುದಕ್ಕೆ ಅವರು ಹೆಚ್ಚಿನ ಹಣ ಸಹಾಯ ಮಾಡಿದ್ದಾರೆ ಇದೇ ಸಂದರ್ಭದಲ್ಲಿ ಇನ್ನೊಂದು ಸಂತೋಷದ ವಿಚಾರ ಇವರ ಮಗ ಚಿರಂಜೀವಿ ಬಾಲು ಈ ಶಾಲೆಯಲ್ಲೇ ಅತಿ ಚುರುಕಾದ ಬುದ್ಧಿವಂತನಾದ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ಸಂತೋಷವಾಗುತ್ತದೆ ಹೇಗೆ ತಂದೆ ಹಿರಿಯರಿಗೆ ಮಾರ್ಗದರ್ಶಕರು ಹಾಗೆ ಮಗ ಹಿರಿಯರಿಗೆ ಮಾರ್ಗದರ್ಶಕನಾಗಿದ್ದು ಈ ಶಾಲೆಗೆ ಕೀರ್ತಿ ತರುತ್ತಿರುವುದಕ್ಕಾಗಿ ಇವರಿಬ್ಬರಿಗೂ ಶಾಲೆಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ವಂದನೆಗಳು ನಾವು ಈ ಪುಸ್ತಕನ ಯಾವ ಘಳಿಗೆಯಲ್ಲಿ ಪ್ರಿಂಟ್ ಮಾಡಕ್ಕೆ ಶುರು ಮಾಡಿದ್ವೋ 10 ವರ್ಷದಲ್ಲಿ 10ನೇ ಮುದ್ರಣ ಕಂಡಿದೆ ಅಂತಂದ್ರೆ ಇದು ಒಂದು ದಾಖಲೆನೇ ಸ್ವಾಮಿ ನನಗೆ ಎಷ್ಟು ಸಂತೋಷವಾಗಿದೆ ಅಂತಂದ್ರೆ ನನಗೆ ಚೆಕ್ ಕೊಡೋದನ್ನೂ ಸಹ ಮರೆತು ಬಿಟ್ಟಿದ್ದೀರಿ ಅಷ್ಟು ಸಂತೋಷವಾಗಿದೆ ಎಲ್ಲಾದ್ರೂ ಉಂಟೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಸ್ವಾಮಿ ನೋಡಿದ್ರ ನಾನೇನ್ ಬರ್ತೇನೆ ನಮಸ್ಕಾರ ನಮಸ್ಕಾರ ಓ ಮಾರ್ಗಯ್ಯನವರು ಬಿಸ್ನೆಸ್ ತಲೆ ಅಂದ್ರೆ ನಿಮ್ದು ಸ್ವಾಮಿ ಸಿನಿಮಾ ಹೋಟ್ಲು ಕ್ಯಾಬ್ರೆ ಏನಿಲ್ದೆ ಲಕ್ಷಗಟ್ಟಲೆ ಸಂಪಾದನೆ ಮಾಡಿದ್ದೀರಾ ಈಗ ಅದೇ ತರ ಬಂದಿದ್ದೀರಾ ನೋಡಿ ಆ ವಿಷಯವಾಗಿ ಮಾತಾಡಬೇಡ ಸ್ವಲ್ಪ ಇರಿ ಸ್ವಾಮಿ ಈಗಿನ ಕಾಲದ ಹುಡುಗರು ಬರೀ ನಿಮ್ ಪುಸ್ತಕನೆ ಓದೋದು ಶಾಲಾ ಪುಸ್ತಕ ಮುಟ್ಟೋದೇ ಇಲ್ಲ ನಾನು ಓದ್ದೆ ಬಹಳ ರಸವತ್ತಾಗಿ ಬಂದಿದ್ದೀರಿ ಸ್ವಾಮಿ ರೇ ಆ ವಿಷಯ ಬೇಡ ಅಂತ ಹೇಳಲಿಲ್ಲ ರೀ ಮಾರ್ಗಯ್ಯನವರೇ ಇನ್ನೊಂದು ವಿಚಾರ ಔಷಧಿ ಅಂಗಡಿ ಕುಮಾರಪ್ಪನ ಮನೆಯಲ್ಲಿ ದಿನ ನಿಮ್ಮನೆ ನೆನ್ಸ್ಕೋತಾರೆ ಅವ್ರ ಮಗ ರಾಮನಾಥ ನಿಮ್ ಪುಸ್ತಕ ಓದಿ ಓದಿ ಎಸ್ ಎಸ್ ಎಲ್ ಸಿ ಡುಮ್ಕಿ ಹೊಡೆದ ಕೆಟ್ಟ ಹೆಂಗ್ ಸರಿ ಸವಾಸ ಮಾಡ್ದ ಈಗ ಅವ್ರ ಅಂಗಡಿಯಲ್ಲಿರೋ ಔಷಧಿ ಎಲ್ಲ ಅವನ ಉಪಯೋಗಕ್ಕೆ ನೋಡಿ ನಾನಾಗ್ಲೇ ಹೇಳಿಲ್ಲ ಆ ವಿಷಯ ಬೇಡ ಅಂತ ಹೋಗ್ಲಿ ಬಿಟ್ಟೆ ಅನ್ನಿ ಹೌದು ನಿಮ್ ಮಗ ಏನ್ ಮಾಡ್ತಿದ್ದಾನೆ ಈ ಸಲ ಎಸ್ ಎಲ್ ಸಿ ಕಟ್ಟಿದ್ದಾನೆ ಓದಿದ ಮೇಲೆ ನಿಮ್ ಲೈನ್ಗೆ ಹಾಕೊಳ್ತೀರೇನೋ ಏಯ್ ಬಾಯ್ ಮುಚ್ಚ್ರಿ ಡ್ರೈವರ್ ನಡೆಯಪ್ಪ ಬಾಲು ಎಲ್ಲ ರೂಮಲ್ಲಿ ಓದ್ತಿದ್ದಾನೆ ಏನ್ ಓದ್ತಾ ಇದ್ದೀಯ ಬಾಲು ವಿಜ್ಞಾನದ ಪುಸ್ತಕಪ್ಪ ಕತ್ತೆ ಓದ್ತಾ ಇರೋದು ಹಲ್ಕ ಪುಸ್ತಕನ ವಿಜ್ಞಾನದ ಪುಸ್ತಕ ಅದ್ರ ಮೇಲೆ ಮುದ್ರಿಸಿದೆ ಕಾಣ್ತಿಲ್ವಾ ನನಗೆ ಹೇಳೋದಕ್ಕೆ ಬರಬೇಡ ಏನಕ್ಕೆ ನೋಡ್ದೇನೆ ನಿನ್ ಮಗನ ಕೆಲಸನ ಎಸ್ ಎಲ್ ಸಿನಲ್ಲಿ ಐದು ಸಲ ಡುಮ್ಕಿ ಹೊಡೆದಿದ್ದಾನೆ ಬುದ್ಧಿ ಬರಲಿಲ್ಲ ಇವನು ಓದಿ ಡಾಕ್ಟರ್ ಆಗ್ಲಿ ಅಂತ ನಾವು ಕನಸು ಕಾಣೋದು ಇವನ ಈ ತರ ಹಲ್ಕ ಪುಸ್ತಕ ಓದೋದು ಹಲ್ಕ ಪುಸ್ತಕ ಪ್ರಕಟಿಸೋದು ಮಾರೋದು ಎಲ್ಲ ಸಾಚಾ ಕೆಲಸನ ಏನಂತೆ ಅವನ್ ಯಾಕೆ ಹೊಡಿತೀರ ಅವನಂದ್ರೆ ಸರಿಯಾಗಿ ಇದೆಯಲ್ಲ ಅಂದ್ರೆ ನಾನ್ ಮಾಡ್ತಾ ಇರೋದು ಹಲ್ಕ ಕೆಲಸನ ಅಲ್ದೆ ಮತ್ತೇನು ಕೆಟ್ಟ ಕೆಲಸ ಅಲ್ವೇ ಹೇಳಿ ಇವತ್ತು ನಮ್ಮನೇಲಿ ಬಾಲು ಓದಿದ್ದಕ್ಕೆ ಹಾಳಾದ ಅಂದ್ರಲ್ಲ ಆದ್ರೆ ಇದೇ ಪುಸ್ತಕ ಸಾವಿರಾರು ಮನೆಯಲ್ಲಿ ಲಕ್ಷಾಂತರ ಹುಡುಗರ ಕೈಯಲ್ಲಿ ಇರಬಹುದು ಅವರು ಇದನ್ನು ಓದಿ ಹಾಳಾಗ್ತಿರಬಹುದು ಅವ್ರ ತಂದೆ ತಾಯಿ ಹಗಲು ರಾತ್ರಿ ನಿಮ್ಗೆ ಶಾಪ ಹಾಕ್ತಿರಬಹುದು ಇಂಥ ಎಳೆ ಹುಡುಗರು ನಿಮ್ಮಿಂದ ಹಾಳಾಗ್ತಿದ್ರೆ ಅದಕ್ಕೆ ನೀವು ಜವಾಬ್ದಾರಲ್ವಾ
ನೋಡಿ, ಈ ಪುಸ್ತಕ ಮನೆಗೆ ತಂದಾಗಲೇ ನಾನು ನಿಮಗೆ ಹೇಳಿಲ್ವೇ, ಇಂಥ ದಾರಿಯಲ್ಲಿ ಬರೋ ದುಡ್ಡು ನಮಗೆ ಬೇಡ ಅಂತ. ಹ್ಯಾಪಿ ನ್ಯೂಸ್, 60,000ಕ್ಕೆ ಹಿಂದಿ ಭಾಷಾಂತರ ಕೇಳಿದ್ದಾರೆ. ಬೆಂಗಳೂರು ಪ್ರತಿನಿಧಿ 18,000 ಕೇಳಿದ್ದಾರೆ. ಇದುವರೆಗೂ 2.5 ಲಕ್ಷ ಕಾಪಿ ಖರ್ಚಾಗಿದೆ. 11 ವರ್ಷದಲ್ಲಿ ಇಷ್ಟೊಂದು ಮಾರಾಟವಾಗಿದೆ ಅಂದ್ರೆ ಇದೊಂದು ದಾಖಲೇನೆ. ಇದನ್ನೆಲ್ಲ ಸೇರಿಸಿ ಒಂದು ಒಳ್ಳೆ ಸಮಾರಂಭ ಮಾಡಿಬಿಡೋಣ ಅಂತ. ಯಾಕೆ ಸುಮ್ಮನೆ ಇದ್ದೀರಾ? ಯಾರ ಶೆಟ್ರೆ? ಇವತ್ತಿನಿಂದ ಈ ಪುಸ್ತಕದ ಮುದ್ರಣ ನಾನು ನಿಲ್ಲಿಸ್ಬಿಡೋಣ. ಒಳ್ಳೆ ತಮಾಷೆ, ಚೆನ್ನಾಗಿ ತಮಾಷೆ ಮಾಡ್ತೀರಾ. ತಮಾಷೆ ಹೇಳ್ರಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಈ ವ್ಯವಹಾರ ಇಲ್ಲಿಗೆ ಸಾಕು. ಏನ್ ಹೇಳ್ತೀರಿ? ಅಲ್ಲ ಸ್ವಾಮಿ, ಕೈಗೆ ಬರ್ತಾರೋ ಲಕ್ಷ್ಮಿನ ಕಾಲಲ್ಲಿ ಒದ್ದು ಬಾಯಿಗೆ ಮಣ್ಣು ಹಾಕೊಳ್ತಾರ ಮಾತಾಡ್ತಾ ಇದ್ದೀರಲ್ಲ, ಏನಾಯ್ತು ಇವತ್ತು? ಏನೂ ಇಲ್ಲ. ಈ ವ್ಯವಹಾರ ನಿಲ್ಲಿಸ್ತಾ ಹೋದ್ರೆ ನನ್ನ ತಲೆ ಕೆಡುತ್ತೆ. ಯಾಕೆ ಸ್ವಾಮಿ, ನನ್ನಿಂದ ಏನಾದರೂ ಅಪಚಾರ ಅಥವಾ ಅಪನಂಬಿಕೆ? ಚೇ, ಹಾಗೇನಿಲ್ಲ. ಮತ್ತೆ ಯಾಕೆ ಸ್ವಾಮಿ, ಬಂಗಾರದ ಮೊಟ್ಟೆ ಇಡೋ ಬಾತಿನ ಕೃತ್ನ ಕುಯ್ಯೋದುಂಟ? ಏನೋ ಶೆಟ್ರೆ, ನನಗೆ ಈ ವ್ಯಾಪಾರ ಮುಂದುವರಿಸೋದು ಸುತ್ತರಾಮ್ ಇಷ್ಟ ಇಲ್ಲ. ಹಾಗಾದ್ರೆ ಪಾಲುಗಾರಿಕೆ, ಲಾಭಮೂ ನಷ್ಟಮೂ ಇದುವರೆಗಿನ ಲೆಕ್ಕ? ಪಾಲುಗಾರಿಕೆ ಇವತ್ತು ಮುಗಿದು, ಇನ್ನು ಲಾಭ ನಷ್ಟದ ವಿಷಯ ನಿಮಗೆ ಗೊತ್ತಿದೆ. ನೀವೇ ನೋಡಿ ಇತ್ಯರ್ಥ ಮಾಡಿ ಕೊನೆಯದಾಗಿ ಚೆಕ್ ಕಳಿಸಿ, ನಾನೇನು ಬರ್ತೀನಿ. ಅದು ಸರಿ, ಮುಂದೆ ನೀವು ನಂದಾರಿ ನನಗೆ ದಯವಿಟ್ಟು ಚೆಕ್ ಕಳಿಸಿ. ಅವ್ರಿಗೆ ನನ್ಗೆ ಜ್ಞಾಪಕ ಇದೆಯಾ? ಡಾಕ್ಟರ್ ಪಾಲ್? ನಾನೇ. ಇದೇನು ಎಲ್ಲೋ ಮಾಯವಾಗಿ ಹೋಗ್ಬಿಟ್ಟಿದ್ರೆ ಎಷ್ಟು ವರ್ಷ? ಎಲ್ಲಿ ನಾಪತ್ತೆ ಆಗ್ಬಿಟ್ಟಿದ್ರೆ? ನನಗೇನು ಹಿಂದ ಮುಂದ, ಸಿಕ್ಕದ ಕಡೆ ಅಲಿಬೇಕು ಅನ್ನಿಸ್ತು ಅಳದೆ, ಲೈಫನ್ನ ಮಜವಾಗಿ ಕಳಿಬೇಕು ಅನ್ನಿಸ್ತು ಕಳೆದೆ, ಇಲ್ಲಿ ಬರಬೇಕು ಅನ್ನಿಸ್ತು ಬಂದ್ಬಿಟ್ಟೆ. ಅದರಲ್ಲಿ ಆಗಿದೆ ನಿಮ್ಮ ಗುಪ್ತ ವಿಜ್ಞಾನ. ಸ್ವಲ್ಪ ಬನ್ನಿ. ಬಂದೆ. ಯಾರವರು? ಅವರು ನನ್ನ ಸ್ನೇಹಿತರು, ಡಾಕ್ಟರ್ ಪಾಲ್ ಅಂತ ಹೇಳಿ. ಓ, ಆ ಪುಸ್ತಕ ಬರೆದವರ? ಹೊಸ ಪುಸ್ತಕ ತಯಾರಿನಾ? ನೋಡು ಮೀನಾಕ್ಷಿ, ನೀನು ಆ ಪುಸ್ತಕದ ವಿಷಯ ಮಾತಾಡಬೇಡ. ನಾನು ಹಾಗಿದೆ ನಿಮ್ಮ ಪೇಪರು ಕಚಡ ಕೆಲಸ, ಅದು ಬರೀ ಕಂಡೋರ್ ಸಮಾಚಾರ. ಅದನ್ನು ಬೇಟೆ ಆಡಿ ಆಡಿ ಬೋರ್ ಹೊಡಿತು, ಜೊತೆಗೆ ಅದನ್ನು ಬಿಟ್ಬಿಟ್ಟಿದ್ದೀನಿ. ಈಗ ಟೂರಿಸ್ಟ್ ಆಫೀಸ್ ಶುರು ಮಾಡ್ಕೊಂಡಿದ್ದೀನಿ. ಅದು ಒಳ್ಳೆ ಬಿಸ್ನೆಸ್, ಒಳ್ಳೆ ಸಂಪಾದನೆ ಆಗುತ್ತೆ. ಆಮೇಲೆ ನಿಮ್ಮ ಗುಪ್ತ ವಿಜ್ಞಾನ ಹೇಗಿದೆ ಅಂತ ಹೇಳಲಿಲ್ಲ? ಯಾಕೋ ಸರಿ ಹೋಗ್ಲಿಲ್ಲ, ಬಿಟ್ಬಿಟ್ಟೆ. ಕಾಫಿ ತಗೊಳ್ಳಿ. ಈಗೇನು ಮಾಡ್ತಿದ್ದೀರಿ? ಬೇರೆ ಏನಾದರೂ ವ್ಯಾಪಾರ ಮಾಡೋಣ ಅಂತಿದ್ದೀನಿ. ಏನು, ಎಲ್ಲಿ? ಎಲ್ಲಿ ಲೇವಾದೇವಿ ಮಾಡೋಣ ಅಂತಿದ್ದೀನಿ, ಎಲ್ಲಿ ಅಂತ ಗೊತ್ತಿಲ್ಲ, ಜಾಗ ಹುಡುಕ್ತಾ ಇದ್ದೀನಿ. ಹಾಗಾದ್ರೆ ನಡೀರಿ, ನಿಮ್ಗೊಂದು ಒಳ್ಳೆ ಜಾಗ ತೋರಿಸ್ತೀನಿ. ಇವ್ರದ್ದು ಅಸಲು ಬಡ್ಡಿ ಎಲ್ಲ ಬಂದಿದೆ, ಹೋಗಿದ ಪತ್ರ ವಾಪಸ್ ಕೊಟ್ಬಿಡ್ಲಾ? ಇನ್ನೇನ್ ಮಾಡ್ತೀರಿ, ಕೊಟ್ಬಿಡಿ. ಸರಿ ಸರ್.
ಬರ್ತೀನಿ ಸ್ವಾಮಿ. ನಾವು 12 ವರ್ಷದಿಂದ ಪಟ್ಟು ಪಾಡೋ ಆ ನಾಯಿಗೂ ಬೇಡ. ನೀವು ಆ ಜಾಗ ಬಿಟ್ಮೇಲೆ ಆ ಸೊಸೈಟಿ ಅವರು ತವ 3 ಕಾಸು ಸಾಲ ಪಡೆಯೋಕೆ 6 ಕಾಸು ಬಿಚ್ಚಬೇಕು. ಬರಲ ಸ್ವಾಮಿ? ಆಯ್ತು. ಎಕ್ಸ್ಟೆನ್ಷನ್ ತಾರಸಿ 12 ಚದರ ಇದೆ, 15,000 ಬೇಕಿತ್ತೆ. ಹೌದು ಸರ್. ಆಯ್ತು. ಆದ್ರೆ ಒಂದು ಬಡ್ಡಿ ಶೇಕಡ 16 ಆಗುತ್ತೆ, ಕಟ್ಟೋದು ತಡವಾದ್ರೆ ಚಕ್ರ ಬಡ್ಡಿ ಬೀಳುತ್ತೆ. ಆಗ್ಲಿ ಸರ್, ತಗೊಳ್ಳಿ ಇದನ್ನಲ್ಲಿ ಕೊಡಿ. ಶಾಸ್ತ್ರಿಗಳೇ ಇದನ್ನ ನೋಡಿ. ಬುದ್ಧಿ ಯಾರು? ಏ ಮಲ್ಲಣ್ಣ ಅಲ್ವಾ? ಏನಿದು ತಲೆ ಕೂದಲು ಗಡ್ಡ ಎಲ್ಲ ನೆರ್ತೋಗ್ಬಿಟ್ಟಿದೆ. ಹೌದು ಬುದ್ಧಿ, ಎಲ್ಲ ಬೀಳ್ತಾಗದೆ. ಹೋಗ್ಲಿ ಬಿಡು, ನಿನಗ್ ಬೇಕಾಗಿರೋದು ನಾಲ್ಗೆ ತಾನೆ, ಹೆಂಡದ ರುಚಿ ನೋಡೋದಕ್ಕೆ. ಆದ್ರೂ ನಾಲ್ಗೆ ಕಳ್ಕೊಂಡಿಲ್ಲ ಬುದ್ಧಿ, ಆಡದ ಮಾತಕ್ಕೆ ತೆಪ್ಪೋನಲ್ಲ. ನಮಸ್ಕಾರ ಸರ್. ನಮಸ್ಕಾರ. ಆಯ್ತು, ಏನ್ ಬಂದದ್ದು? ಒಂದೆರಡು ಸಾವಿರ ಸಾಲ ಬೇಕಾಗಿತ್ತು. 2,000? ಶಾಸ್ತ್ರಿಗಳೇ 2,000 ಕೊಟ್ಟಿರ್ತೇನೆ, ಬರ್ಕೊಳ್ಳಿ. ನನ್ನ ಮಗ ಬೆಂಗಳೂರಿನಾಗ ಇಂಜಿನಿಯರ್ ಓದ್ತಾವನೆ. ಅದಕ್ಕೆ ಅಚ್ಚರಿ ಬುದ್ಧಿ, ನಿಮ್ ಮಗ ಏನ್ ಓದ್ತಾವ್ರೆ? SLC. ಒಳ್ಳೇದು ಒಳ್ಳೇದು, ಒಬ್ಬನೇ ಮಗ. ಚಂದಾಗೋಸಿ ಚಂದಾಗೋ. ರಾಯರು ನಮಸ್ಕಾರ ಸರ್, ಬರ್ಬೇಕು, ಕೂತ್ಕೊಳ್ಳಿ. ಇಲ್ಲ ಸರ್, ನನಗೆ ಸ್ವಲ್ಪ ಕೆಲಸ ಇದೆ, ನಾ ಬರ್ತೀನಿ. ತಗೊಳ್ಳಿ, ತಾವೇ ಹೇಳಿದ್ರಲ್ಲ. ಓ ಸರ್, ಮುಂದಿನ ಶನಿವಾರ ನಮ್ಮ ಸ್ಕೂಲ್ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಇಟ್ಕೊಂಡಿದ್ದೇವೆ, ತಾವೇ ಅಧ್ಯಕ್ಷತೆ ವಹಿಸಿ, ನಾ ಬರ್ತೀನಿ. ಆಯ್ತು, ನಮಸ್ಕಾರ. ನಾನೇನ್ ಬರ್ಲಾ ಬುದ್ಧಿ? ನಿಮ್ ಮಗನ ಚಂದ ಓದಿಸಿ, ನನ್ನ ಮಗ ಇಂಜಿನಿಯರು, ನಿಮ್ ಮಗ ಡಾಕ್ಟ್ರು. ನಾನೇನ್ ಬರ್ಲಾ ಬುದ್ಧಿ? ಇಂಗ್ಲಿಷ್ ನಲ್ಲಿ 2, ಕನ್ನಡದಲ್ಲಿ ಪರವಾಗಿಲ್ವ 3, ಒಂದ್ ಜಾಸ್ತಿ ತಗೊಂಡಿದ್ದಾನೆ. ಲೆಕ್ಕದಲ್ಲಿ ಚಿಕ್ಕ ವಯಸ್ಸಲ್ಲೇ ಬರೀತಾ ಇದ್ದ, 5ಕ್ಕಿಂತಲೂ ಹೆಚ್ಚಿಗೆ ಯಾವ್ದ್ರಲ್ಲಾದ್ರೂ ತಗೊಂಡಿದ್ದಾನೆ. ನಾನ್ ತಲೆ ಎತ್ಕೊಂಡು ತಿರುಗೋ ಹಾಗಿಲ್ಲ. ಇವತ್ತು ಬರ್ಲಿ ಅವನಿಗೆ. ನಿಮ್ ಕಾಲಿಗೆ ಬೀಳ್ತೀನಿ, ಅವನ್ ಮಾತ್ರ ಏನ್ ಅನ್ಬೇಡಿ. ಕೋಪಿಸ್ಕೊಂಡು ಎಲ್ಲಾದ್ರೂ ಹೊರಟೋದ್ರೆ ಇಲ್ಲಿ ಬಿಟ್ಟಿ ಕೂಡ ಬೀಳ್ತಿರ್ಬೇಕಾದ್ರೆ ಅವನ ಎಲ್ಲಿಗೆ ಹೋಗ್ತಾನೆ? ರಿಸಲ್ಟ್ ಗೊತ್ತಾಯ್ತಾ? ಮುಂಚೆನೆ ಗೊತ್ತಿತ್ತು. ನಿನ್ನ ನನ್ನ ಮಗ ಅಂತ ಹೇಳ್ಕೊಂಡು ತಲೆ ಎತ್ಕೊಂಡು ತಿರ್ಗಕ್ಕಾಗತ್ತೆ? ನೋಡ್ದವ್ರೆ ಏನನ್ನಲ್ಲ ಅನ್ನೋರು ಬೇಕಾದ್ರೆ ಪರೀಕ್ಷೆಗೆ ಬಂದು ಬರೀಲಿ. ಮುಚ್ಚ ಬಾಯಿ ಅಯೋಗ್ಯ. ಇಲ್ಲಿ ನೋಡಿ ನಿನ್ನ ಯೋಗ್ಯತೆ. ನನ್ನ ಮಾತಾಡ್ತಾರಕ್ಕೆ ನೀವ್ಯಾಕೆ ಹೋಗಿದ್ರೆ? ಓದೋದಕ್ಕೆ ಯೋಗ್ಯತೆ ಇಲ್ಲ, ತಲೆ ಎಲ್ಲ ಮಾತಾಡ್ತೀಯ. ನಂಗೆ ಓದಕ್ಕೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ. ನನ್ನ ಬಲವಂತ ಮಾಡಬೇಡಿ. ಇದ್ಯಾಕೆ ಇಷ್ಟತ್ತಾದ್ರೂ ಮಲಗಿದೆ? ಬಾಲು ಇನ್ನು ಬಂದಿಲ್ಲ, ನಂಗೆ ಯಾಕೋ ದಿಗ್ಲಾಗ್ತಾ ಇದೆ. ನೀವ್ಯಾಕೆ ಅವನು ಅಷ್ಟೊಂದು ಬೈಬೇಕಿತ್ತು? ನಾ ಏನ್ ಮಾಡ್ಲಿ, ಕೋಪ ಮಾಡ್ಕೊಂಡು ಹೋಗಿದ್ದಾನೆ. ಯಾರಾದ್ರೂ ಸ್ನೇಹಿತರ ಮನೇಲಿ ಇದ್ ಬರ್ತಾನೆ ಬಿಡು. ಇಲ್ಲ, ನಿಮ್ಗೆ ಗೊತ್ತಿಲ್ಲ, ಅವನು ನಿಮ್ ಹಾಗೆ ಹಠ ಮಾಡಿ ಎಲ್ಲಿ ಮಲಗದ್ನೋ, ಏನು ಊಟ ಮಾಡಿದ್ನೋ ಇಲ್ವೋ. ಮೀನಾಕ್ಷಿ, ಮೀನಾಕ್ಷಿ ಸಮಾಧಾನ ಮಾಡ್ಕೋ, ನಾಳೆ ಅವನ್ ಎಲ್ಲಿದ್ರು ಹುಡುಗ ಕರ್ಕೊಂಡ್ ಬರ್ತೇನೆ. ಮೂರೇ ದಿನ ತಾನೇ ಆಗಿರೋದು, ಈ ವಯಸ್ಸಿನಲ್ಲಿ ಹುಡುಗರು ಓಡ್ ಹೋಗದೆ ದೊಡ್ಡವರಾದ್ಮೇಲೆ ಓಡ್ ಹೋಗ್ತಾರೆಯೇ, ಬರ್ತಾನೆ ಬಿಡಿ. ಅವನು ಯಾವಾಗ್ಲೂ ಊರ್ ಬಿಟ್ಟು ಹೋಗಿರ್ಲಿಲ್ಲ, ಅದಕ್ಕೆ ಗಾಬರಿ. ಇದೇ ಮೊದಲನೇ ಸರಿ ಆದ್ರಿಂದ ನಿಮಗ್ ಗಾಬರಿ, ಮುಂದಿನ ಸಲ ಸರಿ ಹೋಗುತ್ತೆ ಬಿಡಿ.
ಅವನ ಹತ್ರ ದುಡ್ಡು ಬೇರೆ ಇರಲಿಲ್ಲ. ದುಡ್ಡಿದ್ರೆ ಓಡ್ ಹೋಗೋ ಥ್ರಿಲ್ಲೆಲ್ಲ ಬರುತ್ತೆ, ದುಡ್ಡು ಇಲ್ಲದೇ ಇದ್ದಾಗಲೇ ಅನುಭವ ಬರೋದು. ಅವರಮ್ಮ ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ. ನೋಡಿ ಮಾರ್ಗಯ್ಯನವ್ರೆ, ಮಗನ ಸಮಸ್ಯೆ ನನಗೆ, ತಾಯಿ ಸಮಸ್ಯೆ ನಿಮಗೆ. ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತೀನಿ, ಅವರು ಎಲ್ಲ ಕಡೆ ಸುದ್ದಿ ಮುಟ್ಟಿಸ್ತಾರೆ, ಎಲ್ಲಾದರೂ ಸಿಗ್ತಾನೆ ಬಿಡಿ. ಇದು ಸ್ವಲ್ಪ ಗುಟ್ಟಾಗಿಡಬೇಕು. ಎಲ್ಲರ ಹತ್ರನೂ ಅವನ್ ನಾನೇ ಬೆಂಗಳೂರಿಗೆ ಕಳಿಸಿದ್ದೀನಿ ಅಂತ ಹೇಳಿದ್ದೀನಿ. ನೀವು ನನ್ನನ್ನು ನಂಬಿ, ಎಲ್ಲ ಸರಿ ಹೋಗುತ್ತೆ. ಐದನೇ ರ್ಯಾಂಕ್ ಪಡೆದ ಕುಮಾರ, ಕ್ಷಮಿಸಿ, ಕುಮಾರ ಬಾಲಕೃಷ್ಣ, ಸಿ ತರಗತಿ. ಆರನೇ ರ್ಯಾಂಕ್ ಪಡೆದ ಎಚ್ ಕೆ ಬಿ ಕೇಶವ, ಎ ತರಗತಿ. ವಿದ್ಯಾರ್ಥಿಗಳೇ, ಈ ಶುಭ ಸಂದರ್ಭದಲ್ಲಿ ನಿಮಗೆ ಒಂದೆರಡು ಮಾತುಗಳನ್ನು ಹೇಳಬೇಕು. ನಮ್ಮ ಶಾಲೆಗೆ 6 ರ್ಯಾಂಕ್ ಬಂದಿರೋದು ರಾಜ್ಯದಲ್ಲೇ ಮೊಟ್ಟ ಮೊದಲು. ಇದಕ್ಕೆ ಮೂಲ ಕಾರಣ ನಾನಲ್ಲ, ರ್ಯಾಂಕ್ ಪಡೆದ ನೀವಲ್ಲ, ನಮ್ಮ ದಕ್ಷ ಗೌರವ ಕಾರ್ಯದರ್ಶಿಗಳಾದ ಶ್ರೀ ಮಾರ್ಗಯ್ಯನವರು ಅಂತ ಘಂಟಾ ಘೋಷವಾಗಿ ಹೇಳ್ತಾ ಇದ್ದೆ. ಈ ದಿನ ಮಾರ್ಗಯ್ಯನವರು ಇಲ್ಲದೇ ಇದ್ದಿದ್ರೆ ನಮಗೆ ಖಂಡಿತ ಇಷ್ಟು ರ್ಯಾಂಕ್ ಪಡೆಯೋದಕ್ಕೆ ಸಾಧ್ಯ ಆಗ್ತಾನೆ ಇರಲಿಲ್ಲ. ಇವರು ದೊಡ್ಡ ಲೈಬ್ರರಿಯನ್ನ ತರಿಸ್ಕೊಟ್ರು, ಕಟ್ಟಡ ಕಟ್ಟೋಕೆ ಸಹಾಯ ಮಾಡಿದ್ರು. ಇಂಥ ಅನುಕೂಲತೆಗಳು ಇದ್ದುದರಿಂದಲೇ ನಮ್ಮ ವಿದ್ಯಾರ್ಥಿಗಳು ಇವತ್ತು ರ್ಯಾಂಕ್ ಪಡೆದಿದ್ದಾರೆ. ಇದರ ಕೀರ್ತಿ ಸಲ್ಲಬೇಕಾದದ್ದು ಶ್ರೀ ಮಾರ್ಗಯ್ಯನವರಿಗೆ. ಏನಾಯ್ತು ಬಾಲು, ಬಂದ ಇಲ್ಲಿ ಇಲ್ಲಿ ಸ್ವಲ್ಪ ದಾರಿ ಬಿಡಿ. ಮೀನಾಕ್ಷಿ ಏನಾಯ್ತು? ಹೋಯ್ತು, ಎಲ್ಲ ಮುಳುಗೋಯ್ತು. ಏನಿದೆಲ್ಲ, ಏನಾಯ್ತು? ಧೈರ್ಯ ತಂದ್ಕೋ ಬಾಲು. ಬಾಲು, ಬಾಲುಗೇನಾಯ್ತು? ಮೂರ್ ಹೊತ್ತು ಬೈದು ಬೈದು ಕಡೆಗೂ ಮಗುನ್ ಸಾಯಿಸೇ ಬಿಟ್ರಲ್ಲ. ಅಂದ್ರೆ ಬಾಲು, ಎಲ್ಲಿ? ಬೆಂಗಳೂರಿಂದ ಕಾಗದ ಬಂದಿದೆ. ಕಾಣಿಸ್ತಾ ಇಲ್ಲ, ನೀನೇ ಓದು. ಇದರಲ್ಲಿ ನಿನ್ ಮಗ ಸತ್ಯಾನೆ ಬಾ ಅಂತ ಬರೆದಿದೆ, ಆದ್ರೆ ಯಾರು ಬರೆದ್ರು, ಹೇಗ್ ಸತ್ತ, ಯಾವುದು ಬರೆದಿಲ್ಲ. ಪರೀಕ್ಷೆ ಪರೀಕ್ಷೆ ಅಂತ ಮೂರ್ ಹೊತ್ತು ಬೈದು ಕೊನೆಗೂ ದೊಡ್ಡ ಪರೀಕ್ಷೆಗೆ ಕಳಿಸ್ಬಿಟ್ರಲ್ಲ ನನ್ ಬಾಲು. ಸಮೀಧಾನ ಅಂತ ಮಾತಾಡಬಾರ್ದು, ಸುಮ್ನಿರು. ಹೀಗಾಗತ್ತೆ ಅಂತ ಗೊತ್ತಿದ್ರೆ ಯಾರು ಬೈತಿದ್ರು? ಈಗ ಬೇಜಾರ್ ಪಟ್ಕೊಂಡ್ರೆ ಹೇಗೆ? ಇನ್ನೂ ಬೇಕಾದ ಕೆಲಸ ಇದೆ, ಬೆಂಗಳೂರಿಂದ ಹೆಣ ಬೇರೆ ತರಬೇಕು. ಎಲ್ಲಿ ಅಂತ ಹುಡ್ಕೊಂಡು ಯಾರನ್ನು ಕೇಳೋದು? ಸ್ಟೋರಿ ಆಸ್ಪತ್ರೆ ಹೆಣಗಳ ಮೇಲೆ ಹುಡುಗಿ ಸಿಗುತ್ತೆ ನೋಡಿ. ದಯವಿಟ್ಟು ನೀವೆಲ್ಲ ಹೋಗಿ, ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ವ್ಯವಸ್ಥೆ ನಾವು ಮಾಡ್ಕೋತೀವಿ. ಹೋಗ್ರಪ್ಪ. ಹೋಗಯ್ಯ, ಕಂಡಿದ್ದೀನಿ, ನೀವು ಹೋಗ್ರಮ್ಮ. ಮೇಲೆ ಹೇಳು, ಟೈಮ್ ಗೊತ್ತಾಗುತ್ತೆ. ಬೆಂಗಳೂರಿನಲ್ಲಿ ಒಂದೇ ದಿನ 3 ಕಡೆ ದರೋಡೆ ಆಯ್ತಂತೆ, ಪೊಲೀಸ್ನವ್ರು ಏನೇನು ಲಾಯಕ್ಕಿಲ್ಲ. ತಾವೇನ್ ಕೆಲಸದಲ್ಲಿದ್ದೀರಾ? ನಾನ ಸಬ್ ಇನ್ಸ್ಪೆಕ್ಟರ್. ಓಂ ಓಂ ಓಂ.
ಯಾಕೋ ಮೇಳ್ತಾ ಇದ್ದೀರಾ? ಏನಾಯ್ತು? ಏನಿಲ್ಲ, ಧೂಳು. ಎಲ್ಲಿಗೆ ಪ್ರಯಾಣ? ಬೆಂಗಳೂರಿಗೆ. ಬೆಂಗಳೂರಲ್ಲಿ ಗೊತ್ತಿಲ್ಲ. ಈ ಬಾಲು ಅಂದ್ರೆ ಯಾರು? ನನ್ನ ಮಗ. ಎಸ್ ಎಲ್ ಸಿಲ್ ಫೇಲ್ ಆದ, ಮನೆ ಬಿಟ್ಟು ಓಡೋಗ್ಬಿಟ್ಟಿದ್ದಾನೆ. ಈ ಕಾಗದ ಬಂದಿದೆ. ಇದು ಸದಾಶಿವನಗರದಿಂದ ಪೋಸ್ಟ್ ಆಗಿದೆ. ಓ, ಇದು ಆ ತಿಕ್ಲಾಸ್ವಾಮಿ ಬರೆದಿರೋದೆ. ಯಾವ ತಿಕ್ಲಾಸ್ವಾಮಿ? ನೀವೇನು ಹೇಳಬೇಡಿ, ನಿಮ್ಮ ಮಗನ ಹುಡ್ಕೊಡ ಅಂದ್ರೆ ಆ ಎಲ್ಲ ಹೇಳ್ತೀನಿ. ನಾವು ಕಾಣಿಸ್ತಾ ಇಲ್ವಾ? ದೇವಲೋಕದಲ್ಲಿರೋರು ನೀವು ಭೂಲೋಕದಲ್ಲಿರೋರು ಕಣ್ಣಿಗೆ ಹ್ಯಾಕ್ ಕಾಣಿಸ್ತೀರ ಸ್ವಾಮಿ? ಮರ್ತೇ ಹೋಗಿತ್ತು, ನಾವು ದೇವಲೋಕದವರು. ಈಗ ಪ್ರತ್ಯಕ್ಷ ಆಗಿದ್ದೇವೆ, ನಾವು ಕಾಣಿಸ್ತೇವಾ? ಹಾಗಾದ್ರೆ ನಮಸ್ಕಾರ ಮಾಡಿ. ಬನ್ನಿ ಕೂತ್ಕೊಳ್ಳಿ. ಏನ್ ಕೆಲಸದ ಮೇಲೆ ಬಂದದ್ದು? ಅವ್ರ ಮಗ ಬಾಲನ್ ಹುಡ್ಕೊಂಡು ಬಂದ್ಯಾರ? ಅವನ ಸಾವಿನ ಓಲೆ ತಲುಪ್ತು ಅಂದಾಗಾಯ್ತು. ಹ್ಮ್, ಹೌದು, ಬಂದಿತ್ತು. ಅದಕ್ಕೆ ಹೇಳ್ಕೊಂಡು ಬಂದ್ರಾ? ಯಾರಾದ್ರೂ ಆರೋಗ್ಯ ಅಂತ ಬದುಕಿದ್ರೆ ಅವರಿಗೆ ಸತ್ಸುದ್ದಿ ಕಳಿಸ್ತೀನಿ. ಯಾರಾದ್ರೂ ಸತ್ತಿದ್ರ ಅವರಿಗೆ ನಾಮಕರಣ ಪತ್ರಿಕಾ ಕಳಿಸ್ತೀನಿ. ಸತ್ತು ಬದುಕಿದ ಹಾಗಿರೋ ನಿಮ್ಮಂತ ಕ್ಷುದ್ರ ಜನರನ್ನ ಹಾಗೆ ಬಿಟ್ಟು ಜಗತ್ತಿನಲ್ಲಿ ಸಾವಿರ ಭಯ ತಪ್ಪಿಸಬೇಕು ಅಂತ ನಾವು ಈ ರೀತಿ ಮಾಡ್ತಾ ಇರೋದು. ಇದು ದೇವರಾಜ್ಞೆ. ದಿನಾಲು ಸಾವಿರಾರು ಪತ್ರಗಳನ್ನು ಹೊರದೇಶಕ್ಕೆ ನಾವು ಕಳಿಸ್ತೀವಿ. ಹಿಂದೆ 100 ಪತ್ರಗಳನ್ನ ದೊಡ್ಡ ಮನುಷ್ಯರಿಗೆ ಕಳಿಸ್ತೀನಿ. ಬಾಲು ಪಾಪ ಚಿಕ್ಕ ಹುಡುಗ, ಯಾವ ಲೋಕದಲ್ಲಿ ಸಿಗ್ತಾನೋ? ಬಾಲು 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 ಸಣ್ಣ ಮಾರ್ಗಯ್ಯ. ಹೌದು, ಅವನೇ. ಗೊತ್ತಿಲ್ಲ ಅವನು ಯಾವ ಲೋಕದಲ್ಲಿದ್ದಾನೋ ಗೊತ್ತಿಲ್ಲ. ದೇವರ ಆಜ್ಞೆ ಆಗಬೇಕು, ಅಲ್ಲಿಂದ ಬರಬೇಕು. ದೇವರ ಆಜ್ಞೆ ಬಂದಿರಬೇಕು ನೋಡಿ. ಹ್ಮ್, ಇಲ್ಲ ಬಂದಿಲ್ಲ. ಹ್ಮ್, ಹಾಗಾದ್ರೆ ನಾವೇನ್ ಬರ್ತೀವಿ. ಸರಿ, ಹೋಗಿ ಬನ್ನಿ. ನಮಗೂ ರಾಜಕೀಯ ಪುಡಾರಿಗಳಿಗೆ ಪತ್ರ ಬರೆಯೋ ಕೆಲಸ ಇದೆ. ಹೌದೌದೌದು, ಆ ಇನ್ಫಾರ್ಮೇಶನ್ ಮಿನಿಸ್ಟರ್ಗೆ ಬರೀಬೇಕಾಗಿತ್ತು. ಆಮೇಲೆ ಬಂದು ಇಲ್ಲೇ ಬಾಲು, ಇಲ್ಲೇ ಗೊತ್ತಿಲ್ಲ ಬಾಲು ಸ್ಟುಡಿಯೋದಲ್ಲೇ. ಒಂದು ಮಣ ಮೆತ್ತ ಒಂದು ಗಮನ ಅವಂದೇ ನಾನು ಹೋಗ್ಬೇಕು ಪ್ರೊಡ್ಯೂಸರ್ ತಗೊಳ. ಬಾಲು ಹಲೋ. ಐವತ್ತು
ನಡಿಯೋ ಮನೆಗೆ ಹೋಗೋಣ. ನಾನು ಬರೋಲ್ಲ. ಎಲ್ಲ ಹೋಗ್ತಾ ಇದೀಯ? ನಿಮ್ ತಂದೆ ಕರೀತಾ ಇರೋದು ಗೊತ್ತಾಗ್ಲಿಲ್ಲ? ನಾನು ನಾನು ನಿಮ್ಮಮ್ಮ ಅನ್ನ ನೀರು ಇಲ್ಲದೆ ಕೊರಗ್ತಿದ್ದಾಳೋ? ನಾನು ಇಲ್ಲೇ ಚೆನ್ನಾಗಿದ್ದೀನಿ ಅಂತ ಹೇಳ್ಬಿಡಿ. ಹಾ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀಯೋ? ನನ್ನ ಮಗನಾಗಿ ನೀನ್ ಮಾಡ್ತಿರೋ ಕೆಲಸ ತುಂಬಾ ಚೆನ್ನಾಗಿದೆ. ನೀವು ಇಲ್ಲಿಗೆ ಬಂದ್ರಿ, ನನ್ನ ಪಾಡು ಬಿಡ್ಬಿಡಿ. ಯಾಕೋ ಎತ್ಕರಡಿನ ಸಂಕಟ ನಿನಗೆ ಹೇಗೆ ಅರ್ಥ ಆಗ್ಬೇಕು? ಮರಿ ಅಪ್ಪ ಅಮ್ಮನ ಮನಸ್ಸು ನಯಿಸಿದವರು ಯಾರು ಎಲ್ಲಿ ಉದ್ಧಾರ ಆಗಿಲ್ಲ. ಸುಮ್ಮನೆ ನಿಮ್ಮ ಅಪ್ಪನ ಜೊತೆ ಮನೆಗೆ ಹೋಗು. ನಾನು ಹೋಗಲ್ಲ. ಹೋಗ್ತಾ ಇದ್ರೆ ಮಾಡಕ್ ಬಿಡ್ತೀನಿ ನೋಡು. ನಾನು ಇನ್ ಬರ್ತೀನಿ. ನಮಸ್ಕಾರ ಸುಮ್ಮನೆ. ನಾನು ನಿಮಗೆ ಹೇಗೆ ಧನ್ಯವಾದಗಳು ಹೇಳಬೇಕೋ ತಿಳಿತಾ ಇಲ್ಲ. ಚಾಚಾ ನಾನೇ ನಿಮಗೆ ಧನ್ಯವಾದಗಳು ಹೇಳಬೇಕು. ಯಾಕೆ ಅಂದ್ರೆ ಇಷ್ಟು ದಿವಸ ಕಳ್ಳರನ್ನ ರೌಡಿಗಳನ್ನ ಹುಡುಕ್ತಾ ಇದ್ದೆ, ಈಗ ಒಬ್ಬ ತಂದೆಗೆ ಮಗನ ಹುಡುಕೊಟ್ಟ ಪುಣ್ಯ ನನಗೆ ಬಂದಿದೆ. ಬಾಲು ಏನಪ್ಪಾ ಬಾಲು, ಇನ್ಮೇಲಾದ್ರೂ ನಿಮ್ ತಂದೆ ತಾಯಿಗಳು ಹೇಳ್ದಾಗ ಕೇಳ್ಕೊಂಡಿರು, ಗೊತ್ತಾಯ್ತಾ? ಅವನು ನಮ್ಮ ಮಾತು ಕೇಳ್ದಿದ್ರೆ ಹೋಗ್ಲಿ, ನಮ್ ಕಣ್ಮುಂದಿದ್ರೆ ಅಷ್ಟೇ ಸಾಕು. ಪುನಃ ಏನಾದ್ರೂ ಬೆಂಗಳೂರಿನಲ್ಲಿ ನಾನು ನಿನ್ ನೋಡಿದೆ ಅಂದ್ರೆ ಹಿಡಿದು ಒಳಗಡೆ ಆಗ್ತೀನಿ. ಹುಷಾರ್, ನಾನು ನಿನ್ ಬರ್ಲಾ ಮಾರ್ಗೇನವ್ರೆ. ಆಯ್ತು, ನಮಸ್ಕಾರ. ಅವಳು ಯಾವಳ ಸಿನಿಮಾ ನಟಿ ಜೊತೆ ಓಡೋಗಿದ್ನಂತೆ? ಇಲ್ಲ ಇಲ್ಲ, ಸುಟ್ಟಾಕ್ಬೇಕು ಅಂತ ಚಟ್ಟ ಕಟ್ಟಿದ್ರಂತೆ. ಅಷ್ಟೊಳಗೆ ಜೀವ ಬಂತಂತೆ. ಬದುಕಿರೋರ್ ಲೆಕ್ಕದಲ್ಲಿ ಸತ್ಸುದ್ದಿ ಬಂದ್ರೆ ಅವ್ರು 100 ವರ್ಷ ಆಯುಷ್ ಜಾಸ್ತಿ ಅಂತೆ. ಸಾಕಮ್ಮ, ಸುಮ್ನೆ ಹಾಕ್ತಾನೆ ಇರ್ಬೇಡ. ಸ್ವಲ್ಪ ಚೆನ್ನಾಗಿ ತಿನ್ನು. ಅಲ್ಲಿ ಎಷ್ಟು ಕಷ್ಟಪಟ್ಟಿದ್ಯೋ ಏನು? ಹಾ, ಎಂತದೂ ಇಲ್ಲ, ಹಾಯಾಗೆ ಇದ್ದೆ. ನನ್ ಪಾಡು ನನ್ ಬಿಟ್ಟಿದ್ರೆ ನಿಮ್ ಗಂಟೆನ್ ಹೋಗ್ತಿತ್ತು? ಎಂತ ಮಾತಾಡ್ತೀಯೋ, ನಮಗೆ ಹೋದ ಜೀವ ಮತ್ ಬಂದಾಗಿದೆ. ನೀನ್ ಬಂದಿದ್ದು ನಮ್ಗೆ ಎಷ್ಟು ಸಂತೋಷವಾಯ್ತು ಗೊತ್ತಾ? ನನಗಾಗ್ಲಿಲ್ವಲ್ಲ ಈ ಹಾಳೆ SLC ಪರೀಕ್ಷೆ, ಅದು ಇದು ಅಂತ. ಸರಿಯಪ್ಪ, ನೀನು ಪರೀಕ್ಷೆಗೂ ಕಟ್ಬೇಡ, ರೈಲು ಹತ್ಬೇಡ, ಸುಮ್ನೆ ಅಂಗಡಿಗೆ ಬಂದಿರು. ಪರೀಕ್ಷೆ ಅಂಗಡಿ ಅಂತ ಏನಾದ್ರೂ ಬಲವಂತ ಮಾಡಿದ್ರೆ ಈ ಸಾರಿ ತಿಪ್ಪರ್ಲಾಗ ಹಾಕಿದ್ರೆ ನಿಮ್ ಕೈ ಸಿಗಬಾರ್ದು ಅಂತ ಹೋಗ್ಬಿಡ್ತೀನಿ. ಹ್ಮ್, ಆಯ್ತಾಯ್ತು, ನಿನ್ಗೆ ಇಷ್ಟ ಬಂದಾಗಿರೋ ಈಗ ಊಟ ಮಾಡು. ಹಾ, ಇದು ಕ್ರಿಸ್ಮಸ್ ಸಿಗ್ನೇಚರ್ ಸರಿ ಇಲ್ಲ ಸರ್, ಬೇರೆ ಮಾಡ್ಕೊಡ್ಬೇಕು. ಸಾರಿ ಸರ್, ಟೈಮ್ ಆಗೋಯ್ತು, ನಾಳೆ ಬನ್ನಿ. ಏನ ಬೇಕಾಗಿತ್ತು? ದುಡ್ಡು ಬೇಕಾಗಿತ್ತು. ಓ ಸಾರಿ, 5 ನಿಮಿಷ ಲೇಟ್ ಬಂದಿದ್ದೀರಿ, ನಾಳೆ ಬನ್ನಿ. ಅಲ್ರಿ, ನಮ್ಮ ಹಣ ನಮಗ್ ಕೊಡೋದಕ್ಕೆ? ದುಡ್ಡು ನಿಮ್ದಿರ್ಬಹುದು ಸ್ವಾಮಿ, ಬ್ಯಾಂಕ್ ನಮ್ದು ಅಲ್ವಲ್ಲ. ನಾವ್ ಹಣ ಇಡದೆ ಹೋದ್ರೆ ನಿಮ್ ಬ್ಯಾಂಕ್ ಎಲ್ರಿ ಇರುತ್ತೆ? ನಮ್ ದುಡ್ಡಿಂದ ಸಂಬಳ ಪಡೆಯೋ ನೌಕರರು ನೀವು. ಹೊಸ ಬೇವಾಗ ವರ್ತಿಸ್ರೆ ಪೊಲೀಸರು ಕರೆಸಬೇಕಾಗತ್ತೆ. ಓ, ಮಾರ್ಗ ಏನದು? ಮಿಸ್ಟರ್ ಪಾಲ್, ಒಂದ್ ಕಾಲಕ್ಕೆ ನಾನು ನಿಮ್ಮಿಂದ ದುಡ್ಡು ಮಾಡಿದ್ದೆ, ಈಗ ನೀವು ನನ್ನಿಂದ ದುಡ್ಡು ಮಾಡಿ. ತಿಂಗಳಿಗೆ 2,000 ರೂಪಾಯಿ ಕೊಡ್ತೀನಿ. 2,000 ರೂಪಾಯಿ? ಹ್ಮ್. ಇಷ್ಟು ದಿನ ನಾನು ಬೇರೆಯವ್ರಿಗೆ ದುಡ್ಡು ಕೊಡ್ತಿದ್ದೆ, ಈಗ ನಾನೇ ಠೇವಣಿ ತಗೋತೀನಿ. ನೀವು ಠೇವಣಿದಾರನ ಹಿಡ್ಕೊಡ್ಬೇಕಷ್ಟೇ. ಅದಾಗಲ್ಲ ಬಿಡಿ, ಜನ ದುಡ್ಡನ್ನ ಬ್ಯಾಂಕ್ ನಲ್ಲಿ ಇಡ್ತಾರೆ ಹೊರತು ನಿಮ್ಮ ಹತ್ರ ಇಡ್ತಾರೆ ಅಂದ್ರೆ. ಮಿಸ್ಟರ್ ಪಾಲ್, ಅದೇ ಸ್ವಾರಸ್ಯವಾದ ವಿಷಯ. ಬ್ಯಾಂಕ್ನವರು 100ಕ್ಕೆ 10 ರೂಪಾಯಿ ಬಡ್ಡಿ ಕೊಡ್ತಾರೆ, ಆದ್ರೆ ನಾನು 20 ರೂಪಾಯಿ ಕೊಡ್ತೀನಿ. ಯಾಕೆ ಕೊಡ್ತೀರಾ? ದಾರಿ ಇದೆ,
ಷೇರು ಮೇಲೆ ಹೂಡಿದ್ರೆ ಶೇಕಡಾ 25ರಷ್ಟು ಲಾಭ ಬರುತ್ತೆ. ಅದೇ ಕೈಗಾರಿಕೆಗಳ ಮೇಲೆ ಹೂಡಿದ್ರೆ 30ರಿಂದ 35ರವರೆಗೆ ಬರುತ್ತೆ. ಅದು ಅಲ್ಲದೆ ನಮ್ಮ ದೇಶದಲ್ಲಿ ಕೋಟ್ಯಾಂತರ ರೂಪಾಯಿ ಕಪ್ಪು ಹಣ ಕೊಳಿತಿದೆ. ಅದನ್ನ ಏನು ಮಾಡೋದು ಅಂತ ಗೊತ್ತಿಲ್ಲದೆ ಒತ್ತಾಡ್ತಾ ಇದೆ. ಮನೆಯಲ್ಲಿಟ್ಟರೆ ಕಳ್ಳರ ಭಯ, ಬ್ಯಾಂಕಲ್ಲಿಟ್ಟರೆ ತೆರಿಗೆ ಅಧಿಕಾರಿಗಳ ಭಯ. ಆ ಹಣ ನನ್ನ ಕಡೆ ಬರೋ ಹಾಗೆ ಮಾಡಿ. ನಾನು ಎಷ್ಟೋ ಜನ ಬ್ಯಾಂಕರ್ಗಳನ್ನು ನೋಡಿದ್ದೇನೆ, ಆದರೆ ನೀವು ಎಲ್ಲರನ್ನು ಮೀರಿಸ್ಬಿಟ್ಟಿರಿ ಸ್ವಾಮಿ. ಎಕ್ಸ್ಪರ್ಟ್, ಫೈನಾನ್ಷಿಯಲ್ ಎಕ್ಸ್ಪರ್ಟ್, ಠೇವಣಿ ತರ ಬಹಳ ನಂದು. ಅದು ಹೇಗ್ರಿ ಸಾಧ್ಯ? ಬ್ಯಾಂಕ್ನವ್ರು 10 ರೂಪಾಯಿ ಬಡ್ಡಿ ಕೊಡೋಕ್ಕೆ ಸಾಯ್ತಾರೆ, ಇನ್ನು ನೀವು 20 ಕೊಡ್ತಾನೆ ಅಂದ್ರೆ ನಂಬೋದು ಹೇಗೆ? ಅದು ಮಾರ್ಗ ಏನೋ ಹಣೆ ಬರ, ನಿಮಗೆ ಬೇಡ ಅಂದ್ರೆ ಬಿಡಿ. ಬೇಸರ ಮಾಡ್ಕೋಬೇಡಿ, ಅವ್ರಿಗೆ ಹೇಗೆ ಗಿಟ್ಟುತ್ತೆ ಅಂತ ನೋಡಿ ಸ್ವಾಮಿ. ಅವರು ಅದೇ ದುಡ್ಡನ್ನ ಶೇಕಡ 30 ಬರೋ ಹಾಗೆ ಬೇರೆ ಕಡೆ ತಿರುಗಿಸ್ತಾರೆ, 10 ಅವರದ್ದು 20 ನಿಮಗೆ ಅಷ್ಟೇ. ಬ್ಯಾಂಕ್ನಲ್ಲೊಂದು 20 ಇದೆ, ನಾಳೆ ಬೆಳಗ್ಗೆ ತರ್ತೀನಿ. ಹಾಗೆ ಮಾಡಿ, ನಾ ಬರ್ತೀನಿ ಸ್ವಾಮಿ. ಆ 20% ಬಡ್ಡಿ 1 ವರ್ಷಕ್ಕೆ ತಾನೇ? 1 ವರ್ಷಕ್ಕೇನೆ. ಆಯ್ತು, ನಾಳೆ ಬರ್ತೀರಲ್ಲ? ಹಾಂ, ನಮಸ್ಕಾರ. ಮಿಸ್ಟರ್ ಪಾಲ್, ನಿಮ್ಮ ಹತ್ರ ಸುಳ್ಳೇನು? ಮೊನ್ನೆ ರೈಡ್ ಮಾಡಿದಾಗ ಅವ್ರಿಗೆ ಸಿಕ್ಕಿದ್ದು 2 ಲಕ್ಷ ಮಾತ್ರ. ಮನೆಯಲ್ಲಿ ಹಾಕಿಡ್ತೀರಾ? ನಮ್ಮ ಮಾರ್ಗ ನಡ್ತಲ್ಲ ಇಡಿ, ಬಡ್ಡಿ 20 ತಗೊಳ್ಳಿ. ಗ್ಯಾರಂಟಿ ಏನು? ನಮ್ಮ ಬಿ ವಿ ರಂಗನ್ನು 50,000. ಫೈನಾನ್ಸ್ ಮಿನಿಸ್ಟರ್ 70,000 ಇಟ್ರು, ಗ್ಯಾರಂಟಿ ಗ್ಯಾರಂಟಿ ಏನು ಕೇಳಲಿಲ್ಲ. ಹಾಗೇನು? ಹಾಗಾದ್ರೆ ನಾಳೆ ಬೇಡ ಬೇಡ, ಇವತ್ತು ಸಂಜೆನೆ ಹೋಗ್ತೀನಿ. ರೈಟ್, ನಾ ಬರ್ಲಾ? ನೋಡಿ, ಪ್ರತಿ ತಿಂಗಳು ಇದೇ ತಾರೀಕು ಬಂದು ಬಡ್ಡಿ ತಗೊಂಡು ಹೋಗ್ಬಿಡಿ. 10,000ಕ್ಕೆ ಅಲ್ಲಿ ರಸೀದಿ ತಗೋ. ನಿಮ್ಗೇನಾದ್ರೂ ದುಡ್ಡು ವಾಪಸ್ ಬೇಕಾದ್ರೆ 1 ವಾರ ಮೊದಲು ತಿಳಿಸಿದ್ರೆ ಆಗ್ಬೋದು. ಹಾ, ಇನ್ನೊಂದು 10,000 ರೂಪಾಯಿ ಇದೆ, ಸುಮ್ಮನೆ ಮನೇಲಿ ಯಾಕೆ ಅಂತ. ಒಳ್ಳೇದಾಯ್ತು, 20ಕ್ಕೆ ರಸೀದಿ ತಗೋ. ಹಾ ಹಾ, ಬರ್ತೀನಿ. ನಮಸ್ಕಾರ, ಬರ್ತೀನಿ. ನಮಸ್ಕಾರ. ಏನಾದ್ರೂ ಅರ್ಜೆಂಟ್ ಆಗಿ ಹಣ ಬೇಕಾದ್ರೆ ಏನು ಯೋಚನೆ ಮಾಡಬೇಡಿ. ತಿಂಗಳ ತಿಂಗಳ ನಿಮ್ ಮನೆ ಬಾಗಿಲಿಗೆ ಬಡ್ಡಿ ಬರೋದಷ್ಟೇ ಅಲ್ಲ, ನಿಮಗೆ ಯಾವಾಗ ದುಡ್ಡು ಬೇಕೋ 2 ದಿನ ಮೊದಲು ಹೇಳಿದ್ರೆ ಮುಗಿದೋಯ್ತು. ನಾನು ಈ ವ್ಯವಹಾರಕ್ಕೆ ಬಹಳ ಹಳವ. ಅಷ್ಟು ಹೇಳಿದ್ರೆ ಸಾಕು ಮಾರ್ಗಯ್ಯನವರೇ, ನಾನು ಬರ್ತೀನಿ. ಥ್ಯಾಂಕ್ ಯು ವೆರಿ ಮಚ್. ಬನ್ನಿ. ನಮಸ್ಕಾರ. ಓ, ಏನ್ ಮತ್ತೆ? ಮಾರ್ಗಯ್ಯನವರು ಅಂತ, ನಮ್ಮ ಸ್ನೇಹಿತರು ಹುಸೇನ್ ಸಾಹೇಬ್. ಕೂತ್ಕೊಳ್ಳಿ. ಒಂದ್ 30 ತಂದಿದ್ದಾರೆ, ಬೇಡ ಅಂತ ಹೇಳ್ಬೇಡಿ. ಏನು, ಏನ್ ವ್ಯಾಪಾರ ಮಾಡ್ತಿದ್ದಾರೆ? ಹುಣಸೇನ್ ಮಂಡಿ ಇಟ್ಟಿದ್ರು, ಈಗ ಚರ್ಮದ ವ್ಯಾಪಾರ ಮಾಡ್ತಿದ್ದಾರೆ. ಶಾಸ್ತ್ರಿಗಳೇ, ಒಂದ್ 30ಕ್ಕೆ ರಸೀದಿ ಬರೀರಿ. ಆಗ್ಲಿ ಸರ್. ನಮಸ್ಕಾರ. ನಮಸ್ಕಾರ. ಬರ್ತೀನಿ. ನಮಸ್ಕಾರ ಬಾಲು ಅವ್ರಿಗೆ. ನಮ್ಮಪ್ಪ ಹೇಳಿ ಕಳ್ಸಿದ್ರ ನನ್ನ ಹಿಂಬಾಲ್ಸು ಅಂತ. ಚೇಚೆ, ನಾನು ಇಲ್ಲಿಗೆ ಖಾಯಂ ಗಿರಾಕಿ, ನಿಮ್ಮ ದರ್ಶನ ದಿಢೀರ್ ಅಂತಾಯ್ತು. ಅಂದ್ರೆ ನಾವಿಬ್ರು ಕಳ್ಳರು? ಕಳ್ಳರಲ್ಲ, ಹೇ, ಜೀವನನ ಮಜವಾಗಿ ಅನುಭವಿಸುವಂತ ರಾಜರು. ಬನ್ನಿ ಹೋಣ. ಎಲ್ಲಿಗೆ? ಇನ್ನೆಲ್ಲಿಗೆ, ಇದಕ್ಕಿಂತ ಒಳ್ಳೆ ಜಾಗಕ್ಕೆ, ಮೋಜು ಮಾಡೋಕೆ. Thank you.
ಬಲಮಜನಾ ಯಾಕಪ್ಪ ಇಷ್ಟೊತ್ತು ಹತ್ತು ಇಲ್ಲಮ್ಮ ಬೇಗ ಬಂದಿದ್ದೀನಿ ಇಲ್ಲ ಬೇಗ ಬೆಳಗಿನ ಜಾವ 3 ಗಂಟೆ ಆಗ್ತಾ ಇದೆ ಅದೇ ಬೆಳಗ್ಗೆಗಿಂತ ಬೇಗ ಬಂದಿದ್ದೀನಿ ನೀನು ಯಾಕೆ ಎದ್ದಿದೀಯ ಏನು ವಾಸನೆ ನಿನ್ನ ಹತ್ರ ವಾಸನೆ ಅದು ನನ್ನ ಹತ್ರ ಅಲ್ಲಮ್ಮ ಮನೆ ಮುಂದೆ ಮೋರೆ ಇದೆಯಲ್ಲ ಅದ್ರ ಹೋಗ್ಲಿ ಸ್ವಲ್ಪ ಊಟನಾದ್ರೂ ಮಾಡಿ ಮಲ್ಕೊಪ್ಪ ಇಷ್ಟೊತ್ತಲ್ಲೇ ಬೇಡಮ್ಮ ವಿಷಯ ಹೇಳಬೇಕಿತ್ತು ಹೇಳು ನಮ್ಮ ಬಾಲುಗೆ ಬೇಗ ಮದುವೆ ಮಾಡಿಬಿಡಬೇಕು ನಿನ್ನೆ ಅವನ ಮನೆಗೆ ಬಂದಾಗ ಬೆಳಗಿನ ಜಾವ 3 ಗಂಟೆ ಈಗೇನು ಗಂಟೆ 8 ಗಂಟೆ ಅಲ್ವೇ ಅವನು 3 ಗಂಟೆಗೆ ಬಂದ ಅಂತ 8 ಗಂಟೆಗೆ ಮದುವೆ ಮಾಡಕಾಗುತ್ತೆ ಬಾಲು ಅದನ್ನ ಬೇಗಲಿ ಏನಿಲ್ಲ ನಿಮ್ಮ ಅಮ್ಮ ಒಬ್ಬಳೆ ಮನೆಯಲ್ಲಿ ಇರ್ತಾಳೆ ಅದಕ್ಕೆ ನಾನು ಮನೆಯಲ್ಲಿ ಇರಕಾಗುತ್ತಾ ನೀವೇ ಇರಬೇಕಾದ್ರೆ ಅದಲ್ವೋ ನೀನಿರು ಅಂತ ಅಲ್ಲ ನಾನು ಹೇಳಿದ್ದು ನೀನೊಂದು ಮದುವೆ ಮಾಡ್ಕೊಂಡ್ರೆ ನಿನಗೂ ಜವಾಬ್ದಾರಿ ಬರುತ್ತೆ ನಿಮ್ಮ ಅಮ್ಮನಿಗೂ ಅನುಕೂಲ ಆಗುತ್ತೆ ನಿನ್ನ ಹೂ ಅಂದ್ರೆ ಒಳ್ಳೆ ಹುಡುಗಿ ನೋಡಿ ಚಟ್ಪಟ್ ಅಂತ ಮದುವೆ ಮುಗಿಸ್ತೀವಪ್ಪ ಹೂ ಅನ್ನು ನಮ್ಮ ಮದುವೆನು ಬೇಡ ಜವಾಬ್ದಾರಿ ಅಂತ ಮೊದಲೇ ಬೇಡ ನಾನು ಬಲವಂತ ಮಾಡೋ ಗೊತ್ತಲ್ಲ ಅವನ್ ಹಾಗಂದ ಅಂತ ಸುಮ್ಮನೆ ಇದ್ಬಿಡ್ಬೇಡಿ ಒಂದೆರಡು ಕಡೆ ವಿಚಾರಿಸಿ ಬಾಲು ಮದುವೆ ವಿಚಾರ ನನಗೆ ಬಿಡಿ ಈ ಸಣ್ಣ ವಿಷಯಕ್ಕೆ ನೀ ಯಾಕೆ ಸ್ಥಳ ಕೆಡಿಸ್ಕೋತೀರಾ ಅವನ ಮದುವೆ ಗೊಪ್ಪ ಭಾರ ನಂದು ಹಾಗೆ ಅವನಿಗೆ ಇಲ್ಲಿಗೆ ಬಂದು ಕೂತಿರೋದಕ್ಕೆ ಹೇಳಿ ಸ್ವಲ್ಪ ಜವಾಬ್ದಾರಿ ಏನಾದರೂ ಬರುತ್ತೆ ಮದುವೆ ಆದ್ಮೇಲೆ ಜವಾಬ್ದಾರಿ ಬಂದೇ ಬರುತ್ತೆ ಸರಿಯಾಗಿದೆ ನಾ ಇನ್ ಬರಲಾ ಹಾ ಶಾಸ್ತ್ರಿಗಳೇ ನಿಮಗೆ ಚೆನ್ನಾಗಿರೋ ಹುಡುಗಿಯರು ಯಾರಾದರೂ ಗೊತ್ತಿದೆಯೇ ಸರ್ ಗಾಬರಿ ಆಗ್ಬೇಡ್ರಿ ನಮ್ಮ ಬಾಲುಗೆ ಹೆಣ್ಣು ನೋಡ್ತಾ ಇದ್ದೀವಿ ಸಂತೋಷ ಸರ್ ತುಂಬಾ ಸಂತೋಷ ಸರ್ ನನಗೆ ತಿಳಿದವರು ಒಂದಿಬ್ಬರು 3 ಜನ ಇದ್ದಾರೆ ಸರ್ ಅವರು ತಮ್ಮ ಅಂತಸ್ತಿಗೆ ತಕ್ಕವರು ಸರ್ ನಾಳೆನೇ ಫೋಟೋಗಳನ್ನ ತಂದು ತೋರಿಸ್ಬಿಡ್ತೀನಿ ಸರ್ ಮದುವೆ ಮಾಡ್ಕೊಂಡು ಈ ಜೀವನಕ್ಕೆಲ್ಲ ಗುಡ್ ಬೈ ಹೇಳುಂತೀರಾ ಮದುವೆ ಅನ್ನೋದು ಇಂಥದ್ದಕ್ಕೆಲ್ಲ ಲೈಸೆನ್ಸ್ ಇದ್ದ ಹಾಗೆ ಗುಡ್ ಬೈ ಅನ್ಬಾರ್ದು ಗುಡ್ ಮಾರ್ನಿಂಗ್ ಅನ್ಬೇಕು ಹಾಗಾದ್ರೆ ನೀವ್ ಯಾಕಿನ್ನು ಲೈಸೆನ್ಸ್ ತಗೊಂಡಿಲ್ಲ ಕೊಡೋರಿಲ್ಲ ತಗೊಂಡಿಲ್ಲ ಅದ್ರೆ ಹುಡುಗಿ ನಾರ್ಸು ಅದನ್ನೆಲ್ಲ ನಮ್ಮ ಅಪ್ಪಂಗೆ ಬಿಟ್ಬಿಟ್ಟಿದ್ದೀನಿ ಯಾಕೆಂದ್ರೆ ಅವ್ರಿಗೆ ಅದ್ರಲ್ಲಿ ಹೆಚ್ಚು ಆಸಕ್ತಿ ಅವ್ರು ಆರಿಸ್ಲಿ ಇದು ನಿನ್ನ ವಿಷಯ ನೀನ್ ಆರಿಸು ನಾನು ಶೆಟ್ರು ನಿಮ್ಮ ಮಗಳ ಹೆಂಚು ಕಡೆಯ ಯಾವಾಗಾಯ್ತು ಅದೇ ಪುಸ್ತಕ ಪ್ರಿಂಟ್ ಮಾಡಿದವಲ್ಲ ಅವರ ಪ್ರಭಾವ ಸ್ಫೂರ್ತಿ ಬಂತು ಮಾಡ್ಕೊಂಡೆ ಮುಹೂರ್ತಕ್ಕೆ ಗೊತ್ತಾಯ್ತು Thank you.
ನಮಸ್ಕಾರ. ಕಾಯ್ಬೇಕಪ್ಪ ದುಡ್ಡು ಕಟ್ಟಕ್ಕೂ ಕಾಯ್ಬೇಕಲ್ಲಪ್ಪ. ಈ ಪಾಟಿ ಜೀವ ಇದೆಯಲ್ಲಪ್ಪ, ಮುಗಿದ ಯಾವ ಕಾಲಕ್ಕೆ ಮಾಡ್ತೇನೆ ಸನ್ಮಾನ. ಜನಾನುರಾಗಿ ಬ್ಯಾಂಕರ್ ಮಾರ್ಗದವರಿಗೆ ಈ ಮೂಲಕ ಧರ್ಮರತ್ನಾಕರ ಎಂಬ ಗುರುತನ್ನು ಕೊಡಲಾಗಿದೆ. ಮದುವೆ ಆದ್ಮೇಲೆ ಇದಕ್ಕೆಲ್ಲ ಗುಡ್ ಬೈ ಹೇಳ್ಬಿಡ್ತೇನೆ ಅಂತಿದ್ದೆ. ಇಲ್ಲ, ಮನೆಯಿಂದ ಹೊರಗಡೆ ಬರೋದು ಬಹಳ ಕಷ್ಟ ಆಗ್ಬಿಟ್ಟಿದೆ. ರಾತ್ರಿ ನನ್ನ ಹೆಂಡತಿ ಕಾವಲು, ಬೆಳಗ್ಗೆ ನಮ್ಮಮ್ಮ ಕಾವಲು, ಕಡೆಗೆ ತಲೆ ಚಿಟ್ಟಿಡ್ದು ತಪ್ಪಿಸ್ಕೊಂಡು ಓಡ್ ಬಂದ್ಬಿಟ್ಟೆ. ಅದಕ್ಕೆ ನಾನು ಹೇಳ್ದ ಕೇಳು, ನೀನು ಬೇರೆ ಮನೆ ಮಾಡು. ನಮ್ಮಪ್ಪ ಒಪ್ಪಬೇಕಲ್ಲ. ನಾನು ಒಪ್ಪಿಸ್ತೇನೆ, ನಿಂಗೆ ಆಗದಲ್ಲ. ಬಡಾವಣೆಯಲ್ಲಿ ಒಂದು ಒಳ್ಳೆ ಮನೆ, ಖರ್ಚಿಗೆ ಕೈ ತುಂಬಾ ಹಣ, ಇಡ್ಸಾಕ? ಆಯ್ತು. ಪಾಪ ಅವಳಗ್ ಅನ್ನ ಮಾಡೋಕು ಬರಲ್ಲ ಅಂತದ್ರಲ್ಲಿ ಅವರಿಬ್ಬರನ್ನ ಬೇರೆ ಕಳ್ಸೋಣ ಅಂತಿದ್ದೀರಲ್ಲ. ಸುಮ್ನಿರೇ, ಇನ್ಯಾವಾಗ್ಲೇ ಜವಾಬ್ದಾರಿ ಕಲಿಯೋದು? ನನ್ ಮೊಮ್ಮ ನೋಡ್ಬೇಕು ಅಂದ್ರೆ ಎಷ್ಟು ದೂರ? ಓಹೋ, ಎಷ್ಟು ದೂರ? ಕಾರಲ್ಲಿ ಹೋದ್ರೆ 10 ನಿಮಿಷ. ಆ ಮನೆನೂ ಭೋಗಿಗ್ ಬಿದ್ದಿದೆ. ಹೊಸ್ದಾಗ್ ಮದ್ವೆ ಆಗಿರೋರು ಯಾರ ಅಡ್ಡಿ ಆತಂಕ ಇಲ್ದೆ ಇರ್ಲಿ ಬಿಡು. ಏ, ನಾನೇನ್ ಅಡ್ಡಿ ಮಾಡಿದೆ ಅವಳಿಗೆ? ನಾ ಹೇಳಿದ ಹಂಗಲ್ವೇ, ಮನೆ ಸ್ವಲ್ಪ ಚಿಕ್ಕದು ಅಷ್ಟೇ, ನನಗೇನೋ ಅವ್ರನ್ನ ಕಳ್ಸಕ್ ಇಷ್ಟ ಇಲ್ಲ. ನೋಡು, ಬಾಲು ಸ್ವಭಾವ ನೆನಪುತ್ತು. ನಾಳೆ ಅವನು ಮನೆ ಬಿಟ್ಟು ಹೋಗ್ತೀನಿ ಅಂತ ಕೂತ್ರೆ ಅದಕ್ ಬದಲು ನಾವೇ ಅವ್ರನ್ನ ಬೇರೆ ಇಡೋದು ಒಳ್ಳೇದಲ್ವೇ? ಅದೇನೇ ಇರ್ಲಿ, ನಾವು ಯಾಕೆ ಹೊಸ ಮನೆಗೆ ಹೋಗ್ಬಾರ್ದು? ಮಗ ಸೊಸೆ ನಮ್ ಕಣ್ಣೆದ್ರಿಗೆ ಇದ್ದಾಗುತ್ತೆ. ಈಗೇನೆ ಮರಿಯಾಗಿರೋದು ಅಲ್ವೇ? ನಾವು ಅವರೊಟ್ಟಿಗಿರೋದಾದ್ರೆ ಅವ್ರನ್ನ ಯಾಕೆ ಬೇರೆ ಇಡ್ಬೇಕು? ನೋಡು ಮೀನಾಕ್ಷಿ, ಇದು ನಮ್ಮ ಹಿರಿಯರು ಬಾಳಿ ಹೋದ ಮನೆ. ನಾನು ಹುಟ್ಟಿದ್ದು ಬದುಕಿದ್ದು ಇದೇ ಮನೆಯಲ್ಲಿ, ಸಾಯೋದು ಇದೇ ಮನೆಯಲ್ಲಿ. ಏನಪ್ಪ, ನನಗೊಂದು ಅರ್ಥ ಆಗಲ್ಲ. ನೀವ್ ಹೇಗೆ ಹೇಳಿದ್ರೆ ಹಾಗೆ, ಏನ್ ಮಾಡ್ತೀರೋ ಮಾಡಿ. ಈ ತಿಂಗಳ 23ನೇ ತಾರೀಕು ಮಗು ಹುಟ್ಟಬ್ಬ. ಹೌದಾ? ಅಪ್ಪ ಅಮ್ಮಂಗೆ ಹೇಳಿ ಕಳಿಸಿದ್ರೆ ಆಯ್ತು. ನಿಮ್ ಮಗು ಮೇಲೆ ಒಂದಿಷ್ಟು ಗಮನನೇ ಇಲ್ಲ, ಎಲ್ಲದಕ್ಕೂ ಅಪ್ಪ ಅಮ್ಮ ಅಂತೀರಲ್ಲ, ನೀವ್ಯಾಕೆ ಮಾಡಬಾರ್ದು? ಮಗುಗೊಂದು ಬಂಗಾರದ ಉಂಗ್ರ ಮಾಡ್ತೀರಿ? ಅದಕ್ಕೆಲ್ಲ ನನ್ನ ಹತ್ರ ಹಣ ಇಲ್ಲ, ಅಪ್ಪ ಕೊಡೋ ಹಣ ಯಾವ್ದಕ್ಕೂ ಸಾಲದು. ಶರತ್, ಒಳಗಡೆ ಆಟಾಡ್ಕೋಗು. ಅಲ್ಲ ರೀ, ನಿಮ್ ಕಾಲ ಮೇಲೆ ನೀವು ನಿಲ್ಲೋದು ಬೇಡ್ವಾ? ಎಷ್ಟು ದಿನ ಅಂತ ಅಪ್ಪನ ಹತ್ರ ಕೈ ಓಡ್ತೀರಾ? ನಮ್ಮ ಅಣ್ಣಂದ್ರ ನೋಡಿ, ನಮ್ಮ ಅಪ್ಪನ ಹತ್ರ ಬಿಡ್ತಾ ಇಸ್ಕೊಳ್ಳಲ್ಲ, ಅವರೇ ಸಂಪಾದಿಸ್ತಾರೆ. ನಿಮ್ಮ ಅಣ್ಣಂದ್ರಿಗೆ ಮಾಡಕ್ ಬೇರೆ ಕೆಲಸ ಗೊತ್ತಿಲ್ಲ ಅನ್ಕಣ. ಅವ್ರಿಗೆ ಹೇಳ್ತಿರಲ್ಲ, ನಿಮ್ಗಿದೆಯಲ್ಲ ಕೆಲ್ಸ, 24 ಗಂಟೆ ಆ ಪಾಲ್ ಜೊತೆ ಕುಡ್ಕೊಂಡು ಬಿದ್ದಿರೋದು, ಇರೋ ಹಣನೆಲ್ಲ ಕೆಚ್ಚಾಳಿ ಸುರಿಯೋದು. ನೋಡು, ನನ್ನ ಇಷ್ಟ, ಬೇಕಾದ್ ಮಾಡ್ತೀನಿ. ನಿನ್ಗೆ ಇರಕ್ ಇಷ್ಟ ಇಲ್ಲದೆ ಇದ್ರೆ ನಿಮ್ಮ ಅಪ್ಪನ ಮನೆಗೆ ಹೋಗು. ಅವ್ರದೆಲ್ಲ ಹೇಳಿದೀರಾ, ಹೋಗ್ತಿದ್ದೆ. ಆದ್ರೆ ಮಗು ಒಂದಿದೆಯಲ್ಲ, ಏನೋ ಸ್ವಂತ ಸಂಪಾದನೆ ಮಾಡಿ ಮರ್ಯಾದೆಯಿಂದ ಬಾಳಿ ಅಂತ. ಸಾಕು ಮಾಡೆ ನಿನ್ನ ಉಪದೇಶನ. ಮಿಸ್ಟರ್ ಪಾಲ್, ಏನಾದ್ರೂ ಮಾಡಿ ನನ್ನ ಸ್ವಂತ ವ್ಯಾಪಾರ ಮಾಡಬೇಕು, ಇಲ್ಲದೆ ಇದ್ರೆ ನಂಗೆ ಮರ್ಯಾದೆ ಇರಲ್ಲ. ಆದ್ರೆ ಬಂಡವಾಳ ಬೇಕಲ್ಲ? ಬಂಡವಾಳ ನಮ್ಮಪ್ಪ. ಅಷ್ಟು ಸುಲಭವಾಗಿ ಅವರು ಒಪ್ಪಲ್ಲ. ನೀವು ಒಪ್ಪಿಸಿ. ಇದೊಂದು ವಿಷಯ ನನ್ನ ಕೈಲಿಲ್ಲ, ಆದ್ರೂ ಒಂದು ದಾರಿ ಇದೆ.
ಹಲೋ ಓ ಇದೇನಯ್ಯ ಇಷ್ಟು ದೂರ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ನಾನೆಲ್ಲೋ ಹೋಗ್ತಾ ಇದ್ದೇನೆ ರಾತ್ರಿ ಬಂದಾಗ ಮಾತಾಡೋಣ ಅಲ್ಲಿ ಮಾತಾಡೋದಲ್ಲ ಇಲ್ಲೇ ಮಾತಾಡಬೇಕಿತ್ತು ಏನದು 23ನೇ ತಾರೀಕು ಶರತ್ನ ಹುಡ್ದಬ್ಬ ಅಷ್ಟೇ ತಾನೇ ಅದ್ದೂರಿಯಿಂದ ಮಾಡಿದ್ರಾಯ್ತು ಅಷ್ಟೇ ಅಲ್ಲ ನಂಗೆ ದುಡ್ಡು ಬೇಕಿತ್ತು ನಾಳೆ ಶಾಸ್ತ್ರಿಗಳ ಹತ್ರ ಹೇಳಿರ್ತೇನೆ ತಗೊಂಡು ಹೋಗು ನನಗೆ ಅಷ್ಟೇ ಸಾಲಲ್ಲ ನನಗೆ ಜಾಸ್ತಿ ಹಣ ಬೇಕು ನಾನೇ ಸ್ವಂತವಾಗಿ ವ್ಯಾಪಾರ ಶುರು ಮಾಡ್ತೀನಿ ನೀನೇ ವ್ಯಾಪಾರ ಗೀಪಾರ ಮಾಡೋದು ನಾನೊಪ್ಪಲ್ಲ ಏನಿದ್ರು ನೀ ಇಲ್ಲಿ ಬಂದು ನನ್ನ ಜೊತೆಯಲ್ಲಿರು ನಿಮಗೆ ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ಲದಿದ್ರೆ ನನ್ನ ಪಾಲು ಕೊಟ್ಬಿಡಿ ನನಗೆ ಆಸ್ತಿಲಿ ಭಾಗ ಬೇಕು ನಮ್ಮಪ್ಪ ನನಗೆ ಅಂತ ಬಿಟ್ಟು ಹೋಗಿದ್ದ ಆಸ್ತಿ ಒಂದೇ ಒಂದು ರೂಪಾಯಿ ಅದರಲ್ಲಿ ಅರ್ಧ ನಿಂದು ತಗೋ ಲೋಪಾಲು ಇದನ್ನೆಲ್ಲ ನಾನು ಯಾರಿಗಾಗಿ ಸಂಪಾದನೆ ಮಾಡ್ತಿದ್ದೀನೋ ನಾನು ಸತ್ತ ಮೇಲೆ ಈ ಆಸ್ತಿ ಎಲ್ಲ ನಿನಗೆ ಅಲ್ವೇ ಹಾಗಂತ ನಿನ್ ಸಾಯೋ ತನಕ ನನ್ನ ಕಾಯ್ತಾ ಕೂತಿರ್ಬೇಕಾ ನಾನು ಬೇಗ ಸಾಯ್ಬೇಕು ಅಂತೀಯ ನಿನ್ ತಲೆ ಕೆಟ್ಟಿದೆ ಕಣ ಹೌದು ನಿನ್ ಕೊಡದೆ ಹೋದ್ರೆ ನನ್ನ ತಲೆ ಕೆಡುತ್ತೆ ಆ ಕೋರ್ಟ್ ಹೋಗಿ ತಗೋತೀನಿ ಕತ್ಲಲ್ಲಿ ಕೂತಿದ್ದೀರಿ ಸಾಯಂಕಾಲದಿಂದ ಒಂಥರ ಆಯ್ತಿರಲ್ಲ ಏನಾಯ್ತು ಬಾಲು ಬಂದಿದ್ದ ಕಣೆ ಆಸ್ತಿಲ್ ಭಾಗ ಕೇಳ್ದ ಇಲ್ಲ ಇಲ್ಲ ಇದನ್ನ ನಂಬೋಕ್ಕಾಗ್ತಾ ಇಲ್ಲ ಇದಕ್ಕೆ ಇದಕ್ಕೆ ನೀವು ಒಪ್ಕೊಂಡ್ಬಿಟ್ರ ನಾನು ಸತ್ತ ಮೇಲೆ ಈ ಆಸ್ತಿ ಎಲ್ಲ ನಿನಗೆ ಅಲ್ವೇನು ಅಂತ ಕೇಳಿದೆ ಅದಕ್ಕವನು ನೀನ್ ಸಾಯೋವರೆಗೂ ಕಾಯಕ್ಕಾಗಲ್ಲ ಅಂದ್ಬಿಟ್ಟ ಕಣೆ ಈಗಲೇ ಕೊಡದೆ ಹೋದ್ರೆ ಕೋರ್ಟ್ಗೆ ಹೋಗ್ತೇನಂತೆ ಯಾಕೆ ಹೀಗೆ ಮಾಡ್ತಿದ್ದೆ ನಾನು ಅವನು ಬುದ್ಧಿ ಹೇಳ್ತೀನಿ ಯಾರೋ ಯಾರೋ ಒಂದು ತಲೆ ಕೆಡಿಸಿರ್ಬೇಕು ನನಗೂ ಹಾಗೆ ಅನ್ಸುತ್ತೆ ನೀನ್ ಬೇಡ ನಾನು ಹೋಗಿ ಬರ್ತೀನಿ ಇಷ್ಟೊತ್ತನಲ್ಲ ಅವನ ಆಫೀಸಿಗೆ ಬಂದಿದ್ದಾಗ ಕೋಪದಲ್ಲಿ ಏನೇನೋ ಅಂದ್ಬಿಟ್ಟ ಅವನ್ ನೋಡೋವರೆಗೂ ನನ್ನ ಮನಸ್ಸಿಗೂ ಸಮಾಧಾನ ಇರಲ್ಲ ಹಲೋ ಬಾಲೋ ಅವರು ಅವರು ಮಲಗಿದನ ಇನ್ನು ಬಂದಿಲ್ಲ ಅಲ್ಲ ನಿನ್ನ ಮಗುನ ಬಿಟ್ಟು ಇಷ್ಟೊತ್ತಲ್ಲೇ ಕೂತ್ಕೋ ಯಾಕೆ ನಿಂತಿದ್ದಿ ಯಾಕೆ ಅಳ್ತಿದ್ಯ ಅವನು ತಡವಾಗಿ ಬರ್ತೀನಿ ಅಂತ ಹೇಳಿ ಹೋಗಿರ್ಲಿಲ್ವ ಇಲ್ಲ ದಿನ ಹೀಗೆ ತಡವಾಗಿ ಬರ್ತಾರೆ ಕೇಳಿದ್ರೆ ಹೇಳ್ತಾರೆ ಅತ್ತೆ ಮಾವ ಅಂತ ನಾವಿರ್ಲಿಲ್ವೇನಮ್ಮ ನಮ್ಮ ಹತ್ರ ಒಂದು ಮಾತು ಹೇಳ್ಬಾರ್ದಿತ್ತು ಇಂಥ ವಿಷಯ ನಿನ್ ತನಕ ಯಾಕೆ ಅಂತ ನಿನ್ಗೇನು ಹುಚ್ಚಿಗೆ ಹಿಡಿದಿದ್ದೀಯನಮ್ಮ
ನಮ್ಮ ಹತ್ರ ಹೇಳದೆ ಇನ್ಯಾರ ಹತ್ರ ಹೇಳ್ತಿ ಹೇಳು. ಅಡಬೇಡ, ಅದೇನ್ ಹೇಳು. ಅವರು ಮೊದ್ಲಾಗಲ್ಲ ಮೊಬಯ್ಯ ಕುಡಿತಾರೆ, ಹೆಂಗಸರು ಅಂತ ರಾತ್ರಿ ಎಲ್ಲ ಹೊರಗೆ ಕಳೀತಾರೆ. ಅಮ್ಮನೇ ಹಳ ಪಾಲ್ ಜೊತೆ ಹೊರತು ಇರ್ತಾರೆ. ಬಾಗಿಲು ಹತ್ತು. ಪಾಲ್, ಅಯ್ಯೋ ಏನಾಯ್ತು, ಯಾಕೆ? ಏನು ಇಲ್ಲ, ವಿಪರೀತ ಬಡ್ಡಿ ಹಣ ಸಿಗುತ್ತೆ ಅಂತ ದುರಾಸೆ ಪಟ್ಟೆ ನೋಡಿ ಹೀಗಾಯ್ತು. ಏನಾಯ್ತು ಬಿಡ್ಸೇಳಿ ಸ್ವಾಮಿ. ಮಾರ್ಗಯ್ಯನವ್ರ ಹತ್ರ ಹೋಗಿ ನನ್ನ ಹಣ ವಾಪಸ್ ಕೇಳಿದೆ, ಇದು ಕೊಟ್ರು. ಅಯ್ಯೋ ಯಾಕೆ? ಇನ್ಯಾಕೆ, ಅವ್ರ ವ್ಯಾಪಾರ ಸರಿಯಾಗಿ ನಡೀತಿಲ್ಲ ಅಂತ ಕಾಣ್ಸುತ್ತೆ. ಯಾವುದಕ್ಕೂ ನಿಮ್ಮ ಹಣ ನೀವು ವಾಪಸ್ ತಗೊಳ್ಳಿ. ಏನ್ ನೀವು ಹೇಳ್ತಾ ಇರೋದು? ನನ್ನ ಮಾತು ಕೇಳ್ಕೊಂಡು ಹುಸೇನ್ ಸಾಹೇಬ್ರು ಬೇರೆ ದುಡ್ಡು ಹಾಕಿದ್ದಾರೆ. ಅವರು ಅದೇ ಗತಿ. ಓ, ಹಾಗಾದ್ರೆ ನಾನೀಗ ಸಾಹೇಬ್ರು ಇಂಜಿನಿಯರ್ ಎಲ್ರಿಗೂ ಒಟ್ಟಿಗೆ ಕರ್ಕೊಂಡು ಹೋಗೋದು ಒಳ್ಳೇದು ಅಂತ ಕಾಣುತ್ತೆ. ನೀವು ಹಾಗೆ ಮಾಡಿ ನಾನು ನಮ್ಮ ಸ್ನೇಹಿತರನ್ನ ಸ್ವಲ್ಪ ಭೇಟಿ ಮಾಡಿ ಬರ್ತೇನೆ. ಅಪ್ಪ, ಏ ಸೀನಾ, ಅರ್ಜೆಂಟ್ ಆಗಿ ಹೋಗಿ ಹುಸೇನ್ ಸಾಹೇಬ್ರು ಕರ್ಕೊಂಡ್ಬಾರೋ. ನಮಸ್ಕಾರ ಸ್ವಾಮಿ. ಓ ಬನ್ನಿ, ಚೆನ್ನಾಗಿದ್ದೀರಾ? ಏನ್ ಚೆನ್ನಾಗಿರೋದು ಸ್ವಾಮಿ, ನನ್ನ ಮಗಳ ಮದುವೆ ಬೇರೆ ಮಾಡಬೇಕು, ತಾಪತ್ರ ಇದ ಮೇಲೆ ತಾಪತ್ರಯ, ನಂಗೆ ಹಣ ಬೇಕು ಸ್ವಾಮಿ. ಆಯ್ತು, ಒಂದ್ ವಾರ ಬಿಟ್ಟು ಬನ್ನಿ. ಇಲ್ಲ, ಇವತ್ತೇ ಬೇಕು. ನಮ್ಮ ಹಣ ಇವತ್ತೇ ಕೊಟ್ಬಿಡಿ ಸ್ವಾಮಿ. ಇಲ್ಲ ಆಗಿಲ್ಲ, ಪೇಮೆಂಟ್ ಬಹಳ ಬಾಕಿ ಇದೆ. ಸಲಾಂ ಸ್ವಾಮಿ, ನಮ್ದಕ್ಕೆ ಹಣ ಇವತ್ತು ಕೊಟ್ಬಿಡ್ಬೇಕು. ನಮ್ಗೆ ಮಾಲ್ ಬಂದೈತೆ, ಮಾಲ್ ಬಿಡಿಸ್ಕೊಳ್ಳಿಕ್ಕೆ ರೊಕ್ಕ ಇಲ್ಲ, ನಮ್ದು ಬೇಪತ್ ಮಾಡ್ಬಿಡ್ಬೇಕು. ನನಗೂ ಈಗಲೇ ಕೊಡಿ ಸ್ವಾಮಿ. ಶಾಸ್ತ್ರಿಗಳೇ,
ಇವ್ರ ಲೆಕ್ಕ ಚಿತ್ತ ಮಾಡಿ. ನಾನು ಮಾರ್ಗವೇ ಮಾತಾಡ್ತೀನಿ. ಏನು ಮಿನಿಸ್ಟರ್ ಪಿ ಏನು ಈಗಲೇ ಬೇಕಾಗಿತ್ತ ಬನ್ನಿ. ಬಾಗಿಲು ಹಾಕಿ. ನಿಮ್ಗೆ ದುಡ್ಡು ತಾನೇ ಬೇಕು, ಅದಕ್ಕೆ ಯಾಕೆ ಹೀಗೆ ಗಲಾಟೆ ಮಾಡ್ತೀರಿ? ಒಬ್ಬೊಬ್ಬರೇ ಸಾಲಾಗಿ ಬಂದು ತಗೊಂಡು ಹೋಗಿ. ಬುದ್ಧಿ ತಮ್ ಹಿಂಗಾಯ್ತು ಅಂತ ಕೇಳಿ ಓಡ್ ಬಂದ ಬುದ್ಧಿ. ನೀವು ಚೆನ್ನಾಗಿದ್ದೀರಾ? ನಿಮಗೆ ಕೊಡೋದಕ್ಕೆ ನನ್ನ ಹತ್ರ ಹಣ ಇಲ್ಲ, ಇದೇ ಕೊನೆಯದಾಗಿ ಉಳಿದಿರೋದು.
ತಗೊಳ್ಳಿ. ಬೇಡ ಬುದ್ಧಿ, ನಾವ್ ಅದಕ್ಕೆ ಬಂದಿಲ್ಲ. ನಿಮ್ಮಿಂದ ಏಟೋ ಉಪಕಾರ ಆಗಿದೆ ಅಂತ ಅದ್ರಾಗೆ. ಅವತ್ತು ನನ್ನ ಕಷ್ಟ ಕಾಲದಲ್ಲಿ ಹಣ ಹಿಂತಿರುಗಿಸಿ ನೀವು ನಿಮ್ಮ ಮಾತು ಉಳಿಸ್ಕೊಳ್ಳಿಲ್ವಾ? ಹಾಗೆ ಇವತ್ತು ನಾನು ನನ್ನ ಮಾತು ಉಳಿಸ್ಕೊಳ್ಳೋದು ಬೇಡವಾ? ತಗೊಳ್ಳಿ, ಇದನ್ನ ನೀವು ತಗೊಳ್ಳೇಬೇಕು. ಆಗ್ಲೇ ನನ್ನ ಮನ್ಸಿಗೂ ಸಮಾಧಾನ. ಹ್ಮ್, ತಗೊಳ್ಳಿ. ಮಾತಾಗೆ ಕಟ್ಟಾಕ್ಬಿಟ್ರಲ್ಲ ಬುದ್ಧಿ, ನಮ್ದು ಅನ್ನೋದು ಯಾರು ಕೈ ಬಿಡೋದಿಲ್ಲ ಬುದ್ಧಿ. ಸಾಗಿದೆ ಕಣೆ, ಎಷ್ಟು ವರ್ಷ ಆಗಿತ್ತು ಅಂತ ಕಾಫಿ ಕುಡಿದು. ಹಾಗೆ ಹೇಳ್ಬೇಕು, ಅದರಲ್ಲಿ ಹಾಲಿಲ್ಲ, ಸಕ್ಕರೆ ಇಲ್ಲ. ನಿಜವಾಗ್ಲೂ ಸೊಗಸಾಗಿದೆ. ಅಬ್ಬ, ಈಗ ಸಮಾಧಾನ ಆಯ್ತು. ಮನೆಯಲ್ಲಿದ್ದು ಕೊಡೆ ಎಲ್ಲ ಆಚೆ ಕುಳಿತು. ಬಾರು, ನೀನ್ ಬರ್ತೀಯ ಅಂತ ನನಗ್ ಗೊತ್ತಿತ್ತು. ನಿನ್ ಮನೆ ಒಳಗ್ ಬರೋದಕ್ ನಿನ್ಗಾಕೋ ನಾಚಿಕೆ. ಬಾರು ಬಾರಮರಿ ಬಾಬಾ, ನನ್ನ ಹತ್ರ ಬಾ. ಕ್ಷಮಿಸ್ಬಿಡಪ್ಪ. ಏಯ್ ಹೇಳ, ಯಾಕೆ ಅಳ್ತಾ ಇದೀಯ? ನಾವೇನು ಕಳ್ಕೊಂಡಿಲ್ವೋ? ಇಲ್ಲಿ ನೋಡು, ಬೃಂದ, ಶರತ್ತು, ನೀನು, ಇನ್ನೇನೋ ಬೇಕು ನಮ್ಗೆ. ಆ ಬಾಲು, ನಮ್ಮಲ್ಲಿ ಬೇಕಾದಷ್ಟು ಹಣ ಇದ್ದಾಗ ನೆಮ್ಮದಿಗಾಗಿ ಹುಡುಕಾಡ್ತಾ ಇದ್ದೆ. ಆದ್ರೆ ಈಗ ನನಗೆ ಎಷ್ಟು ನೆಮ್ಮದಿ ಆಗಿದೆ ಅಂದ್ರೆ, ನಾನು ಯಾವಾಗ್ಲೂ ಎಷ್ಟು ಸುಖವಾಗಿರ್ಲಿಲ್ವೋ. ಇದು ನಿಮ್ ಮುತ್ತಾತನ ಆಸ್ತಿ, ನಮ್ಮೆಲ್ಲರ ಆಸ್ತಿ. ನೀನು ನಾನು ಸೇರ್ಕೊಂಡು ನಾವು ಮೊದಲಿನಿಂದ ಪ್ರಾರಂಭ ಮಾಡೋಣ. ನೂರು ರೂಪಾಯಿಗೆ ಒಂದು ವರ್ಷಕ್ಕೆ 10 ರೂಪಾಯಿ ಬಡ್ಡಿ ಆದ್ರೆ 2 ವರ್ಷಕ್ಕೆ ಎಷ್ಟಾಯ್ತು? ಇಲ್ಲ ಕಣೋ, 22 ಆಗತ್ತೆ. ಹಾಗೆ ಅಂದ್ರೆ ಅದನ್ನ ಹೇಳ್ತೀನಿ, ಚಕ್ರ ಬಡ್ಡಿ ಅಂತ ಒಂದಿದೆ.